ಇಂದಿನ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸುತ್ತಿರುವವರು ಕವಿ ಸೀತಾರಾಮ್ ಶೆಟ್ಟಿ ಅವರು. ಅವರಿಗೆ ಔಪಚಾರಿಕವಾದ ಸ್ವಾಗತ. ಪ್ರತಿಯೊಬ್ಬರಿಗೂ ಸ್ವಾಗತಿಸುತ್ತಾ ಈಗ ಅಧ್ಯಕ್ಷರ ಪರಿಚಯವನ್ನು ಮತ್ತು ಎಲ್ಲರ ಸ್ವಾಗತವನ್ನು ನೆರವೇರಿಸಿಕೊಡಬೇಕೆಂದು ಸ್ನೇಹ ಶಶಿಧರ್ ಅವರಿಗೆ ಕೇಳಿಕೊಳ್ಳುತ್ತೇನೆ. ನಮಸ್ಕಾರ. ನಮಸ್ಕಾರ. ಜಿಮೀಟ್ ಸಭೆಯಲ್ಲಿ ನೆರೆದಿರುವ ಗಣ್ಯರಿಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ದಾಸೋಹ ಸಮಿತಿಯ ನನಗೆ ಅಧ್ಯಕ್ಷರ ಪರಿಚಯಿಸಬೇಕೆಂದು ದೊಡ್ಡ ಜವಾಬ್ದಾರಿ ವಹಿಸಿದೆ. ನಮ್ಮ ಇಂದಿನ ನೋಡಿದ ಸಾಹಿತ್ಯ ದಾಸೋಹ 227ರ ಸಭೆಗೆ ಅಧ್ಯಕ್ಷತೆ ವಹಿಸಿರುವ ಶ್ರೀ ಸೀತಾರಾಮ ಸುಧೀರ್ ಕಟ್ಟಿಯವರು ಬೆಂಗಳೂರಿನ ಮಲ್ಲೇಶ್ವರಂ ನಿವಾಸಿ. ಹುಟ್ಟಿದ್ದು 28 ಫೆಬ್ರವರಿ 1984. ತಾವು ಕನ್ನಡ ಮಾಧ್ಯಮದಲ್ಲಿ ಪ್ರಾಥಮಿಕ ವಿದ್ಯಾಭ್ಯಾಸ ಮಾಡಿದರು. ಇಂಗ್ಲಿಷ್ ಸಾಹಿತ್ಯದಲ್ಲಿ ಸ್ನಾತಕೋತ್ತರ ಪದವಿ ಪಡೆದಿರುತ್ತೀರಿ. ಮೂಲತಃ ಮಹಾರಾಷ್ಟ್ರದ ಗಡಿ ಭಾಗದವರಾದರೂ ಕನ್ನಡದ ಬಗ್ಗೆ ಗೌರವಪೂರ್ಣ ಆತ್ಮೀಯತೆ ಬೆಳೆಸಿಕೊಂಡಿದ್ದಾರೆ. ಶಿಕ್ಷಕನಾಗಲು ಹೊರಟವರು ಆಕಸ್ಮಿಕವಾಗಿ ಬ್ಯಾಂಕ್ ಉದ್ಯೋಗಿಯಾಗಿದ್ದೀರಿ. ಉಪವ್ಯವಸ್ಥಾಪಕರಾಗಿ SBI ಬೆಂಗಳೂರಿನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದೀರಿ. ಅಜ್ಜ ಹಾಗೂ ತಂದೆಯವರಿಂದ ಕನ್ನಡ ಕಾವ್ಯದ ಈ ಕಲೆತಿರುವ ನಿಮಗೆ ಕಾವ್ಯ ಒಂದರಿಂದ ಜಾನಕಿರಾಮ ಎಂಬ ಕಾವ್ಯನಾಮ ಹುಟ್ಟಿಕೊಂಡಿರುತ್ತದೆ. ಮೊದಮೊದಲು ಹಿಂದಿ ಭಾಷೆಯಲ್ಲಿ ಕವನ ಕಥೆಗಳ ಮೂಲಕ ಶುರುವಾದ ಸಾಹಿತ್ಯದ ಪಯಣ ಕ್ರಮೇಣ ಕನ್ನಡದತ್ತ ಹೊರಳಿದೆ. ಕವನ ಕಟ್ಟಿಯವರ ಪ್ರೀತಿಯ ಕಾವ್ಯ ಪ್ರಕಾರ. ಕನ್ನಡದಲ್ಲಿ ಕಥೆಗಳು ಬರೆದಿದ್ದು ಸ ವೇದಿಕೆಯ ಕಥಾ ಶ್ರಾವಣದಲ್ಲಿ. ಇವರಿಗೆ ಆಧ್ಯಾತ್ಮಿಕ ಗಂಭೀರ ಕವಿತೆಗಳತ್ತ ಹೆಚ್ಚು ಒಲವು. ಬ್ಯಾಂಕಿನ ಹಲವು ಸಾಹಿತ್ಯಿಕ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಅನೇಕ ಬಹುಮಾನಗಳನ್ನು ಸ್ವೀಕರಿಸಿದ್ದಾರೆ. ಅಂತಾರಾಷ್ಟ್ರೀಯ ಬಹುಭಾಷಾ ಕವಿ ಗೋಷ್ಠಿಯಲ್ಲಿ ಕನ್ನಡ ಮತ್ತು ಹಿಂದಿ ಕಾವ್ಯ ವಾಚನ ಮಾಡಿ ಬಹುಮಾನಗಳನ್ನು ತಮ್ಮದಾಗಿಸಿದ್ದಾರೆ. ಕನ್ನಡ ನವ ಕವಿಗಳ ಸಾಹಿತ್ಯ ಪ್ರೋತ್ಸಾಹನಾರ್ಥ ಅವರ ಅಜ್ಜನವರಾದ ಶ್ರೀಧರಾಚಾರ್ಯ ಕಟ್ಟಿಯವರ ಸ್ಮರಣಾರ್ಥ ನೀಡಲಾಗುವ ಕಾವ್ಯ ಶ್ರೀಧರ ಪ್ರಶಸ್ತಿಯ ಸ್ಥಾಪಕ ಸದಸ್ಯರೂ ಹೌದು. ಸತತ 3 ವರ್ಷಗಳಿಂದ ಈ ಪ್ರಯತ್ನ ಸಫಲವಾಗಿ ಮುಂದುವರೆದಿದೆ. ಅವರ ಹಿಂದಿ ಕವಿತೆಗಳ ಚಿಕ್ಕ ಕೃತಿ ಕಹಿ ಫೂಲ್ ಖಿಲ್ಕರ್ ಹಾಗೂ ಕನ್ನಡ ಕಾವ್ಯ ಸಂಕಲನ ಸ್ವಾಗತ 2 ಕೃತಿಗಳು ಬಿಡುಗಡೆಗೊಂಡಿದೆ. ಇವರು ನಮ್ಮೊಂದಿಗಿರುವುದು ನಮ್ಮ ಹೆಮ್ಮೆ. ಇವರಿಗೆ ಸಸಕಸ ವೇದಿಕೆ, ನೋಡಿಯೋ ಸಾಹಿತ್ಯ ದಾಸೋಹ ವೇದಿಕೆ ಸಮಸ್ತ ಸದಸ್ಯರ ಪರವಾಗಿ ಆತ್ಮೀಯವಾದ ಸ್ವಾಗತ ಬಯಸುತ್ತಿದ್ದೇನೆ. ಇವರ ಜೊತೆಗೆ ನಮ್ಮ ಈ ತಂಡದ ಭೀಷ್ಮರೆಂದೇ ಪರಿಗಣಿಸುವ ಶ್ರೀ ಬೆಂ ಶ್ರೀ ರವೀಂದ್ರರವರಿಗೂ ಸ್ವಾಗತಿಸಲು ಇಚ್ಛಿಸುತ್ತೇನೆ. ನೋಡಿಯೋ ಸಾಹಿತ್ಯ ದಾಸೋಹದ ಸ್ನೇಹ. ಹಲೋ, ಒಂದ್ ನಿಮಿಷ ಸ್ನೇಹ, ನಿಮ್ಮ ಕ್ಯಾಮರಾ ಆನ್ ಮಾಡ್ಕೊಳ್ಳಿ, ರೆಕಾರ್ಡಿಂಗ್ ಅಲ್ಲಿ ನಿಮ್ಮ ಮುಖ ಕಾಣ್ತಾ ಇಲ್ಲ. ಈಗ ಕಾಣ್ತಾ ಇದೆ, ಕಂಟಿನ್ಯೂ. ಓಕೆ, ಇವರ ಜೊತೆಗೆ ನಮ್ಮ ಈ ತಂಡದ ಭೀಷ್ಮರೆಂದೇ ಪರಿಗಣಿಸುವ ಶ್ರೀ ಬೆಂ ಶ್ರೀ ರವೀಂದ್ರ ರವರಿಗೂ ಸ್ವಾಗತಿಸಲು ಇಚ್ಛಿಸುತ್ತೇನೆ. ನೋಡಿಯೋ ಸಾಹಿತ್ಯ ದಾಸೋಹದ ರೂವಾರಿಯಾಗಿರುವ ಶ್ರೀ ಮಹಾಬಲರವರಿಗೂ ಹೃತ್ಪೂರ್ವಕ ಸ್ವಾಗತ ಬಯಸುತ್ತೇನೆ. ನಾವು ಜಗತ್ತಿನ ಯಾವ ಮೂಲೆಯಿಂದಲೂ ಈ ಸಭೆಗೆ ಸೇರುವಂತೆ ಅಣಿ ಮಾಡಿಕೊಟ್ಟಿರುವ ಶ್ರೀ ಗುರುಪ್ರಸಾದರವರಿಗೂ ಹಾಗೂ ಶ್ರೀ ಗುರುರಾಜ ಶಾಸ್ತ್ರಿ ಅಂದರೆ ಗುರುದ್ವಯರು ಎಂದರೆ ತಪ್ಪಲ್ಲ, ಇವರೀರ್ವರಿಗೂ ಹೃತ್ಪೂರ್ವಕ ಸ್ವಾಗತ ಕೋರುತ್ತೇನೆ. ಶ್ರೀಮತಿ ರಾಧಿಕಾ ಗುಜ್ಜರ್ರವರಿಗೂ, ಯೂಟ್ಯೂಬ್ ತಂತ್ರಜ್ಞಾನವನ್ನು ಲೀಲಾಜಾಲವಾಗಿ ಅನುವು ಮಾಡಿಕೊಟ್ಟಿರುವ ಶ್ರೀಮತಿ ರೇಣುಕಾ ದೇಸಾಯಿಯವರಿಗೂ ಈ ಮೂಲಕ ಸ್ವಾಗತ ಕೋರುತ್ತೇನೆ. ಪ್ರತಿ ಬಾರಿಯಂತೆ PDF ತಯಾರು ಮಾಡಿ ಬಣ್ಣ ಬಣ್ಣದ ಪುಟಗಳಿಂದ ನಮ್ಮ ಕೃತಿಗಳನ್ನು ಜೀವಂತವಾಗಿಸುವ ಶ್ರೀ ಶೃಂಗೇಶ್ವರ ಶರ್ಮರಿವರಿಗೂ ಸ್ವಾಗತ ಕೋರುತ್ತೇನೆ. ದಾಸೋಹದ ಜೀವಾಳವೇ ಲೇಖಕರು, ನಮ್ಮೆಲ್ಲರ ಕೃತಿಗಳಿಂದನೇ ಈ ದಾಸೋಹ ಅತ್ಯಂತ ಶ್ರೀಮಂತಿಕೆಯಿಂದ ಕೂಡಿರುತ್ತದೆ. ನಿಮಗೂ ನಿಮ್ಮ ಜೊತೆ ಸೇರಿರುವ ವೀಕ್ಷಕರಿಗೂ ಆತ್ಮೀಯ ಸ್ವಾಗತ ಬಯಸುತ್ತಿದ್ದೇನೆ.
ಈ ಸ್ವಾಗತ ಕೋರಲು ನನಗೆ ಅವಕಾಶ ಮಾಡಿಕೊಟ್ಟಿರುವ ಸಂಚಾಲಕ ಸಮಿತಿಯ ಪ್ರತಿಯೊಬ್ಬ ಸದಸ್ಯರಿಗೂ ನನ್ನ ಅನಂತಾನಂತ ವಂದನೆಗಳು. ಧನ್ಯವಾದ ಸ್ನೇಹ ಅವರೇ. ಇದೊಂದೇ ಜವಾಬ್ದಾರಿ ಅಲ್ಲ, ಮುಂದೆ ಅಧ್ಯಕ್ಷತೆಯ ಜವಾಬ್ದಾರಿಯು ನಿಮ್ಮ ಪಾಲಿಗೆ ಬರುತ್ತೆ, ಅದಕ್ಕೂ ಸಿದ್ಧವಾಗಿರಬೇಕು ಅಂತ ಎಲ್ಲರ ಪರವಾಗಿ ಕೋರ್ತಾ ಇದ್ದೇನೆ. ಈಗ ಪ್ರಾಸ್ತಾವಿಕ ನುಡಿಗಳು ಶ್ರೀ ಬೆಂಸಿ ರವೀಂದ್ರ ಅವರಿಂದ. ಸಾಹಿತ್ಯ ದಾಸೋಹ 227ರ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಗೆಳೆಯರಾದ ಸೀತಾರಾಮ್ ಕಟ್ಟಿಯವರೇ ಮತ್ತು ಎಲ್ಲ ವೇದಿಕೆಯ ಆತ್ಮೀಯ ಗೆಳೆಯರೇ, ಪ್ರತಿ ತಿಂಗಳು ಪ್ರಾಸ್ತಾವಿಕ ಮಾತಾಡುವಾಗ ಒಂದೊಂದು ಸಾಧನೆಯ ಗುಚ್ಛ ಸೇರ್ತಾ ಇದೆ. ಪ್ರತಿ ಸಲನು ಹೊಸದು ಹೊಸದೇ. ನೋಡಿ, ಹೋದ ವರ್ಷ ಶ್ರಾವಣದ ಕಥಾ ಶ್ರವಣ ಮಾಡಿದ್ವಿ, 57 ಜನ ಕತೆ ಬರೆದರು, 157 ಕತೆಗಳು ಪುಸ್ತಕನೂ ಒಂದು ಹಂತಕ್ಕೆ ಬಂದಿದೆ. ಅದು ಬಹುಶಃ ಈ ಸತಿ ಶ್ರಾವಣ ಮುಗಿಯೋಕ್ಕಿಂತ ಮುಂಚೆ ಆ ಪುಸ್ತಕ ಬಿಡುಗಡೆ ಆಗ್ಬಹುದು. ಅದ್ರ ಬಗ್ಗೆ ನಾನು ಅತಿ ಶೀಘ್ರದಲ್ಲಿ ಹೇಳಿದ್ದೇನೆ. ಈಗ ಮತ್ತೆ ಶ್ರಾವಣ ಬರ್ತಾ ಇದೆ, 5 ತಾರೀಕಿಂದ. ಏನ್ ಮಾಡಬೇಕು, ಹೊಸದಾಗಿ ಏನನ್ನ ನಾವು ಮಾಡಬೇಕು ಅಂತ ಆಲೋಚನೆ ಮಾಡಿದಾಗ ಶ್ರಾವಣ ಮಾಸದಲ್ಲಿ ಕಥಾ ಕಾಲಕ್ಷೇಪ ಮಾಡೋದೇನೆ ಬಹಳ ಸೂಕ್ತ. ಹೊಸ ಸೃಷ್ಟಿಯಾಗಲಿ, ಸೃಜನಶೀಲತೆಗೆ ಅವಕಾಶ ಇರಲಿ. ಇನ್ಮೇಲೆ ಪ್ರತಿ ವರ್ಷದ ಶ್ರಾವಣವನ್ನು ನಾವು ಶ್ರಾವಣ ಕಥಾ ಪರ್ವ ಅಂತಲೇ ಆರಂಭ ಮಾಡೋಣ ಅಂತ ಆಲೋಚನೆ ಸಂಚಾರಕ ಸಮಿತಿಯಲ್ಲಿ ಬಂತು. ಹಾಗಾಗಿ ಈ ವರ್ಷ ಶ್ರಾವಣ ಮಾಸ, ಅದರದ್ದು ವಿವರಗಳನ್ನೆಲ್ಲ ನಾನು ಈಗಾಗಲೇ ಹಾಕಿದ್ದೀನಿ ವೇದಿಕೆಯಲ್ಲಿ. 5 ಆರಂಭ ಆಗುತ್ತೆ, 2 ಸೆಪ್ಟೆಂಬರ್ವರೆಗೆ, ಒಟ್ಟು 29 ದಿನಗಳು. ಈ ಸತಿ ಏನ್ ಮಾಡೋಣ ಅಂತಂದ್ರೆ, ಒಂದು ಪುಟ್ಟ ಕಥೆಗಳು. ಇವತ್ತಾಗಲೇ ಸಾಕಷ್ಟು ಪುಟ್ಟ ಕಥೆಗಳು ವೇದಿಕೆಯಲ್ಲಿ ಬಂದ್ಬಿಟ್ಟಿದೆ, ಆದ್ರೆ ಈ ಕಥಾಶ್ರವಣ ಆರಂಭ ಆಗೋದು 5 ತಾರೀಕು. ಪುಟ್ಟ ಕಥೆಗಳು, ಕನಿಷ್ಠ 10 ಪುಟ್ಟ ಕಥೆಗಳಾದ್ರೂ ಬರೀರಿ ಅಂತ ನಾವು ಮನವಿ ಮಾಡಿದ್ವಿ. ಇದೊಂದು ಸವಾಲಲ್ಲ, ಇದು ನಿಮ್ಮಲ್ಲಿ ಇರ್ತಕ್ಕಂಥ ಸೃಜನಶೀಲತೆಯನ್ನ ಬೆಳೆಸಲಿಕ್ಕೆ ಒಂದು ದಾರಿ ಮಾಡಿರ್ತಕ್ಕಂಥದ್ದು ಅಷ್ಟೇ. ಅದು ಖಂಡಿತ ಆಗತ್ತೆ. ಈ 150ರಿಂದ 250 ಪದಗಳ ಒಂದು ಪುಟ್ಟ ಕಥೆ. ನಾವು ಈ ಮಯೂರ, ಕಸ್ತೂರಿ, ತುಷಾರ ಈ ಪತ್ರಿಕೆಗಳಲ್ಲಿ ಎಷ್ಟು ಪದಗಳು ಬರುತ್ತೆ ಒಂದು ಪುಟದಲ್ಲಿ ಅಂತ ಲೆಕ್ಕ ಹಾಕಿ ಈ ಅಂದಾಜನ್ನ ಮಾಡಿ ಹಾಕಿದ್ದೇವೆ. 150ರಿಂದ 250. 18 ನಮ್ಮ ಅರುಣ ಅವರು ಬರೆದಂತ ಒಂದು ಕತೆ, ಅವ್ರು ಬೇರೆಯವ್ರ ಕತೆ ಹಾಕಿದ್ರು, 18 ಪದಗಳ ಕಥೆಯನ್ನು ಒಂದು ಬಹಳ ಒಳ್ಳೆಯ ಕತೆ ಆಗ್ಬೋದು. ಆದ್ರೆ ಇದಕ್ಕೆ ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ತಿರುವು ಕೊಟ್ಟು ಬರೆಯಕ್ಕೆ ಪ್ರಯತ್ನ ಮಾಡೋದಾಯ್ತು ಅಂದ್ರೆ ಕನಿಷ್ಠ 150 ಪದಗಳಾದ್ರೂ ಇರಲಿ. 150 ಪದಗಳಲ್ಲಿ 150ರಿಂದ 250 ಪದಗಳ ಒಳಗೆ ಈ ಪುಟ್ಟ ಕಥೆಗಳನ್ನ ಮುಗಿಸ್ಬೇಕು. ಇದರಲ್ಲಿ 29 ದಿವಸ ಇದೆ. 29 ದಿವಸ ದಿನ ಒಂದರಂತೆ ಕಥೆಯನ್ನ ಪ್ರಸ್ತುತ ಮಾಡ್ಬೋದು. ಕನಿಷ್ಠ 10 ಕಥೆಗಳನ್ನಾದ್ರೂ ಪ್ರಸ್ತುತ ಮಾಡಿ. ಇದರಲ್ಲಿ ವೈವಿಧ್ಯ ಇರಲಿ, ಕಥೆಗಳು ಆಧುನಿಕವಾಗಿರಲಿ. ನಾವು ಪುರಾಣದ ಕಥೆಗಳು ಅಥವಾ ಯಾವ್ದಾದ್ರು ನೀತಿ ಕಥೆಗಳು ಅಥವಾ ಈಶೋಪನ ಕಥೆಗಳು ಈ ತರ ಅದರಿಂದ ತೆಗೆದು ನಾವು ಕಥೆಗಳನ್ನ ಹೇಳೋದು ಬೇಡ. ನಮ್ಮದೇ ಆದ ಸೃಷ್ಟಿ, ಆಧುನಿಕವಾದ್ದು, ಆಧುನಿಕ ಆಲೋಚನೆಗಳನ್ನ ಉಳ್ಳಂತ ಸ್ವಲ್ಪ ವಿಭಿನ್ನವಾಗಿರ್ತಕ್ಕಂಥ ಕಥೆಗಳು ಬರಲಿ ವೇದಿಕೆಯಲ್ಲಿ ಅಂತಕ್ಕಂಥದ್ದು. ಜೊತೆಗೆ ವೈವಿಧ್ಯ ಇರೋದಕ್ಕೋಸ್ಕರ 10 ಕಥೆಗಳಲ್ಲಿ ಕನಿಷ್ಠ ಒಂದಾದ್ರೂ ಒಂದು ಪತ್ತೆದಾರಿಯನ್ನು ಬರೀರಿ. ವೈಜ್ಞಾನಿಕವಾಗಿ ಒಂದಾದ್ರೂ ಕತೆ ಇರಲಿ, ಮಕ್ಕಳ ಕತೆ ಒಂದಿರಲಿ, ಒಂದು ಸಾಮಾಜಿಕ ಪರಿಸರದ ಕತೆ ಒಂದಿರಲಿ, ಸಾಮಾಜಿಕ ಸ್ಥಿತ್ಯಂತರದ ಕತೆ ಒಂದಿರಲಿ. ಈ ತರ ಒಂದಷ್ಟು ಸಲಹೆಗಳನ್ನು ನಾನು ವೇದಿಕೆಯಲ್ಲಿ ಸಂಚಾಲಕ ಸಮಿತಿ ಕೊಟ್ಟಿದೆ. ದಯವಿಟ್ಟು ಅದನ್ನು ಗಮನಿಸಿ. ನನಗೆ ಬಹಳ ವಿಶ್ವಾಸ ಇದೆ, ಸತಿ ದೊಡ್ಡ ಕಥೆಗಳೇ 157 ಬಂದಿರುವಾಗ ಈ ಸತಿ ಸಾವಿರಾರು ಸಣ್ಣ ಕಥೆಗಳು ಶ್ರಾವಣ ಮಾಸದಲ್ಲಿ ನಮ್ಮ ವೇದಿಕೆಯಲ್ಲಿ ಕಾವೇರಿಯ ಪ್ರವಾಹದಂತೆ ಹರಿಯತೊಡಗುತ್ತೆ, ಇದರಲ್ಲಿ ಏನೋ ಅನುಮಾನ ಇಲ್ಲ ಅಂತೇಳಿ ನಾನು ಮನವಿ ಮಾಡಿದ್ದೇವೆ. ಅದನ್ನು ನೀವೇ ಸಂಗ್ರಹಿಸಿ, ನಾವು ಸಂಗ್ರಹಿಸೋದಕ್ಕೆ ಪ್ರಯತ್ನ ಮಾಡ್ತೀವಿ, ಯಾರು ಒಬ್ಬರು ಜವಾಬ್ದಾರಿಯನ್ನು ತೆಗೆದುಕೊಂಡು, ಆದರೆ ನೀವೇ ಸಂಗ್ರಹ ಮಾಡಿ ತದನಂತರ ಅದಕ್ಕೂ ಒಂದು ರೂಪವನ್ನು ಕೊಡೋಣ. ನಿಮ್ಮ ಪುಟ್ಟ ಕಥೆಗಳು ಹೆಚ್ಚು ನಿಮ್ಮನ್ನು ಬರವಣಿಗೆಯಲ್ಲಿ ತೊಡಗಿಸ್ಲಿ, ಕ್ರಿಯಾಶೀಲವನ್ನಾಗಿ ಮಾಡಲಿ, ಸೃಜನಶೀಲತೆ ಹೆಚ್ಚಲಿ ಅಂಥೇಳಿ ನಾನು ಬಯಸ್ತೇನೆ. ಈ ತಿಂಗಳ 28ನೇ ತಾರೀಕು ಮತ್ತೊಂದು ತಿಂಗಳ ಬೆಳಕು ಕಾರ್ಯಕ್ರಮ ಇದೆ. ಶ್ರೀ ಆನಂದರಾಮ್ ಉಪಾಧ್ಯಾಯ ಅವರು ಯಕ್ಷಗಾನದ ಬಗ್ಗೆ ಮಾತಾಡ್ತಾ ಇದ್ದಾರೆ, ಅದು ಕೂಡ ಬಹಳ ಒಳ್ಳೆಯ ಕಾರ್ಯಕ್ರಮ. ಎಲ್ಲರೂ ಭಾಗವಹಿಸ್ಬೇಕು, ನಿಮ್ಮ ಗೆಳೆಯರಿಗೂ ಹೇಳಿ.
ಎಚ್ ಎಸ್ ಕೆ ಸ್ಮಾರಕ ದತ್ತಿ ಉಪನ್ಯಾಸ ನಾವು ಪ್ರತಿ ವರ್ಷ ಮಾಡೋದು ಆರಂಭ ಆಗಿದೆ. 7 ವರ್ಷ ಆಗಿದೆ ಇದು, 7ನೇ ವರ್ಷ ಎಚ್ ಎಸ್ ಕೆ ಸ್ಮಾರಕ ದತ್ತಿ ಉಪನ್ಯಾಸ ಆರಂಭ. ಅದು 7 ಆಗಸ್ಟ್ 2024 ಗೋಖಲೆ ಇನ್ಸ್ಟಿಟ್ಯೂಟ್ನಲ್ಲಿ ಸಾಯಂಕಾಲ 6ರಿಂದ 7:30 ಸಮಯದಲ್ಲಿ ಇರುತ್ತೆ. ನಮ್ಮ ವೇದಿಕೆ ಸದಸ್ಯರಾದ ಶ್ರೀ ಡಾಕ್ಟರ್ ಜೆ ಎನ್ ಜಗನ್ನಾಥ್ ಇವರು ಟ್ರೆಜರಿ ಮ್ಯಾನೇಜ್ಮೆಂಟ್ ಅಂದರೆ ಖಜಾನೆಗಳ ನಿರ್ವಹಣೆ ಇದರ ಬಗ್ಗೆ ಮಾತಾಡ್ತಾರೆ. ಖಜಾನೆಗಳ ವ್ಯವಸ್ಥಾಪನೆ ಅಂತ ಹೇಳಬೇಕು ನಾವು, ಖಜಾನೆಗಳ ವ್ಯವಸ್ಥಾಪನೆ ಬಗ್ಗೆ ಮಾತಾಡ್ತಾರೆ. ಅದು 1.5 ಗಂಟೆ ಇರುತ್ತೆ. ಅದು 7ನೇ HSK ಸ್ಮಾರಕ ದತ್ತಿ ಉಪನ್ಯಾಸ. ಖಂಡಿತ ಎಲ್ಲರೂ ಬರಬೇಕು ಅಂತ ಹೇಳಿ ನಾನು ಇಲ್ಲಿ ನಿಮಗೆ ಕರೆ ಕೊಡ್ತಾ ಇದ್ದೀನಿ. ಈಗಾಗಲೇ ನಿಮಗೆ ಗೊತ್ತಿರಬಹುದು HSK ಬೆಳಕು ಕಾರ್ಯಕ್ರಮದಲ್ಲಿ ಏನು ನಾಟಕವನ್ನು ಮಾಡಿದ್ರು ದುಃಖಮನ್ನ ಸಂಸಾರ ಆಗಲೇ ಯಶಸ್ವಿಯಾಗಿ 2ನೇ ಪ್ರದರ್ಶನ, ಅದು ಆಹ್ವಾನದ ಪ್ರದರ್ಶನ. ಐಜೇರಿ ಅವರೊಂದು ಅವಕಾಶವನ್ನು ದೊರಕಿಸಿಕೊಟ್ರು, ಕಾರ್ಯಕ್ರಮ ತುಂಬ ಚೆನ್ನಾಗಾಯ್ತು ಅಂತ ಹೇಳಿ ಎಲ್ಲರೂ ಹೇಳ್ತಾ ಇದ್ದಾರೆ. ಬಹಳ ಯಶಸ್ವಿ ಕಾರ್ಯಕ್ರಮ. ನಾನು ಧೀರೇಂದ್ರ ಮತ್ತು ಎಲ್ಲ ಗೆಳೆಯರಿಗೆ ಈ ಮೂಲಕ ಅಭಿನಂದನೆಗಳನ್ನ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳು, ಈ 2 ನಾಟಕಗಳು ಒಂದೊಂದಷ್ಟು ಪ್ರದರ್ಶನವಾಗಲಿ, ಆಮೇಲೆ ಹೊಸ ಹೊಸ ಪ್ರಯೋಗಗಳು, ಈ ರೀತಿಯ ಪ್ರಯೋಗಗಳು ನಮ್ಮ ವೇದಿಕೆಯಿಂದ ಆದರೆ ಅದು ತುಂಬ ಚೆನ್ನಾಗಿರುತ್ತೆ. ಧೀರೇಂದ್ರ ನಿರ್ದೇಶನಕ್ಕೆ ಮಾಡಲಿಕ್ಕೆ ನಿರ್ದೇಶನ ಮಾಡೋಕ್ಕೆ ಶುರು ಮಾಡಿದ್ದಾರೆ, ರೂಪಾಂತರ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಇದು ಅವರ ಒಂದು ಹೊಸ ಅವಸ್ಥೆ ಅಂತ ನನಗನ್ಸುತ್ತೆ. ನಟರಾಗಿದ್ದರು, ಒಳ್ಳೆ ಇತಿಹಾಸ ರಂಗ ಇತಿಹಾಸ ಪುಸ್ತಕವನ್ನು ಬರೆದರು. ಇವಾಗ ನಾಟಕಗಳು, ಹಿಂದೆ ಒಂದು ನಾಟಕವನ್ನು ಮಾಡಿದ್ರು, ಇವಾಗ 2ನೇ ಆರಂಭ ಆಗಿದೆ. ಸಾಹಿತ್ಯ ದಾಸೋಹದ ಪುಸ್ತಕಗಳನ್ನು, ಪ್ರತಿ ಸಂಚಿಕೆಯನ್ನು ಶೃಂಗೇಶ್ವರ ಶರ್ಮ ಬಹಳ ಚೆನ್ನಾಗಿ ತರ್ತಾ ಇದ್ದಾರೆ. ಪೋಷಕಿ ಅಂತೂ ಬಹಳ ಬಣ್ಣ ಬಣ್ಣದಿಂದ ಬಹಳ ವೈವಿಧ್ಯಮಯವಾದಂಥದ್ದು. ಪ್ರತಿ ಸಲ ಅವ್ರನ್ನ ಅಭಿನಂದಿಸುವುದು ನನ್ನ ಒಂದು ಮಾತಿನ ಭಾಗವೇ ಆಗಿದೆ. ಈ ಸತಿಯ ವಿಶೇಷ ಅಂದರೆ, ನೀವೆಲ್ಲ ಬೇಕಾದ್ರೆ ಮೈಕ್ ಆನ್ ಮಾಡಿಕೊಂಡು ನಾನು ಹೇಳಿದ ಮೇಲೆ ಚಪ್ಪಾಳೆ ಹೊಡೆದಿ, 50ನೆಯ ಸಾಹಿತ್ಯ ದಾಸೋಹ ಸಂಚಿಕೆ ಇವತ್ತು ಬೆಳಿಗ್ಗೆ 50ನೇ. ಈ ಸಂಚಿಕೆಗೆ ಸ್ಫೂರ್ತಿ ನಮ್ಮ HL ಗುರುಪ್ರಸಾದ್ ಅವರು ಯಾವಾಗಲೂ ಹೇಳ್ತಾರೆ, ನೀವು ಏಕೆಂಗಳ ಬರೆದ್ಬಿಡ್ತೀರಿ ಜನ ಓದ್ಬಿಡ್ತಾರೆ ಆಮೇಲೆ ಮರ್ತೋಗುತ್ತೆ, ಅದೇ ಇದನ್ನು ಹೆಂಗೆ ಸಂಗ್ರಹ ಮಾಡಬೇಕು, ಹೆಂಗೆ ಸಂಗ್ರಹ ಮಾಡಬೇಕು ಅಂತ. ಅವರು ಈಗ ಒಂದು ಹೊಸದೇ ಮಾಧ್ಯಮವನ್ನು, ವಿಡಿಯೋ ಮಾಧ್ಯಮ ತಗೊಂಡು ಸಂಗ್ರಹ ಮಾಡ್ತಾ ಇದ್ದಾರೆ. ಆದರೆ ಸಾಹಿತ್ಯ ದಾಸೋಹದ ಲೇಖನಗಳನ್ನು ಪುಸ್ತಕ ರೂಪದಲ್ಲಿ ತರೋದಕ್ಕೆ ಮೊದಲ ಪ್ರಯತ್ನ ಗುರುಪ್ರಸಾದ್ ಅವರಿಂದ ಆರಂಭ ಆಯಿತು. ನಂತರ ಶೃಂಗೇಶ್ವರ ಶರ್ಮ ಅದರ ಜವಾಬ್ದಾರಿಯನ್ನು ವಹಿಸ್ಕೊಂಡಿದ್ದಾರೆ. ಈ ಮಧ್ಯೆ ಗುರುರಾಜ್ ಶಾಸ್ತ್ರಿಯವರು ಕೂಡ 1-2 ಸಂಚಿಕೆಗಳನ್ನ ಮಾಡಿದ್ದಾರೆ ಅಂತ ನನಗನ್ಸುತ್ತೆ. ನಾನು ಈ 3 ಸಾಧಕರಿಗೆ ಈ ವೇದಿಕೆಯಿಂದ ಈ ಸಂದರ್ಭದಲ್ಲಿ, ವಿಶೇಷವಾಗಿ 50ನೇ ಸಂಚಿಕೆ ಹೊರಬರ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ. ನಿಜವಾಗ್ಲೂ ನಾವೊಂದು ಸಮೃದ್ಧ ಸಾಹಿತ್ಯ ದಾಸೋಹದ ಸಂಚಿಕೆಗಳನ್ನ, ಸಮೃದ್ಧ ಸಾಹಿತ್ಯವನ್ನು ನಿರ್ಮಾಣ ಮಾಡಿದ್ದೇವೆ, ಅದರಲ್ಲೇನು ಅನುಮಾನ ಇಲ್ಲ. ಸಾಹಿತ್ಯ ದಾಸೋಹ ಈಗ 25ನೇ ವರ್ಷವನ್ನು ನಾವು 15ನೇ ತಾರೀಕು ಆಗಸ್ಟ್ 15ಕ್ಕೆ 25ನೇ ವರ್ಷಗಳನ್ನ ಮುಗಿಸ್ತಾ ಇದ್ದೇವೆ. ಅಂದರೆ ಸತತವಾಗಿ ಒಂದೇ ಸಮ 25 ವರ್ಷಗಳನ್ನ ಕಾರ್ಯಚಟುವಟಿಕೆಯನ್ನು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ಒಂದು ವೇದಿಕೆ ಅಂತ ನಾವು ಪ್ರತಿಯೊಬ್ಬರೂ ಹೆಮ್ಮೆ ಪಡ್ಬೋದು. ಇನ್ನು ವರ್ಷಕ್ಕೊಂದು ಕಾರ್ಯಕ್ರಮ ಆವಾಗಲೂ ಇವಾಗಲೂ ಆಗ್ತಾ ಇರೋದಲ್ಲ. ಇವಾಗ ಕನಿಷ್ಠ 2 ಕಾರ್ಯಕ್ರಮಗಳಾಗುತ್ತೆ, ಕೆಲವು ರೀತಿ 3-4 ಕಾರ್ಯಕ್ರಮಗಳಾಗುತ್ತೆ. ಪ್ರತಿನಿತ್ಯ ಕಮ್ಮಟ ಆಗುತ್ತೆ ವೇದಿಕೆಯಲ್ಲಿ. ಇದು ಬಹಳ ಒಂದು ಅದ್ಭುತವಾದ ಕ್ರಿಯಾಶೀಲತೆ ಇಲ್ಲಿದೆ. ಆದ್ದರಿಂದ ನಿಮ್ಮೆಲ್ಲರನ್ನೂ ಈ ಯಶಸ್ಸಿಗಾಗಿ, 25ನೇ ವರ್ಷ ಒಂದು ಸಾರ್ಥಕ ಯಶಸ್ಸಿಗಾಗಿ ಅಭಿನಂದಿಸ್ತೀನಿ. ನಾವು ಒಂದು ವಿಶೇಷ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಮಹಾಬಲ ಹೇಳ್ತಾ ಇದ್ದಾರೆ. ಖಂಡಿತವಾಗಿ ನಾವು ಈ ಕಾರ್ಯಕ್ರಮವನ್ನು ಮಾಡೋಣ. ಬಹುಶಃ ಹೋದ ವರ್ಷದ ಶ್ರಾವಣದ ಕಥೆಗಳು ಪುಸ್ತಕ ಬಿಡುಗಡೆಯ ಬಿಡುಗಡೆಯೇ ಮತ್ತೆ 25ನೇ ವರ್ಷ ಎರಡನ್ನೂ ಒಟ್ಟಿಗೆ 15ನೇ ತಾರೀಕೆ ಆಗದೇ ಇರ್ಬೋದು, ಆಗಸ್ಟ್ ತಿಂಗಳಲ್ಲಿ ಅಥವಾ ಸೆಪ್ಟೆಂಬರ್ ತಿಂಗಳಲ್ಲಿ ನಾವು ಆ ಕಾರ್ಯಕ್ರಮವನ್ನು ಸ್ವಲ್ಪ ಅದ್ದೂರಿಯಾಗಿ ಮಾಡೋಣ. ನಿಮ್ಮೆಲ್ಲರ ಸಹಕಾರ ಬಹಳ ಅಗತ್ಯ ಇದೆ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಅದೇ ಥರ ನಮ್ಮ ಹಲವಾರು ಗೆಳೆಯರು ಗೋಪಿನಾಥನ್ ಪುಸ್ತಕವನ್ನು ಬಿಡುಗಡೆ ಮಾಡಿದ್ರು, ಇನ್ನು ಕೆಲವರು ಪುಸ್ತಕಗಳನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಇದೆಲ್ಲ ಬಹಳ ಸಂತೋಷದ ವಿಷಯ. ಅವರಿಗೆಲ್ಲರಿಗೂ, ಪ್ರತಿಯೊಬ್ಬರಿಗೂ ನಾನು ಹಾರ್ದಿಕವಾಗಿ ಈ ವೇದಿಕೆಯಿಂದ ಅಭಿನಂದಿಸಿ ಈ ಕುರಿತು ನನಗೆ ಮಾತನಾಡಲಿಕ್ಕೆ 1-2 ಮಾತನ್ನು ಆಡೋದಕ್ಕೆ ಅವಕಾಶ ಕೊಟ್ಟಂತ ಮಹಾಬಲ ಮತ್ತು ಧನ್ಯವಾದಗಳನ್ನ ಅರ್ಪಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಧನ್ಯವಾದ ರವೀಂದ್ರ ಅವರೇ. ಈಗ ನನ್ನ ಹೆಮ್ಮೆಯ 226 ಸಾಹಿತ್ಯ ದಾಸೋಹದ ಸಂಚಿಕೆ ಬಿಡುಗಡೆ ಶೃಂಗೇಶ್ವರ ಶರ್ಮ ಅವರಿಂದ, ಮತ್ತು ಅದರ ಬಗ್ಗೆ 1-2 ಮಾತುಗಳು.
ಮಗ ಟೆರ್ಶೀನ್ ಅಲ್ವಾ? ಒಂದ್ ನಿಮಿಷ ಬಾಯಿದೆ. ಇದು ಆನ್ ಮಾಡಿ ಶೇರ್ ಮಾಡದ ಇದನ್ನ ಇದಲ್ವಾ? ಕಾಣ್ತಾ ಇದೆಯಾ ಎಲ್ರಿಗೂ? ಎಲ್ರಿಗೂ ನಮಸ್ಕಾರ. ಇವತ್ತು ಸಾಹಿತ್ಯ ದಾಸೋಹದ 50ನೇ ಸಂಚಿಕೆ ಬಿಡುಗಡೆ ಆಗ್ತಾ ಇದೆ. 226ನೇ ದಾಸೋಹದ್ದು ಮುಖಪುಟದಲ್ಲಿ ನಮ್ಮ ಗೋಪಿನಾಥ್ ಅವರ ಪುಸ್ತಕವನ್ನು ಮೊನ್ನೆ ಬಿಡುಗಡೆ ಆಯಿತು, ಸಂಸಾರದಲ್ಲಿ ಸಿಹಿ ಕಹಿ. ಅದಿದೆ ಮತ್ತೊಂದು ಈ ಸಂಚಿಕೆ ವಿಶೇಷ ಅಂತಂದರೆ ಈ ಸಂಚಿಕೆ ಒಟ್ಟು ಬರಹಗಳು 100 ಪುಟವನ್ನು ತಲುಪಿವೆ. ಇಲ್ಲಿವರೆಗೆ 60-70 ಆಗ್ತಾ ಇತ್ತು. ಪ್ರಾರಂಭದಲ್ಲಿ ನಾವು ಸಂಚಿಕೆ ಮಾಡಿದಾಗ 100 ಪುಟ ಹೋಗ್ತಾ ಇತ್ತು. ಈ ಸಲ 100 ಪುಟ ತಲುಪಿದೆ. ಒಟ್ಟು 23 ಜನ ಇದರಲ್ಲಿ ಲೇಖನವನ್ನು ಬರೆದಿದ್ದಾರೆ. 25 ವರ್ಷ ಆದಾಗಲೂ ಕೂಡ ನಾವು ಪ್ರಾರಂಭದಲ್ಲಿ ನಾವು ಸಂಚಿಕೆಗಳನ್ನು ಮಾಡ್ತಾ ಇರಲಿಲ್ಲ. ಈಗ ಒಂದು ಕಳೆದ 4 ವರ್ಷದಿಂದ ಇದಕ್ಕೆ ಒಂದು ಪುಸ್ತಕ ರೂಪ ಕೊಡಬೇಕು ಅಂತ ಗುರುಪ್ರಸಾದ್ ಅವರು ಶುರು ಮಾಡಿದರು. ಅನಂತರ ಆಕಸ್ಮಿಕವಾಗಿ ನನಗೆ ಒಂದು ಅವಕಾಶ ಸಿಕ್ತು. ಇವೆಲ್ಲವೂ ಮಧ್ಯ ನಾನು ಕೆಲವು ದಿನ ಇಲ್ಲದೇ ಇದ್ದಾಗ ಗುರುರಾಜಶಾಸ್ತ್ರಿಯವರು ಈ ಸಂಚಿಕೆಯನ್ನು ಬಿಡುಗಡೆ ಮಾಡಿದರು. ತಾವೆಲ್ಲರೂ ಇದನ್ನು ಓದಿ ಇದ್ರ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸ್ತಿದ್ದೀರಾ. ಇಲ್ಲಿವರೆಗೂ ಎಲ್ರಿಗೂ ವಂದನೆಗಳು. ಎಂದಿನಂತೆ ಇದರಲ್ಲಿ ಲೇಖನಗಳ ಜೊತೆಗೆ ಕವಿಮನ ಕವನಗಳು, ಆಮೇಲೆ ತಿಂಗಳ ಬೆಳಕು ವರದಿ ಇವೆಲ್ಲವೂ ಇದೆ. ಇದು ಸ್ವಲ್ಪ ಇವತ್ತು PDF ಕನ್ವರ್ಟ್ ಮಾಡಬೇಕಾದ್ರೆ ಒಂಚೂರು ಮೇಲೆ ಕೆಳಗೆ ಆಗಿದೆ. ಅದನ್ನು ಸರಿ ಮಾಡಿ ನಾಳೆ ನಾಡಿದ್ದಿನ ಹಾಗೆ ನಾನು ವೇದಿಕೆಯಲ್ಲಿದ್ದ ಬಿಡುಗಡೆ ಮಾಡ್ತೀನಿ. ನಮಗೆ ಸಹಕಾರ ಕೊಟ್ಟಂತಹ ಮತ್ತು ಅವಕಾಶ ಕೊಟ್ಟಂತಹ ಸಮನ್ವಯ ಸಮಿತಿ ಎಲ್ಲ ಸಂಚಾಲಕರು ಮತ್ತು ಇತರ ಸದಸ್ಯರಿಗೂ ಇವನ್ನ ಪುಸ್ತಕವನ್ನ ರೂಪದಲ್ಲಿ ತರಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಂತಹ ಎಲ್ಲಾ ಬರಹಗಾರರಿಗೂ ಕೂಡ ವಂದನೆಗಳು. ನಮಸ್ಕಾರ. ಧನ್ಯವಾದಗಳು ಸಂಜೇಶ್ವರ್ ಶರ್ಮಾ ಅವರೇ. ನಿಮ್ಮ ಪ್ರಯತ್ನಗಳು ನಮ್ಮನ್ನು ಮೂಕ ವಿಶ್ವವಿದ್ಯಾನ್ನಾಗಿ ಮಾಡಿದೆ. ನಿಮ್ಮ ಸಹಕಾರ ಮುಂದೆಯೂ ಹೀಗೆ ಇರಲಿ. ಈಗ ಲೇಖನಗಳ ಪ್ರಸ್ತುತಿ ಆರಂಭ. 6 ನಿಮಿಷಗಳ ಗರಿಷ್ಠ ಕಾಲಾವಧಿ. ಗಣಪತಿ ಹೆಗಡೆಯವರು ಬಂದಿದ್ರೆ ಆರಂಭಿಸಬಹುದು. ಎಲ್ಲರಿಗೂ ನಮಸ್ಕಾರ. ಇಂದು ನಾನು ಪ್ರಸ್ತುತಿ ಪಡಿಸುತ್ತಿರುವಂತಹ ಲೇಖನ ಛಂದಸ್ಸು. ಅರ್ಥವನ್ನು ಕೊಡುವ ಅಕ್ಷರಗಳ ಸಮೂಹವನ್ನು ಶಬ್ದವೆಂದು, ಪೂರ್ಣಾರ್ಥವನ್ನು ಕೊಡುವ ಶಬ್ದ ಸಮುಚ್ಚಯವನ್ನು ವಾಕ್ಯವೆಂತಲೂ ತಿಳಿಯಲಾಗುವುದು ಎಂಬುದು ಭಾಷಾ ತಿಳುವಳಿಕೆಯಿಂದ ಇರುವ ಎಲ್ಲರೂ ಗಮನಿಸಿದ ಸಂಗತಿಯಾಗಿದೆ. ಇಂತಹ ವಾಕ್ಯಗಳನ್ನು ಬಳಸಿ ರಚಿಸಿದ ಬರಹಗಳ ಕೃತಿಯೇ ಸಾಹಿತ್ಯ. ಇಂತಹ ಬರಗಳು ಆಕರ್ಷಕವಾಗಿ ಮೂಡಿಬರಲು ಸಾಹಿತ್ಯಕ್ಕೆ ಒಂದು ನಿಯಮಿತವಾದ ಶಿಸ್ತಿನ ಆವರಣದ ಅವಶ್ಯಕತೆ ಇದೆ. ಈ ಶಿಸ್ತಿನ ಆವರಣವೇ ವ್ಯಾಕರಣ. ಇದು ಜಗತ್ತಿನ ಎಲ್ಲಾ ಗ್ರಾಂಥಿಕ ಹಾಗೂ ಗ್ರಾಮ್ಯ ಭಾಷೆಗಳಿಗೂ ಅನ್ವಯವಾಗಿರುತ್ತದೆ. ಆದರೆ ಗ್ರಾಮ್ಯ ಭಾಷೆಗಳು ಮತ್ತು ಮೌಖಿಕ ಭಾಷೆಗಳು ಎಷ್ಟೋ ಸಲ ಈ ವ್ಯಾಕರಣದ ಆವರಣವನ್ನು ಮೀರಿ ನಿಂತಿರುತ್ತವೆ. ಇನ್ನೊಂದು ರೀತಿಯಿಂದ ಹೇಳುವುದಾದರೆ, ಗ್ರಾಮ್ಯ ಭಾಷೆ ಗ್ರಾಂಥಿಕವಾಗುವಾಗ ಬಳಸುವ ಸಂಸ್ಕಾರವೇ ವ್ಯಾಕರಣ. ಈ ಸಾಹಿತ್ಯವನ್ನು ಶಬ್ದಗಳ ವಿಂಗಡಣೆ ಹಾಗೂ ವ್ಯಾಖ್ಯ ರಚನೆಗಳ ಕ್ರಮದ ಹಿನ್ನೆಲೆಯಲ್ಲಿ ಗದ್ಯ ಹಾಗೂ ಪದ್ಯ ಎಂದು 2 ವಿಭಾಗಗಳಾಗಿ ವಿಂಗಡಿಸಬಹುದು. ಈ 2 ಪ್ರಕಾರಗಳಿಗೂ ವ್ಯಾಕರಣವು ಬೇಕೇ ಬೇಕು. ಅನುಭವಿ ಸಾಹಿತ್ಯ ಆಸಕ್ತರು ಗದ್ಯ ಹಾಗೂ ಪದ್ಯಗಳ ಭೇದವನ್ನು ಕೂಡಲೇ ಗ್ರಹಿಸುತ್ತಾರೆ. ಪದ್ಯದಲ್ಲಿ ಶಬ್ದಗಳ ಜೋಡಣೆ ಲಯಬದ್ಧವಾಗಿರುತ್ತದೆ. ಪದಗಳ ಹದವಾದ ಚಲನೆಯೇ ಲಯ ಅಂತ ಹೇಳ್ತಾರೆ. ಮೊದಲು ತಾಯ ಹಾಲ ಕುಡಿದು, ನಗಲಿಮೆ ಇಂದ ತೊದಲಿ ನುಡಿದು, ಗೆಳೆಯರೊಡನೆ ಬೆಳೆದು ಬಂದ
ಮಾತದಾವುದು ಎನ್ನುವುದು ಲಯಬದ್ಧವಾದಂತಹ ಒಂದು ಹೇಳಿಕೆ. ಇದರ ಬದಲಿಗೆ ಮೊದಲು ತಾಯಿಯ ಹಾಲನ್ನು ಕುಡಿದು ಆಮೇಲೆ ನಲ್ಮೆಯಿಂದ ತೊದಲು ಮಾತನ್ನು ನುಡಿಯುತ್ತಾ ನಂತರದಲ್ಲಿ ಗೆಳೆಯರೊಟ್ಟಿಗೆ ಬೆಳೆದು ಬೆಳವಣಿಗೆಯನ್ನು ಹೊಂದಿ ಬಂದ ಮಾತು ಯಾವುದು ಅಂತ ಹೇಳಿದರೆ ಗೇಯತೆ ಬರದು. ಗೇಯತೆ ಅಂದರೆ ಸಂಗೀತಕ್ಕೆ ಅನುಕೂಲವಾದ, ಹಾಡಲು ಅನುಕೂಲವಾದ ಸಾಹಿತ್ಯ. ಹೀಗೆ ಗೇಯತೆ ಬರಲು ಪದಗಳನ್ನು ಜೋಡಿಸುವಾಗ ಒಂದು ನಿರ್ದಿಷ್ಟ ವ್ಯವಸ್ಥೆ ಹಾಗೂ ಆವರ್ತಗಳಲ್ಲಿ ಪದ ಪ್ರಯೋಗ ಮಾಡಬೇಕಾಗುತ್ತದೆ. ಈ ಪದಪ್ರಯೋಗ ಗದ್ಯದಲ್ಲಿಯ ಪದಪ್ರಯೋಗಕ್ಕಿಂತ ತೀರಾ ವಿಭಿನ್ನವಾಗಿರುತ್ತದೆ. ಇಂಥ ಪದ್ಯ ರಚನೆಗೆ ಒಂದು ನಿಯಮ ಇದೆ. ಈ ನಿಯಮವೇ ಸಾಹಿತ್ಯಕ್ಕೆ ಗೇಯತೆಯನ್ನು ಒದಗಿಸಿಕೊಡುತ್ತದೆ. ಗೇಯತೆಗೆ ಒಳಪಡದ ಸಾಹಿತ್ಯ ಪ್ರಕಾರವನ್ನು ಗದ್ಯ ಸಾಹಿತ್ಯವೆಂದು, ಗೇಯತೆಗೆ ಒಳಪಡುವ ಸಾಹಿತ್ಯ ಪ್ರಕಾರವನ್ನು ಪದ್ಯ ಸಾಹಿತ್ಯವೆಂದರೂ ಸ್ಥೂಲವಾಗಿ ವಿಭಾಗಿಸಬಹುದು. ಹೀಗೆ ಪದ್ಯ ರಚನೆಯನ್ನು ಒಂದು ನಿರ್ದಿಷ್ಟ ನಿಯಮಕ್ಕೆ ಅಳವಡಿಸುವ ಶಾಸ್ತ್ರವೇ ಛಂದಶಾಸ್ತ್ರ. ಈ ಶಾಸ್ತ್ರಕ್ಕೆ ಅನುಗುಣವಾದ ರಚಿಸುವ ಕವಿತೆಯೇ ಛಂದೋಪದ್ಯ ಪದ್ಯ. ಸಾಮಾನ್ಯವಾಗಿ ಸಾಹಿತ್ಯವನ್ನು ಕಾವ್ಯ ಅಂತ ಕರೆದರೂ ಶಾಸ್ತ್ರೀಯವಾಗಿ ಕಾವ್ಯದ ವ್ಯುತ್ಪತ್ತಿ ಕವಿಯಿಂದ ಹುಟ್ಟಿದ್ದು. ಕವನ ಅಥವಾ ಕವಿತೆಯನ್ನು ಬರೆಯುವವನು ಕವಿ. ಹೀಗೆ ಕವನ ಅಥವಾ ಕವಿಯನ್ನು ಕಾವ್ಯ ಅಂತ ಸಾಮಾನ್ಯೀಕರಿಸಬಹುದು. ಛಂದಸ್ಸು ಅಂದರೆ ಪದ್ಯವನ್ನು ರಚಿಸುವ ಶಾಸ್ತ್ರ. ಇದು ಛದ್ ಛಾದ್ ಅಥವಾ ಛಂದ್ ಧಾತುವಿನಿಂದ ಹುಟ್ಟಿದ ಶಬ್ದ. ಚದಿರೂರ್ಜನೆ ಎನ್ನುವುದು ಹೆಚ್ಚಾಗಿ ಗಣಪತಿ ಹೆಗಡೆ ಸರ್ ಕೇಳಿಸ್ತಾ ಇಲ್ಲ, ಅವ್ರದ್ದು ಕನೆಕ್ಟಿವಿಟಿ ಹೋಯ್ತು ಅನ್ಕೋತಿದ್ವಿ. ಯಾಸ್ಕ ಚಂದಾಂಶಿ ಚಾರನಾಥ್ ಅಂತ ಹೇಳಿದ್ದಾನೆ. ಬೆತ್ತಲೆಯಾದ ಶುದ್ಧ ಸಾಹಿತ್ಯಕ್ಕೆ, ಶುಷ್ಕ ಸಾಹಿತ್ಯಕ್ಕೆ ಅಲಂಕಾರದ ಹೊದಿಗೆ ಒದಿಸುವುದೇ ಚಂದತ್ತು. ಇವೆಲ್ಲವುಗಳನ್ನು ಲಾಭ ಹಾಗೂ ಪ್ರಯೋಜನಗಳನ್ನು ದಾಖಲಿಸುತ್ತವೆ. ಪದ್ಯಗಳ ಲಯವನ್ನು ಹಿಡಿದಿರುವುದು ಛಂದಸ್ಸು. ಲಯಗಳ ಎಲ್ಲಾ ಪದ್ಯಗಳಲ್ಲಿಯೂ ಒಂದೇ ತರನಾಗಿರುವುದಿಲ್ಲ. ಕೇವಲ ಸಂಸ್ಕರಿಸಲ್ಪಟ್ಟ ಕಾವ್ಯಗಳು ಮಾತ್ರವಲ್ಲ, ಜನಸಾಮಾನ್ಯರು ವಿಶೇಷವಾಗಿ ಹಳ್ಳಿ ಹೆಂಗಸರು ಹಾಡುವ ಜಾನಪದ ಹಾಡುಗಳು ಛಂದಸ್ಸಿಯೊಳಗಾಗಿಯೇ ಇವೆ. ಅಂದರೆ ಇದು ಕೇವಲ ಶಿಕ್ಷಣದಿಂದ ಬರುವಂತಹದ್ದಲ್ಲ. ಬಹುತೇಕವಾಗಿ ಛಂದಸ್ಸು ಬುದ್ಧಿಪೂರ್ವಕವಾಗಿ ಛಂದಸ್ಸನ್ನು ಅನುಲಕ್ಷಿಸಿ ನೀರನ್ನು ಒಡ್ಡುಕಟ್ಟಿ ಹಾಯಿಸಿದ ಹಾಗೆ ರಚಿಸಿದ ಕಾವ್ಯವಾಗಿರದೆ ಸಹಜ ಸ್ಫೂರ್ತಿಯಿಂದ ನೀರಿನ ಒರತೆಯ ಹಾಗೆ ಹುಟ್ಟಿಕೊಳ್ಳುವ ಪದ್ಯವಾಗಿರುತ್ತದೆ. ಈ ಲಯ ವಿಧಾನಗಳು ಬೇರೆ ಬೇರೆ ಭಾಷೆಗಳಲ್ಲಿ ಬೇರೆ ಬೇರೆಯಾಗಿರುತ್ತದೆ. ಛಂದಸ್ಸಿನ ಇತಿಹಾಸ ವೇದ ಕಾಲಕ್ಕಿಂತಲೂ ಪೂರ್ವದಲ್ಲಿಯೇ ಕಂಡುಬರುತ್ತದೆ. ಛಂದಸ್ಸನ್ನು ವೇದಾಂಗಗಳಲ್ಲಿ ಒಂದನ್ನಾಗಿ ಗುರುತಿಸಲಾಗಿದೆ. ಪ್ರಾಚೀನ ಸಂಸ್ಕೃತ ವೈದಿಕ ಸಾಹಿತ್ಯದಲ್ಲಿಯೇ ಛಂದಸ್ಸಿನ ಲಕ್ಷಣಗಳನ್ನು ಕಾಣಬಹುದು. ವೈದಿಕ ಸಾಹಿತ್ಯದಲ್ಲಿ ತನ್ನದೇ ಆದ ಸ್ವರಘಾತ, ಉದಾತ್ತ ಅನುದಾತ್ತ ಹಾಗೂ ಸ್ವರಿತ ವೇದ ಮಂತ್ರಗಳು ಅರ್ಥ ವ್ಯತ್ಯಾಸದ ಜೊತೆ ಗೇಯತೆಯನ್ನು ಬದಲಿಸುತ್ತವೆ. ಹಾಗೆಯೇ ಕಾವ್ಯ ಪುರಾಣಗಳಂತಹ ಸಂಸ್ಕೃತ ಲೌಕಿಕ ಕಾವ್ಯಗಳಲ್ಲಿ ಪದ್ಯಪಾದಗಳಲ್ಲಿರುವ ಅಕ್ಷರಗಳ ಸಂಖ್ಯೆಯನ್ನು ಅನುಸರಿಸಿ ಪದ್ಯವು ನಡೆಯುತ್ತದೆ. ಹೀಗೆ ಛಂದಸ್ಸಿನ ಅನುಗುಣವಾದ ಪದ್ಯವನ್ನು ಶ್ಲೋಕ ಅಂತ ಕರೆಯುತ್ತಾರೆ. ಕನ್ನಡದಲ್ಲಿಯ ವೃತ್ತಗಳಲ್ಲಿ ಸಂಸ್ಕೃತದಂತೆ ಅಕ್ಷರಗಳನ್ನು ಅನುಲಕ್ಷಿಸಿ ಪದ್ಯ ಪ್ರಯೋಗವಾದರೂ ಉಳಿದಂತೆ ಕೇವಲ ಅಕ್ಷರಗಳನ್ನು ಅನುಲಕ್ಷಿಸಿ ಪದ್ಯ ರಚನೆಯಾಗುವುದಿಲ್ಲ. ಇಲ್ಲಿಯ ಪದ್ಯಗಳು ಹೆಚ್ಚಾಗಿ ಮಾತ್ರಾಗಣಗಳು ಉಳ್ಳವ ಆಗಿವೆ. ದ್ವಿಪದಿ, ತ್ರಿಪದಿ, ಚೌಪದಿ, ಕಂದ, ಷಟ್ಪದಿ ಮೊದಲಾದ ಪದ್ಯ ಭೇದಗಳು ಮಾತ್ರಾಗಣಗಳನ್ನೇ ಅವಲಂಬಿಸಿರುತ್ತವೆ. ಕನ್ನಡದ ಬಹುತೇಕ ಕಾವ್ಯಗಳಲ್ಲಿ ಇಂಥ ಛಂದಸ್ಸನ್ನೇ ಕಾಣುತ್ತೇವೆ. ಛಂದಸ್ಸಿಗೆ ಆಧಾರ ಗ್ರಂಥವಾಗಿ ಪಿಂಗಳನ ಕೃತಿ ಛಂದಸ್ಸೂತ್ರವನ್ನು ಲಕ್ಷಿಸುತ್ತಾರೆ. ಇದಕ್ಕೆ ವ್ಯಾಖ್ಯಾನವನ್ನು ಭಟ್ಟಹಲಾಯುಧನನ್ನು ರಚಿಸಿದ್ದಾನೆ. ವೇದಗಳ ಮಂತ್ರಗಳಾದ ಗಾಯತ್ರಿ, ಅನುಷ್ಠುಪ್, ತ್ರಿಷ್ಟುಪ್ಗಳು ಆ ಮಂತ್ರಗಳ ಛಂದಸ್ಸಿನಿಂದಾಗಿ ಅಂತಹ ಛಂದಸ್ಸುಗಳಿಗೆ ಗಾಯತ್ರಿ, ಅನುಷ್ಠುಪ್, ತ್ರಿಷ್ಟುಪ್ ಹೀಗೆ ಹೆಸರುಗಳನ್ನು ಗಮನಿಸಬಹುದು. ಛಂದಸ್ಸಿನಿಂದಾಗಿ ಕಾವ್ಯಕ್ಕೆ ಗೇಯತೆ ಬರುತ್ತದೆ ಎನ್ನುವುದನ್ನು ನಾವು ಹಿಂದೆಯೇ ತಿಳಿದಿದ್ದೇವೆ. ಗೇಯತೆ ಎನ್ನುವುದು ಸಂಗೀತಕ್ಕೆ ಸಹಕರಿಸುವ ಅಂಶ. ಇದಕ್ಕಾಗಿಯೇ ಸಾಹಿತ್ಯವನ್ನು ಸಂಗೀತಕ್ಕೆ ಅಳವಡಿಸುವಂತೆ ಮಾರ್ಪಡಿಸುವ ಮಾಧ್ಯಮವೇ ಛಂದಸ್ಸು ಅಂತ ಛಂದಸ್ಸನ್ನು ಗುರುತಿಸುವುದುಂಟು. ಆದರೆ ಛಂದಸ್ಸು ಸಾಹಿತ್ಯದ ಅಂಗವೇ ಹೊರತು ಸಂಗೀತದ ಅಂಗವಲ್ಲ. ಆದುದರಿಂದ ಸಂಗೀತದ ಸಕಲ ಲಕ್ಷಣಗಳನ್ನು ಛಂದಸ್ಸಿನಲ್ಲಿ ಹುಡುಕಬಾರದು. ಡಿ ಎಸ್ ಕರ್ಕಿಯವರು ಛಂದಸ್ಸು ಒಂದು ಕೈಯಲ್ಲಿ ಕಾವ್ಯವನ್ನು ಹಾಗೂ ಇನ್ನೊಂದು ಕೈಯಲ್ಲಿ ಸಂಗೀತವನ್ನು ತೋರಿಸುತ್ತದೆ ಅಂತ ಹೇಳಿ ಛಂದಸ್ಸು ಹೇಗೆ ಕಾವ್ಯ ಹಾಗೂ ಸಂಗೀತವನ್ನು ಬೆಸೆದಿರುತ್ತದೆ ಅಂತ ವಿವರಿಸಿದ್ದಾರೆ.
ಜಯಕೀರ್ತಿ ಎನ್ನುವ ಸಂಸ್ಕೃತ ಪಂಡಿತನು ಛಂದೋನುಶಾಸನ ಎನ್ನುವ ಛಂದಶಾಸ್ತ್ರ ಕುರಿತಾದ ಕೃತಿಯನ್ನು ರಚಿಸಿದ್ದಾನೆ. ಇವನು ತನ್ನ ಈ ಕೃತಿಯಲ್ಲಿ ಕಾವ್ಯ ಸಾಗರವನ್ನು ದಾಟುವ ಬಯಕೆಯುಳ್ಳವನಿಗೆ ಛಂದಶಾಸ್ತ್ರವೇ ನೌಕೆ ಎಂದು ಹೇಳಿ ಕಾವ್ಯದಲ್ಲಿ ಛಂದಸ್ಸಿನ ಮಹತ್ವಿಕೆಯನ್ನು ಸಾರಿದ್ದಾನೆ. ಹೀಗೆ ಕನ್ನಡವಿರಲಿ ಸಂಸ್ಕೃತವಿರಲಿ ಅಥವಾ ಇತರ ಯಾವುದೇ ಭಾಷೆಗಳಿರಲಿ ಛಂದಸ್ಸಿನ ಅನುಸಾರವ ಕಾವ್ಯ ಅಥವಾ ಕವಿತೆಗಳು ಸಹಜವಾಗಿ ಸಂಗೀತಕ್ಕೆ ಹೊಂದುವುದಿಲ್ಲ ಅಂತಲೂ ಕಾವ್ಯದ ಸಂಪೂರ್ಣ ರಸವನ್ನು ಅನುಭವಿಸಲು ಛಂದಸ್ಸಿನ ತಿಳುವಳಿಕೆ ಅನಿವಾರ್ಯ ಅಂತಲೂ ಹೇಳುವುದು ಸರಿಯಿದೆ ಅಂತ ಅನಿಸದೇ ಇರುವುದು. ನಮಸ್ಕಾರ. ಧನ್ಯವಾದ. ಈಗ ಅವ್ರ ನಂತರ ವಿಟೇರಿದ್ದೀರಿ. ನಮಸ್ಕಾರ. ಇಂದು ನಾನು ಪ್ರಸ್ತುತ ಪಡಿಸುತ್ತಿರುವ ನನ್ನ ಕೃತಿ ನನ್ನ ಅನುಭವ ಕಥನ ನಾ ಕಂಡಂತೆ ಕಂಸಾಳೆ. 2021 ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಏನಾದರೂ ವಿಶೇಷವಾಗಿ ಮಾಡಬೇಕೆಂಬ ಉದ್ದೇಶದಿಂದ ನಾವು ಗೆಳತಿಯರೆಲ್ಲ ಸೇರಿ ಕಂಸಾಳೆ ಎಂದು ನಿರ್ಧರಿಸಿದೆವು. ಆಗ ಯೂಟ್ಯೂಬ್ದಲ್ಲಿ ವಿಡಿಯೋ ನೋಡ್ತಿ, ಸುಲಭ ಅನ್ಸ್ತು, ಆದ್ರೆ ಫಾರ್ಮೇಶನ್ಸ್ ನೋಡಿ ಭಯ ಆಯ್ತು. ಇನ್ನು ಯೂಟ್ಯೂಬ್ ನೋಡಿ ಮಾಡಿ ಅಭ್ಯಾಸವಾಗ್ಬಹುದು ಎಂದು ನಮ್ ಲಕ್ಷ್ಮಿ ಹೇಳಿದ್ರು. ಆಗ ನಮ್ ನೆರವಿಗೆ ಬಂದಿದ್ದು ನಮ್ಮ ನಿವೃತ್ತ ಸಹೋದ್ಯೋಗಿ ಮೀನಾಕ್ಷಿ ಮೇಡಮ್. ಅವರು ಕಾರ್ತಿಕ್ ಉಪಮನ್ಯೂರವರನ್ನು ಪರಿಚಯಿಸಿದ್ರು. ನಾವು ಆ ಸಂಜೆ ಗುರುಗಳ ಮನೆಗೆ ಅವರನ್ನು ಭೇಟಿ ಮಾಡಲು ಹೋದ್ವಿ. ನಮಗಿಂತ ವಯಸ್ಸಲ್ಲಿ ಚಿಕ್ಕವರು, ವಯಸ್ಸಿಗೆ ಮೀರಿದ ಪಾಂಡಿತ್ಯ. ಅವರು ಮನೆಯ ಮೇಲ್ಮಹಡಿಯೇ ನಮ್ಮ ನೃತ್ಯ ಶಾಲೆ. ಅಟ್ಟದ ಮೇಲೆ ಇಟ್ಟಿರುವ ಡಮರುಗ, ಢೋಲು, ತಮಟೆ, ಕಂಬಗಳು, ಅಲ್ಲಲ್ಲಿ ಜೋಡಿಸಿರುವ ಫಲಕಗಳು ಅವರ ಮನೆಯನ್ನೇ ವಸ್ತು ಸಂಗ್ರಹಾಲಯವೆಂಬಂತೆ ಕಂಡಿತು. ನಮ್ಮ ತಂಡದಲ್ಲಿ ಕೆಲವರು ಸೇರಿದ್ರು, ಕೆಲವರು ಬಿಟ್ರು. ಹಾಗೋ ಹೀಗೋ 7 ಖಾತ್ರಿಯಾದ್ವಿ. ಕೆಲವೇ ದಿನಗಳಲ್ಲಿ ನಮ್ಮ ಕೈಲಿ ಕಂಸಾಳೆ ಮಾಡಲಾಗಲ್ಲ ಅಂತ ಗುರುಗಳು ತಿಳಿಯಿತು. ಆಗ ಅವರು ಸೂಚಿಸಿದ್ದು ಪಟ ಕುಣಿತ ಹಾಗೂ ಪೂಜಾ ಕುಣಿತ. 2021 ಕಾರ್ಯಕ್ರಮ ಅತಿ ಅದ್ಭುತವಾಗಿ ಮೂಡಿ ಬಂತು. ಅದರ ಹೆಮ್ಮೆ ನಮಗಿದ್ದರೂ ಕಂಸಾಳೆ ಮಾಡಲಾಗ್ಲಿಲ್ವಲ್ಲ ಎಂಬ ಕೊರಗಿತ್ತು. ಈ ವರ್ಷ ಅಂದ್ರೆ 2023 ಸ್ವಲ್ಪ ಮುಂಚಿತವಾಗಿಯೇ ಅಭ್ಯಾಸ ಶುರು ಮಾಡಿದರು. ನಮ್ಮ ಜೊತೆ ಬೇರೆ ಬ್ಯಾಂಕಿನ ಮಹಿಳೆಯರು ಕೈ ಜೋಡಿಸಿದರು. 28 ಸೆಪ್ಟೆಂಬರ್ 2023 ನಮ್ಮ ಕಂಸಾಳೆ ಪ್ರಯಾಣ ಶುರುವಾಯಿತು. ಮೊದಲು ವ್ಯಾಯಾಮ, ಬೆಳಗಿನ ವಾಕಿಂಗ್ ಅಥವಾ ಯೋಗ ಬಿಟ್ಟು ಜಾಗಿಂಗ್ ಶುರು ಹಚ್ಕೊಂಡ್ವಿ. ನಮ್ಮಲ್ಲಿ ಹಲವರದು ತೂಕದ ವ್ಯಕ್ತಿತ್ವ. ನಮ್ಮಂಥವರಿಗೆ ನೃತ್ಯಾಭ್ಯಾಸ ಮಾಡಿಸುವುದು ಗುರುಗಳಿಗೆ ಕಬ್ಬಿಣದ ಕಡಲೆ. ಆದರೂ ಛಲ ಬಿಡದ ತ್ರಿವಿಕ್ರಮರಂತೆ ನಮ್ಮ ಅಭ್ಯಾಸ ಮುಂದುವರೆಯಿತು. ಕೆಲವೊಮ್ಮೆ ಇದೆಲ್ಲ ನಮ್ಗೆ ಬೇಕಿತ್ತಾ ಅನ್ಸಿದ್ ನಿಜ. ಆದರೆ ಚಪ್ಪಾಳೆಯ ನಶೆ ನಮ್ಮನ್ನು ಪ್ರೇರೇಪಿಸುತ್ತಲೇ ಇತ್ತು. ಒಂದು ಬಾರಿ ಕಾರ್ತಿಕ್ ಸರ್ ಅವರು ಅವರ ಗುರುಗಳಾದ ಶ್ರೀ US ರಾಮಣ್ಣನವರನ್ನು ಭೇಟಿ ಮಾಡಿದರು. ಅವರು ಲೀಲಾಜಾಲವಾಗಿ ಕಂಸಾಳೆ ಬೀಸುವುದು ಕಂಡು ಬೆರಗಾದೆವು. ನಶಿಸಿ ಹೋಗುತ್ತಿದ್ದ ಜನಪದ ಕಲೆಗಳ ಉಳಿವಿಗೆ ಅವರು ಪಟ್ಟಿರುವ ಪರಿಶ್ರಮ ಅಪಾರ. ನಾವು ಅವರ ಶಿಷ್ಯರೆಂದು ಹೇಳಿಕೊಳ್ಳಲು ಬಹಳ ಹೆಮ್ಮೆ ಇದೆ. ನವೆಂಬರ್ 20, 2023 ಒಮ್ಮೆ ಮೈಸೂರಿನ ವೀಣೇ ಶೇಷಣ್ಣ ಗಾನ ಭಾರತಿಯಲ್ಲಿ ಹಾಗೂ ಇನ್ನೊಮ್ಮೆ ಕಲಾಮಂದಿರದಲ್ಲಿ ನೃತ್ಯ ಪ್ರದರ್ಶಿಸಿದರು. ಅತ್ಯಂತ ಕ್ಲಿಷ್ಟಕರ ಅನುಭವ. ಒಟ್ಟಿಗೆ 15-16 ಕಾಲ ತ್ರಾಣ ಉಳಿಸಿಕೊಳ್ಳುವುದೇ ಸವಾಲು. ನಾವೆಲ್ಲರೂ ಬ್ಯಾಂಕ್ ಉದ್ಯೋಗಿಗಳು, ಮದುವೆಯಾಗಿ ಮಕ್ಕಳಾಗಿರುವವರು. ಗಂಡು ಕಳೆಯಾದ ಕಂಸಾಳೆಗೆ ನಮ್ಮ ದೇಹ ಸ್ಪಂದಿಸಿದ ರೀತಿ ನಿಜಕ್ಕೂ ನಮಗೆ ಆತ್ಮಾಭಿಮಾನ ತುಂಬಿತು. 6 ಬಳಿಕ ಇದೇ July 1 ಸ್ಟೇಟ್ ಬ್ಯಾಂಕ್ ದಿನಾಚರಣೆಯ ಸ್ಥಳೀಯ ಪ್ರಧಾನ ಕಚೇರಿ ಬೆಂಗಳೂರಿಗೆ ಇದೇ ಕಂಸಾಳೆಯನ್ನು ಪ್ರದರ್ಶಿಸಲು ಕರೆ ಬಂದಿತು. ಅತ್ಯಂತ ಸಂತೋಷದ ಸಂಗತಿ. ನಮ್ಮ ಸರ್ಕಲ್ PG ಮುಂದೆ ಪ್ರದರ್ಶಿಸುವುದು ನಮಗೆ ಸಂತಸದ ಸಂಗತಿ. ಗುರುಗಳಿಗೆ ತಿಳಿಸಿದಾಗ ಅವರು ಒಂದು ಸಲಹೆ ನೀಡಿದ್ರು. ಹೇಗಿದ್ರೂ ಬೆಂಗಳೂರಿಗೆ ತೆರಳ್ತಿದ್ದೀವಿ, ಇನ್ನೂ ಎಲ್ಲಾದ್ರೂ ಬೇರೆ ಕಡೆ ಪ್ರದರ್ಶಿಸಲು ಅವಕಾಶ ಸಿಕ್ಕರೆ ನೋಡಿ, ಸದಾ ನಮ್ಮ ಕಂಫರ್ಟ್ ಝೋನ್ನಲ್ಲಿ ನೃತ್ಯ ಮಾಡುವ ನಮಗೆ ಬೇರೆ ಹೊಸ ಮುಖಗಳ ಸಮ್ಮುಖದಲ್ಲಿ ಹೇಗೆ ಆಗುವುದೋ ನೋಡೋಣ ಎಂದರು. ಅದರಂತೆ ಉಳ್ಳಾಳದ ಒಂದು ಶಾಲೆಯಲ್ಲಿ ವೈದ್ಯರ ದಿನಾಚರಣೆಯ ಪ್ರಯುಕ್ತ ಏರ್ಪಡಿಸಿದ್ದ ಕಾರ್ಯಕ್ರಮಕ್ಕೆ ಹೋಗಿ ಕಂಸಾಳೆ ಪ್ರದರ್ಶಿಸಿದವು. ಮಕ್ಕಳಂತೂ ತುಂಬಾ ಇಷ್ಟಪಟ್ರು. ನಮ್ಮ ಕಂಸಾಳೆಯ ತಾಳದೊಂದಿಗೆ ಚಪ್ಪಾಳೆ ಹಾಕಿ ಪ್ರೋತ್ಸಾಹಿಸಿದರು.
ಮುಖ್ಯ ಶಿಕ್ಷಕರಂತೂ ನಮಗೆ ಗೌರವ ಸಮರ್ಪಿಸುತ್ತಾ, ಇವರೆಲ್ಲ ಬ್ಯಾಂಕ್ ಉದ್ಯೋಗಿಗಳು ತಮ್ಮ ಒತ್ತಡಗಳ ನಡುವೆ ಹವ್ಯಾಸಕ್ಕೆ ಸಮಯ ಮಾಡಿಕೊಂಡು ಈ ಹಂತ ತಲುಪಿದ್ದಾರೆ. ಇವರನ್ನು ನೋಡಿ ನಮ್ಮ ಶಿಕ್ಷಕರೆಲ್ಲ ಪಾಠ ಕಲಿಬೇಕು ಎಂದರು. ಹೆಮ್ಮೆಯಾದರೂ ಬೇರೆ ಶಿಕ್ಷಕರು ನಮ್ಮನ್ನು ಬೈದುಕೊಂಡಿರಬಹುದು ಎನ್ನಿಸಿ ಒಳ್ಳೆಯತನದಲ್ಲಿ ನೋಡಿದರೆ ನಾವು ಒಬ್ಬರ ಜೀವಕ್ಕೆ ಪೂರ್ತಿಯಾದೆವಲ್ಲ ಅಂತ ತೃಪ್ತಿ ಪಟ್ಟೆವು. ಸ್ಥಳೀಯ ಪ್ರಧಾನ ಕಚೇರಿಯ ಕಾರ್ಯಕ್ರಮದಲ್ಲಿ ನಮ್ಮದೊಂದೇ 15 ನಿಮಿಷಗಳ ಕಾಲಾವಕಾಶ. ರಾಜ್ಯದ ಮೂಲೆ ಮೂಲೆಯಿಂದ ಬಂದಿದ್ದ ಪ್ರತಿಭೆಗಳಲ್ಲೆಲ್ಲ ಒಂದಕ್ಕಿಂತ ಒಂದು ಮೇಲುಗೈ ಸಾಧಿಸುತ್ತಿದ್ದರೂ ಎಲ್ಲರ ನಡುವೆ ನಮ್ಮ ನೃತ್ಯ ಎಲ್ಲಕ್ಕಿಂತ ವಿಭಿನ್ನ ಹಾಗೂ ಕುಣ್ಣು ಕುಕ್ಕು ಕಣ್ಣು ಕೊತ್ತುವಂತಿತ್ತು ಎಂಬ ಅಹಂ ನಮಗಿದೆ. ಮರುದಿನ ಸರ್ಕಲ್ ವೆಬ್ಸೈಟ್ನಲ್ಲಿ ನಮ್ಮ ಭಾವಚಿತ್ರಗಳನ್ನು ಕಂಡು ಅಪಾರ ಹೆಮ್ಮೆಯಾಯಿತು. ಒಟ್ಟು 4 ಬಾರಿ ಪ್ರದರ್ಶನ ಕೊಟ್ಟಿರುವ ನಮಗೆ ಅಭಿಮಾನಿಗಳು ಹುಟ್ಟಿರುವುದು ಸರಿಯೇ. ನಮ್ಮ ಯಶಸ್ಸಿಗೆ ಆ ಮಾದಪ್ಪನೇ ಕಾರಣವೆಂದು ನಾವು ತಿಳಿದಿದ್ದೆವು. ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗಿ ಭಗವಂತನ ಅನುಗ್ರಹಕ್ಕೆ ಪಾತ್ರವಾಗಬೇಕೆಂದು ನಿರ್ಧರಿಸಿದೆವು. ಕುಟುಂಬದವರು, ಸ್ನೇಹಿತರು, ಇನ್ನೂ ಅನೇಕರು ಸೇರಿ ರಥಯಾತ್ರೆಯ ದಿನದಂದು ತಂದು ದಾಳಿ ಸಮೇತ ರಥ ಮಾಡಿಕೊಂಡು ಹೊರಟು ನಿಂತ್ವಿ. ದಾರಿಯಲ್ಲಿ ಒಂದೆರಡು ದೇವಸ್ಥಾನ ದರ್ಶನ, ಕೆಲವು ಛಾಯಾಚಿತ್ರ ಕ್ಲಿಕ್ಕಿಸ್ಕೊಂಡು ತಿಂಡಿಗೆ ಅಲ್ಲಿ ಇಲ್ಲಿ ನೆಲೆಸಿ ಅಗೋ ಸಿಕ್ಕೇ ಬಿಟ್ಟಿತು ಪಾದ. ಅಲ್ಲಿ ಧೂಪ ಹಚ್ಚಿ 77 ಬೆಟ್ಟ ಹತ್ತಲು ಅಣಿಯಾದೆವು. ಬೆಟ್ಟಗಳನ್ನು ಹತ್ತಿ ಇಳಿದು ಸಣ್ಣ ಹೇರ್ಪಿನ್ ಕರ್ವ್ ನಡುವೆ ಪ್ರಕೃತಿ ಸೌಂದರ್ಯದಲ್ಲಿ ನಿಂದು ಕೂತೆವು. ಅಲ್ಲೊಂದು ದೂರದಲ್ಲಿ ದೊಡ್ಡ ಕಂಚಿನ ಮೂರ್ತಿ ಕಾಣತೊಡಗಿ ಕೊನೆಗೆ ತಲುಪುವ ಲಕ್ಷಣ ಕಾಣಿತಲ್ಲ ಅಂತ ಸಮಾಧಾನ ಪಟ್ಟೆವು. ಬೆಟ್ಟ ತಲುಪಿ ಸಾಲಿನಲ್ಲಿ ನಿಂತು ಪರಮಾತ್ಮನ ದರ್ಶನ ಪಡೆದೆವು. ಒಳಗಿರುವ ಪರಮಾತ್ಮನನ್ನು ತೃಪ್ತಿಪಡಿಸಲು ಭೋಜನ ಶಾಲೆಗೆ ತೆರಳಿ ಪ್ರಸಾದ ಸ್ವೀಕರಿಸಿದೆವು. ಇನ್ನೂ ಏನೋ ಕೊರತೆ ಕಾಡುತ್ತಿತ್ತು. ಆಗ ನಮ್ಮ ನೃತ್ಯ ತಂಡದವರೆಲ್ಲ ಸೇರಿ ಕಂಸಾಳೆ ಕೈಲಿ ಹಿಡಿದು ಅಲ್ಲೇ ಪ್ರಾಕಾರದಲ್ಲಿ ಸಿದ್ಧರಾದೆವು. ಅಲ್ಲಿ ಭಿಕ್ಷಾಟನೆಯಲ್ಲಿ ನಿರತರಾಗಿದ್ದ ದಾಸರಿಗೆ ನಮ್ಮನ್ನು ಕಂಡು ಆಶ್ಚರ್ಯ. ಎಲ್ಲಿ ತಮ್ಮ ಕೆಲಸ ಕಿತ್ತುಕೊಳ್ಳುವರೋ ಎಂಬ ಸಂಶಯ. ನಮ್ಮ ಮುಂದೆ 3-4 ದಾಸರು ಬಂದು ನಮ್ಮನ್ನು ದಿಟ್ಟಿಸಿ ನೋಡುತ್ತಿದ್ದರು. ಅಷ್ಟರಲ್ಲಿಯೇ ನಮ್ಮ ಗುರುಗಳು ದಮಡಿ ವಾದ್ಯ ನುಡಿಸಿದರು. ನಾವು ವೃತ್ತಾಕಾರದಲ್ಲಿ ನಿಂತು ಕುಣಿಯಲಾರಂಭಿಸಿ ಅಲ್ಲಲ್ಲಿ ನೆರೆದಿದ್ದ ಜನರೆಲ್ಲ ಬಿಟ್ಟು ಕಣ್ಣು ಬಿಟ್ಟು ನಮ್ಮ ಸುತ್ತ ಬಂದು ನಿಂತರು. ದಾಸರು ನಮ್ಮಿಂದ ಅವರಿಗೆ ತೊಂದರೆ ಇಲ್ಲ ಎಂದು ಮನವರಿಕೆ ಆದ ನಂತರ ಗುರುಗಳ ಜೊತೆ ತಮ್ಮ ಕಂಸಾಳೆಯು ಒಗ್ಗೂಡಿಸಿ ತಾಳ ಹಾಕಿ ಸುಮಾರು ಜನ ವಿಡಿಯೋ ಮಾಡಿಕೊಳ್ಳುತ್ತಿದ್ದರು. ನಾವು ನಿಶ್ಚಯಿಸಿದ್ದಕ್ಕಿಂತ ಹೆಚ್ಚೇ ಕುಣಿದೆವು. ಎಲ್ಲರೊಳಗೊಂದಾಗು ಮಂಕುತಿಮ್ಮ ಎಂಬುವಂತೆ ನಾವು ಅಲ್ಲಿ ನೆರೆದಿದ್ದ ಮಹಾದೇಶ್ವರನ ಒಕ್ಕಲಾಗಿ ಸಂತೃಪ್ತಿಯನ್ನು ಅನುಭವಿಸಿದೆವು. ನಮ್ಮ ಈವರೆಗಿನ ಅತ್ಯಂತ ಕಚ್ಚಾ ಪ್ರದರ್ಶನ ಇದಾಗಿತ್ತು. ಅತಿ ಹೆಚ್ಚು ಪ್ರೀತಿ ಕೊಟ್ಟ ಜನ ಮಾದಪ್ಪನ ಅನುಗ್ರಹ ಆಂತರ್ಯದ ಸಂತೃಪ್ತಿ ತಂದುಕೊಂಡಿದೆ. ಮಾದಪ್ಪನಲ್ಲಿ ನಮ್ಮ ಹರಕೆ ನೆರವೇರಿ ಹೃದಯ ತುಂಬಿ ಬಂತು. ಸಿಹಿ ನೆನಪಿನೊಳಗೆ ಹಿಂತಿರುಗಿದೆ. ಧನ್ಯವಾದ. ಈ ಕೌಶಲದ ಲೇಖನಕ್ಕಾಗಿ ಧನ್ಯವಾದ ಸ್ನೇಹ ಅವರೇ. ಈಗ ಬಿಟ್ಟು ಬಿಜೇರಿ, ನಂತರ MS ನರಸಿಂಹಮೂರ್ತಿ. ಬಿಜೇರಿ ಬರೆದಿದ್ರೆ ನರಸಿಂಹಮೂರ್ತಿ ಅವರು ಆರಂಭಿಸಬಹುದು. ಸ್ವಲ್ಪ ಎರಡು ನಿಮಿಷ ಲೇಟ್ ಆಯ್ತು. ಹಾ, ಅಧ್ಯಕ್ಷರಾದ ಸೀತಾರಾಮ್ ಕಟ್ಟಿ ಅವರೇ, ಸ್ನೇಹಿತರೆ, ನಾನು ಓದ್ತಿರುವಂತ ಒಂದು ಚಿತ್ರ ಕತೆ ಸಂಗೀತ ಪ್ರೇಮಿ ರಾಜ ಅಂತ. ಇದು ಮೂಲದಲ್ಲಿ ಒಂದು ನಿಮಿಷ ಮುಂದೆ ಮಾತ್ರ ಆಗುವಂತ ಕಿರುಕತೆ. ಅದನ್ನ ಕೆಲವೊಂದು ಅಣುಕು ಹಾಡುಗಳನ್ನ ಹಾಕಿ 6.5 ನಿಮಿಷಕ್ಕೆ ಅದನ್ನ ಹಿಗ್ಗಿಸಿದ್ದೇನೆ ಅಂತ ಹೇಳಿ ತಿಳಿಸ್ತಾ ಇದ್ದೇನೆ. ಕತೆ ಹೇಳುವುದು, ಕತೆ ಕೇಳುವುದು ಎರಡೂ ಮನಸ್ಸಿಗೆ ಮುದ ನೀಡುವು. ಕತೆ ಹೇಳುವುದನ್ನು ಮನಸ್ಸು ಎಂದಿಗೂ ನಿಲ್ಲಿಸುವುದಿಲ್ಲ. ಪ್ರತಿನಿತ್ಯ ಮನಸ್ಸು ಕತೆ ಹೆಣೆಯುತ್ತಿರುತ್ತದೆ. ಯಾಕೆಂದರೆ ನಮ್ಮ ಬದುಕು ಒಂದು ಕಥೆಯೇ ಆಗಿರುತ್ತದೆ. ಮನಸ್ಸು ಹೇಳುವ ಕಥೆಗಳಲ್ಲಿ ಹೆಚ್ಚಿನವು ಋಣಾತ್ಮಕವಾಗಿರುತ್ತವೆ. ನಾವು ಇತರರಿಗಿಂತ ಕಡಿಮೆ ಎಂದು ಭಾವಿಸುವುದೇ ಹೆಚ್ಚು. ನಾವು ಮನಸ್ಸಿಗೆ ಅಭ್ಯಾಸ ಮಾಡಿಸಿ ನಮ್ಮ ಚಿಂತನೆಗಳು ಸಕಾರಾತ್ಮಕವಾಗಿರುವಂತೆ ನೋಡಿಕೊಳ್ಳಬೇಕು. ಕಾಲ್ಪನಿಕ ಲೋಕದಲ್ಲಿ ವಿಹರಿಸುವ ಪಾತ್ರಗಳಿಗೆ ಕಥೆಗಾರನು ತನ್ನದೇ ಆದ ರೀತಿಯಲ್ಲಿ ಜೀವ ತುಂಬುತ್ತಾನೆ. ಅದು ಓದುಗನ ಮತ್ತು ಕೇಳುಗನ ಮನಸ್ಸಿನ ಮೇಲೆ
ಅಳಿಸಲಾಗದ ಪರಿಣಾಮ ಬೀರುತ್ತದೆ. ಈ ಜಗತ್ತಿನಲ್ಲಿ ಒಬ್ಬೊಬ್ಬರದು ಒಂದೊಂದು ರೀತಿ, ಅವರು ತಮ್ಮದೇ ಆದ ರೀತಿಯಲ್ಲಿ ಬದುಕುತ್ತಿರುತ್ತಾರೆ. ಬೇರೆಯವರ ಮೇಲೆ ನಮ್ಮ ಬದುಕನ್ನು ಹೇರಲು ಪ್ರಯತ್ನಿಸಬಾರದು. ನಮ್ಮ ಹವ್ಯಾಸ ನಮಗೆ, ಇತರರ ಅಭ್ಯಾಸ ಹವ್ಯಾಸಗಳು ಅವರಿಗೆ ಸೇರಿದ್ದು. ಇತರರ ಬದುಕಿನಲ್ಲಿ ನಾವು ಇಣುಕುವ ಯತ್ನ ಮಾಡಬಾರದು. ಅದನ್ನು ಬಿಂಬಿಸುವ ಒಂದು ಚಿಕ್ಕ ಕಥೆ ಇದೆ. ಇದನ್ನು ಅಚ್ಚಪ್ಪ ಅವರು ಸಂಪಾದಿಸಿರುವ ಕಣ್ಣು ತೆರೆಯುವ ಕಿರುಕಥೆಗಳು 1991 ಈ ಪುಸ್ತಕದಲ್ಲಿ ತೆಗೆದುಕೊಂಡಿದೆ. ಮೂಲ ಕಥೆ 1 ನಿಮಿಷದ ಕಿರುಕತೆ, ಅದಕ್ಕೆ ಒಂದಿಷ್ಟು ಅಣುಕು ಹಾಡುಗಳ ಒಗ್ಗರಣೆ ಸೇರಿಸಿ 6.5 ನಿಮಿಷಕ್ಕೆ ಗೀಸಲಾಗಿದೆ. ಒಬ್ಬ ರಾಜನಿದ್ದ, ಅವನು ಸಂಗೀತ ಪ್ರಿಯ. ಸಂಗೀತ ಕೇಳುತ್ತಾ ಕೇಳುತ್ತಾ ಅವನು ಧ್ಯಾನಸ್ಥ ಸ್ಥಿತಿಯನ್ನು ತಲುಪಿ ಅಪಾರವಾದ ಆನಂದವನ್ನು ಪಡೆಯುತ್ತಿದ್ದ. ಸ್ವತಃ ಅವನು ಉತ್ತಮ ಶಾರೀರ ಹೊಂದಿದ್ದು ಚೆನ್ನಾಗಿ ಹಾಡುತ್ತಿದ್ದ. ಅರಸನಿಗೆ ತಾನು ಸಂಗೀತದಿಂದ ನೆಮ್ಮದಿ ಮತ್ತು ಮನಃಶಾಂತಿ ಪಡೆಯುವಂತೆ, ತನ್ನ ಪ್ರಜೆಗಳು ಸುಖದಿಂದ ಆನಂದದಿಂದ ಸಂಗೀತದ ಸಂಘದಲ್ಲಿ ಇರಲಿ ಎಂಬ ಸದುದ್ದೇಶದಿಂದ ತನ್ನ ರಾಜ್ಯದ ಪ್ರಜೆಗಳು ಸಂಗೀತ ಕಲಿಯಬೇಕು, ನಿತ್ಯದ ವ್ಯವಹಾರದಲ್ಲಿ ಸಂಗೀತವನ್ನು ಉಪಯೋಗಿಸಬೇಕು ಎಂಬ ಕಟ್ಟಳೆಯನ್ನು ತಂದ. ಅಂದಿನಿಂದ ಬೆಳಗಿನ ಕಾಫಿಗೆ ಹೋಗುವ ಗೆಳೆಯರ ಮಾತು ಕೂಡ ಕವನಮಯವಾದವು. ಕಾಫಿಗೆ ಹೋಗೋಣ ಬಾರೋ, ಕಾಸನ್ನು ಕೊಡೋಣ ಬಾರೋ, ಕಾಸನ್ನು ಕೊಟ್ಟು ಕಾಫಿಯ ಕುಡಿಯೋದು ಖುಷಿಯಾಗಿ ಬರೋಣ ಬಾರೋ. ಅದಕ್ಕೆ ಅವನ ಗೆಳೆಯನ ಪುತ್ರ, ಅಂತಿಂಥ ಕಾಫಿ ಇಲ್ಲಿಲ್ಲ, ಇದರಂಥ ಕಾಫಿ ಬೇರೆ ಇಲ್ಲ, ನಾವು ಕುಡಿದ ಕಾಫಿ ಬಿಸಿ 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 ಘಮ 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 ಕಾಫಿ. ಇಂದು ಗಂಡ ಹೆಂಡತಿ ಸಂಭಾಷಣೆ ಹೇಗಿರ್ತಿತ್ತು ಅಂದರೆ, ಹೆಂಡತಿ, ಮಾಲುಗಳೆಲ್ಲೋ ಶಾಪುಗಳೆಲ್ಲೋ ಅಲ್ಲೇ ಇರುವೇನಾ, ನನಗೆ ನೀ ಕೊಡಿಸುವ ಸೀರೆಯ ನೆನೆದು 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 ನನ್ನನೆ ಮರೆತೇನಾ. ಅಂದರೆ ಗಂಡ, ಎಲ್ಲೆಲ್ಲಿ ನೋಡಲಿ ಅಲ್ಲೆಲ್ಲಿ ಸೀರೆಗಳಿವೆ, ಮನೆ ತುಂಬ ಸೀರೆಗಳಿರಲು ಮನ ತುಂಬ ನಾನಿರಲು, ಮತ್ತೇಕೆ ಈ ಶಾಪು, ಮತ್ತೇಕೆ ಆ ಮಾಲು, ಮತ್ತೇಕೆ ಸೀರೆಯ ಮಾತು ಅಂತ ಹೇಳ್ತಾ ಇದ್ದ. ಇನ್ನು ಹುಡುಗರ ಮಾತುಗಳು ಏನಿರ್ತಿದ್ವು ಅಂದರೆ, ಹುಡುಗ ಹೇಳ್ತಾ ಇದ್ದ, ಬೈಕ್ ಹಿಂದೆ ಜಾಗ ಇದೆ ಬರ್ತೀಯೇನೆ, ಬೈಕ್ ಹಿಂದೆ ಜಾಗ ಇದೆ ಬರ್ತೀಯೇನೆ, ನನ್ನ ಸಂಗಡ ಸಂಜೆಯವರೆಗೂ ಇರ್ತೀಯೇನೆ. ಆ ಹುಡುಗಿ ಹೇಳ್ತಾ ಇದ್ಲು, ಬೇಡ ಹುಡುಗ ರಂಗು ರಂಗಿನ ಕನಸು ಬೇಡ, ಬಣ್ಣ ಬಣ್ಣದ ಮಾತಿಗೆ ಮನಸ್ಸು ಕೊಟ್ಟು ನೋವು ಬೇಡ, ಬೇಡ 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 ಹುಡುಗ ರಂಗು ರಂಗಿನ ಕನಸು ಬೇಡ. ಇನ್ನು ಮುದುಕ ಮುದುಕಿರ ಬಿಡ್ತಾ ಇದ್ರೆ ಅವ್ರ ಮಾತು ಹೇಳಿರ್ತಿದ್ರು ಅಂದ್ರೆ, ಮುದುಕ ಹೇಳ್ತಾ ಇದ್ದ, ಗುಟ್ಟಂದು ಹೇಳುವೆ ನೀ ಕೇಳು ಸತಿಯೇ, ಕೆಟ್ಟ ಬುದ್ಧಿಯ ಸ್ವಾಮಿಗಳು ನಿಚ್ಚ ಬುದ್ಧಿಯ ಆಸಾಮಿಗಳು. ಕೆಟ್ಟೋಯ್ತು ಕೆಟ್ಟೋಯ್ತು ಜಗತ್ತೆಲ್ಲ ಕೆಟ್ಟೋಯ್ತು ಅಂದ್ರೆ ಮುದುಕಿ, ಕಳ್ಳ ಒಳ್ಳೆಯವನಾಗಲಾರ ಮಳ್ಳ ಬುದ್ಧಿಯ ಬಿಡಲಾರ, ಸುಳ್ಳು ಬಾಳಿದ್ದು 4 ದಿನದ ಗೋಳಿನಿಂದ ಬಿಡಲಾರೆ. ಇನ್ನದೆ ಹೊಸದಾಗಿ ಮಾಡಿದಂಥ ಹುಡುಗಿಯರು ಏನು ಹೇಳ್ತಾ ಇದ್ರು, ಹೇಗೆ ಹೇಳ್ತಾ ಇದ್ರು ಅಂದರೆ, ಕುಂತ ಸಭಾದಾಗ ನಿಂತುಕೊಂಡು ಹೇಳ್ತೀನಿ ಎಂದಿದ್ರು ನನ್ನ ಗಂಡ ಸರದಾರ, ಕುಂತ ಸಭಾದಾಗ ನಿಂತುಕೊಂಡು ಹೇಳ್ತೀನಿ ಎಂದಿದ್ರು ನನ್ನ ಗಂಡ ಸರದಾರ, 4 ಮಂದಿಯೊಳಗ ಬಲು ದೀರ ಹ್ಯಾಂಗ ಮರಿಲಿವ್ವ ಅವನ ಸಂಸಾರ. ಹಿಂದೆಂದು ಕಾಣದ ಮುಂದೆಂದು ನೋಡದ, ಹಿಂದೆಂದು ಕಾಣದ ಮುಂದೆಂದು ನೋಡದ, ತೋರ್ಸ್ಯಾನ ನನಗೆ ಮೈಸೂರ, ಮತ್ತು ತಿನ್ಸ್ಯಾನ ಇಡ್ಲಿ ಸಾಂಬಾರ, ಮ್ಯಾಗೆ ಕೊಡಿಸ್ಯಾನ ಮ್ಯಾಗೆ ಕೊಡಿಸ್ಯಾನ ಜಿಲೇಬಿ ಜಹಾಂಗೀರ, ಹ್ಯಾಂಗೆ ಮರಿಲಿವ್ವ ಅವನ ಸಂಸಾರ. ಈಗ ಎಲ್ಲೆಡೆ ತಾಳ ರಾಗ ಮಾಂಸಗಳಿದ್ದರು, ಎಲ್ಲರೂ ಅವರವರ ರೀತಿಯಲ್ಲಿ ದೊರೆಯ ನಿಯಮಗಳನ್ನು ಪಾಲಿಸುತ್ತಿದ್ದರು. ಹೀಗಿರುವಾಗ ಒಂದು ದಿನ ಅರಸನ ಕುದುರೆ ಲಾಯಕ್ಕೆ ಬೆಂಕಿ ಬಿತ್ತು. ಕುದುರೆ ಲಾಯದ ಅಧಿಕಾರಿ ಅರಸನ ಬಳಿಯ ವಿಷಯ ತಿಳಿಸಿ ಬೆಂಕಿ ಅವಘಡವನ್ನು ನಿವಾರಿಸಬೇಕು ಎಂದು ಓಡಿ ಓಡಿ ಬಂದ. ಆದರೆ ಅವನು ಮಾಲಕಂಸ ರಾಗವನ್ನು ಕಲಿತಿದ್ದ. ಅವನಿಗೆ ಆ ರಾಗದಲ್ಲಿ ಮಾಲಕಂಸ ರಾಗದಲ್ಲಿಯೇ ಹೇಳಿದ, ಹೇ ಪ್ರಭೋ ಹೇ ಪ್ರಭೋ ಹೇ ಪ್ರಭೋ ಆನಂದದಾತ ಆನಂದದಾತ, ಹೇ ಪ್ರಭೋ ಅನ್ನದಾತ ಹೇ ಪ್ರಭೋ ಅನ್ನದಾತ, ಆ ಅಗ್ನಿದೇವನ ಕುಣಿತ
ಆಹಾ ಅಗ್ನಿ ದೇವನ ಕುಣಿತ ಕುದುರೆ ಲಾಯದಲ್ಲಿ ಅಗ್ನಿ ದೇವನ ಕುಣಿತ. ಅರಸನಿಗೆ ಆ ಅಧಿಕಾರಿಯ ರಾಗ ಇಷ್ಟವಾದರೂ ಅದರಲ್ಲಿ ಏನೋ ಕಷ್ಟ ಇದೆ ಎನಿಸಿ ಅಧಿಕಾರಿಗೆ ಅದೇನೋ ವಿಷಯ ಹೇಳು, ನಿನ್ನ ರಾಗ ಈಗ ರೋಗದಂತೆ ಕಾಣ್ತಾ ಇದೆ ಅಂತ. ಕುದುರೆ ಲಾಯದ ಅಧಿಕಾರಿ ಕುದುರೆ ಲಾಯಕ್ಕೆ ಬೆಂಕಿ ಬಿದ್ದ ವಿಷಯ ತಿಳಿಸಿದ. ಅರಸ ಅಧಿಕಾರಿಯೊಡನೆ ಓಡಿ ಬಂದು ನೋಡಿದ, ಲಾಯವೂ ಇಲ್ಲ, ಒಂದು ಕುದುರೆಯೂ ಇಲ್ಲ, ಎಲ್ಲವೂ ಭಸ್ಮ. ಅರಸ ತನ್ನ ಸಂಗೀತ ಸಂಭಾಷಣೆಯ ಕಟ್ಟಳೆಯನ್ನು ಮರಳೆ ಪಡೆದ. ಅಂದರಿಗೂ ಸಕಲರಿಗೂ ಸಂಗೀತ ಕಾನೂನು ರೋಲ್ ಬೇಕಂತ ಹೇಳಿದ. ಒಂದು ಆಯ್ತು, ಧನ್ಯವಾದ. ಈಗ ಎಮ್ ಎಸ್ ನರಸಿಂಹಮೂರ್ತಿ ಅವರು SSLC ಜಸ್ಟ್ ಪಾಸ್, ಇದು ಲಘುಲೇಖನ. ನಮ್ಮ ದೇಶದಲ್ಲಿ ತೆರಿಗೆ ಮತ್ತು ಹೆರಿಗೆ ಜಾಸ್ತಿನೇ ಆಗ್ತಿದೆ ಅಂತ ವಿಶ್ವ ಮಡದಿಗೆ ಹೇಳ್ದ. ದಂಪತಿಗಳು ರೈಲಿನಲ್ಲಿ ಕೂತು ಪುಣ್ಯಕ್ಷೇತ್ರ ದರ್ಶನಕ್ಕೆ ಹೋಗ್ತಾ ಇದ್ರು. ಎದುರು ಸೀಟಿನಲ್ಲಿ ಕುಳಿತಿದ್ದ ಸಹಪ್ರಯಾಣಿಕ ನಾಣಿ ಮಾಸ್ತರು ಚರ್ಚೆಯಲ್ಲಿ ಭಾಗವಹಿಸಿದರು. ತೆರಿಗೆ ಕಟ್ಬಹುದು, ಹೆರಿಗೆ ಮಾಡಿಸ್ಬೋದು, ಆದ್ರೆ SSLC ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸೋದು ಕಷ್ಟ ಅಂದರು ಮಾಸ್ತರು. ಯಾವ ಕಡೆ ರೈಲು ಪ್ರಯಾಣ ವಿಶ್ವ ಕೇಳಿದ. SSLC ಪೇಪರ್ ವ್ಯಾಲ್ಯೂಯೇಷನ್ ಮುಗಿಸಿದ ಮೇಲೆ ದೇವಸ್ಥಾನಕ್ಕೆ ಹೋಗ್ಲೇಬೇಕು, ಇಲ್ವಾದ್ರೆ ತಲೆ ಕೆಟ್ಟು ಹೋಗುತ್ತೆ. ಕೆಲವು ಮಕ್ಕಳು ಬರೆಯೋ ಉತ್ತರಗಳನ್ನು ಓದಿದ್ರೆ ತಲೆ ಕೂದಲು ಕಿತ್ಕೊಂಡು ಶರ್ಟು ಬನಿಯನ್ನು ಹರ್ಕೊಳ್ಳೋಂಗೆ ಆಗತ್ತೆ. ನಮ್ಮ ವಿದ್ಯಾಮಟ್ಟ ತುಂಬಾ ಕೆಳಕ್ ಕುಸಿತಾ ಇದೆ ಅಂತ ಆತಂಕ ವ್ಯಕ್ತಪಡಿಸಿದ್ರು. ಅಷ್ಟು ಕೆಟ್ಟದಾಗಿ ಬರೀತಾರ? ವಿಶಾಲ ಕುತೂಹಲ. ಫೋಟೋ ಸಿಂಥೆಸಿಸ್ ಅಂದ್ರೆ ಏನು ಅಂತ ಒಂದು ಪ್ರಶ್ನೆ ಇತ್ತು. ಸೂರ್ಯನ ಬೆಳಕಿನಲ್ಲಿ ಗಿಡಗಳಿಂದ ಆಮ್ಲಜನಕ ಬಿಡುಗಡೆ ಆಗುವ ಪ್ರಕ್ರಿಯೆ ಇದು ಅಂತ ಒಂದು ಪಾಯಿಂಟ್ ಹೇಳಿದ್ರು, ನಾವು ಫುಲ್ ಮಾರ್ಕ್ಸ್ ಕೊಡ್ತಾ ಇದ್ವು. ಅವನೇನ್ ಕೊಟ್ಟಿದ್ದ ಉತ್ತರ, ಫೋಟೋ ಸಿಂಥೆಸಿಸ್ ಅಂದ್ರೆ ಇದಕ್ಕೆ ಕಾರಣ ಫೋಟೋಗ್ರಾಫರು. ಆತ ಅಜ್ಜಿ ಫೋಟೋ ತೆಗೆದು ಸಿಂಥೆಟಿಕ್ ಗಾಜ್ ಹಾಕ್ಸಿ ಕಟ್ ಹಾಕ್ಸಿ ಕೊಡ್ತಾನೆ. ಆಮೇಲೆ ನ್ಯೂಟನ್ ಗುರುತ್ವಾಕರ್ಷಣೆಯ ಬಗ್ಗೆ ಕೇಳಿದಾಗ ಹುಡುಗ ಸೇಬಿನ ಮರ ಮರೆತು ತೆಂಗಿನ ಮರ ಹತ್ತಿದ್ದ. ನ್ಯೂಟನ್ ತೆಂಗಿನ ಮರದ ಕೆಳಗಡೆ ಕೂತಿದ್ದ, ಅವನ ತಲೆ ಮೇಲೆ ತೆಂಗಿನಕಾಯಿ ಬಿತ್ತು. ಆಗ ತಲೆ ಕಾಪಾಡಿಕೊಳ್ಳೋ ಬಗ್ಗೆ ಗುರುತ್ವಾಕರ್ಷಣೆ ನಿಯಮಗಳನ್ನು ಬರೆದ. ಇಷ್ಟು ಕಳಪೆ ನಾ ಉತ್ತರಗಳು ಎಂದ ವಿಶ್ವ. ನಮ್ಮ ವ್ಯವಸ್ಥೆ ಆಗಿದೆ, ನಮ್ಮ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಬೋಧನೆ ಆಗ್ತಾ ಇಲ್ಲ. ಭಾರತೀಯ ಸಂಸ್ಕೃತಿಯ ಬಗ್ಗೆ, ರಾಮಾಯಣದ ಬಗ್ಗೆ, ಮಹಾಭಾರತ ಪುರಾಣಗಳ ಬಗ್ಗೆ ನಮ್ಮ ಮಕ್ಕಳಿಗೆ ಏನೇನೂ ಗೊತ್ತಿಲ್ಲ ಎಂದು ಮಾಸ್ತರು ವಿಷಾದಿಸಿದರು. ಕಾರಣ ಏನು? ಹಳ್ಳಿ ಸ್ಕೂಲ್ಗಳಲ್ಲಿ ಮೂರ್ನಾಲ್ಕು ಮೇಸ್ಟ್ರುಗಳು ಇರೋದೇ ಹೆಚ್ಚು, ಎಲ್ಲ ಕೆಲಸ ಅವರೇ ನೋಡಬೇಕು. ಮಧ್ಯಾಹ್ನ ಬಿಸಿ ಊಟ ಮಕ್ಕಳಿಗೆ ಮಾಡ್ಕೊಳ್ಬೇಕು. ಅಡಿಗೆಗಳೇನಾದ್ರೂ ಚಕ್ಕರ್ ಕೊಟ್ರೆ ಹೆಡ್ ಮಾಸ್ಟ್ರೇ ಹೋಗಿ ಸೌಟ್ ಹಿಡಿದು ಸೌದೆ ಒಲೆ ಮುಂದೆ ನಿಂತು ಬೇಳೆನ ಕುದಿಯೋಕೆ ಇಟ್ಟು ಬಂದು ಪಟ ಮಾಡಬೇಕು. ಮತ್ತೆ ಓಡ್ ಹೋಗಿ ಸಾಂಬಾರ್ಗೆ ಉಪ್ಪು ಖಾರ ಹಾಕಿ ಪಟ ಮುಂದುವರಿಸ್ಬೇಕು. ಹಾಗಿದ್ರೆ ಕಾನ್ಸಂಟ್ರೇಷನ್ ಎಲ್ಲಿ ಉಳಿಯುತ್ತೆ ಕೇಳಿದ ವಿಶ್ವ. ಚಿಕ್ಕ ಶಾಲೆಯಲ್ಲಿನ ಮಾಸ್ತರುಗಳ ಸಮಸ್ಯೆ ಯಾರಿಗೂ ಗೊತ್ತಿಲ್ಲ. ಶಾಲೆ ಪ್ರಾರಂಭವಾದ ಮೊದಲು ಮೂರು ತಿಂಗಳು ಪಾಠಗಳೇ ನಡೆಯಲ್ಲ. ಮಕ್ಕಳಿಗೆ ಶೂಗಳನ್ನು ಕೊಡು, ಮಕ್ಕಳಿಗೆ ಸಾಕ್ಸ್ಗಳನ್ನು ಕೊಡು, ಪುಸ್ತಕಗಳನ್ನು ಕೊಡು, ಬ್ಯಾಗ್ ಕೊಡು, ಇದೇ ಆಗ್ಬಿಡುತ್ತೆ. ಜೊತೆಗೆ ಬಿಸಿ ಊಟ, ಕೋಳಿ ಮೊಟ್ಟೆ, ಬಾಳೆಹಣ್ಣು, ಚಿಕ್ಕಿ, ಇದರ ವಿತರಣೆ ಮಾಸ್ತರ ಜವಾಬ್ದಾರಿ. ಹೋಲಿ, ಸಿಲಬಸ್ ಆಗಿದೆ. ಸರ್ಕಾರ ಬದಲಾದಂತೆಲ್ಲ ಶಾಲಾ ಪಠ್ಯ ಪುಸ್ತಕಗಳು ಬದಲಾಗ್ತಿರೋದು ನಮ್ಮ ಮಕ್ಕಳ ದುರ್ದೈವ. ನಮ್ಮ ಕಾಲದಲ್ಲಿ 10-15 ವರ್ಷ ಆದರೂ ಟೆಕ್ಸ್ಟ್ ಬುಕ್ ಚೇಂಜ್ ಆಗ್ತಾ ಇರಲಿಲ್ಲ. ಈಗಂತೂ ಅನೇಕ ಶಾಲೆಗಳಲ್ಲಿ ವಿಷಯಾಧಾರಿತ ಶಿಕ್ಷಕರೇ ಇಲ್ಲ. ಕಡಿಮೆ ಶಿಕ್ಷಕರು ಇರೋ ಶಾಲೆಯಲ್ಲಿ ಎಲ್ಲ ಸಬ್ಜೆಕ್ಟ್ಸ್ನ ಒಬ್ಬರೇ ಬೋಧನೆ ಮಾಡ್ತಾರೆ. ಇದು ಕೂಡ ಸರಿ ಇಲ್ಲ. ಕನ್ನಡ ಮಾಸ್ತರು ಸಮಾಜಶಾಸ್ತ್ರದಲ್ಲಿ ಪರಿಣಿತಿ ಹೊಂದಿರಲ್ಲ, ಗಣಿತ ಸೂತ್ರಗಳು ಅವ್ರಿಗೆ ಏನ್ ಗೊತ್ತಿರುತ್ತೆ ಎಂದರು ಮಾಸ್ತರ್ ನಾಣಿ. ಹಾಗಿದ್ರೆ ಮಾಸ್ತರ್ಗಳು ನೇಮಿಸ್ಕೊಳ್ಳಿ ಎಂದ ವಿಷಯ. ಎಲ್ಲಿ 2008 ಸರ್ಕಾರ ಮಾಸ್ತರುಗಳ ನೇಮಕ ಮಳೆ ಇಲ್ಲ. ಸುಮಾರು 30,000 ಶಿಕ್ಷಕರ ಕೊರತೆ ಇದೆ. ಇವತ್ತು ಹಂಗಾಮಿ ಶಿಕ್ಷಕರನ್ನ ಸಹಾಯಕ್ಕೆ ಪಡಿತಾ ಇದ್ದೀವಿ. ವಿಶ್ವ ಹೆಮ್ಮೆಯಿಂದ ತನ್ನ ಊರಿನ ವಿಷಯವನ್ನು ಹೇಳಿದ. ನಮ್ಮ ಮಾಲೂರಿನ ಮಾರಿಕಂಬಾ ದೇವಾಲಯ ಇದೆಯಲ್ಲ, ಅಲ್ಲಿನ ಟ್ರಸ್ಟ್ನವರು ಸ್ಥಳೀಯ ಸರ್ಕಾರಿ ಪ್ರೌಢಶಾಲೆಗೆ ನುರಿತ ಇಂಗ್ಲಿಷ್ ಮಾಸ್ಟರ್ ಒಬ್ಬರನ್ನ, ಕಂಪ್ಯೂಟರ್ ಟೀಚರ್ ಒಬ್ಬರನ್ನ ಕೊಡ್ತಾರಂತೆ. ಸಂಬಳನೂ ದೇವಾಲಯನೇ ಕೊಡುತ್ತೆ ಎಂದ. ಆದ್ರೆ ಎಲ್ಲ ಊರುಗಳಲ್ಲೂ ಹೀಗಿರಲ್ವಲ್ಲ.
ಈ ಸಲ SSLCಯಲ್ಲಿ ಒಟ್ಟು 53% ಮಾತ್ರ ಫಲಿತಾಂಶ ಬಂದಿತ್ತು. ಫೇಲ್ ಆದವರು 20 ಗ್ರೇಸ್ ಮಾರ್ಕ್ಸ್ ಕೊಟ್ಟು ಮುಂದೆ ತಳ್ಳಿ ಅಂತ ಆದೇಶ ಬಂತು. ಫಲಿತಾಂಶ ಜಾಸ್ತಿ ತೋರಿಸಿದ್ವಿ ಅಲ್ಲ. SSLC ಮಟ್ಟದಲ್ಲಿ ಫೌಂಡೇಶನ್ ಭದ್ರವಾಗಿ ಬೀಳದೆ ಹೋದ್ರೆ ನಾಳೆ ನಮ್ಮ ಮಕ್ಕಳು ಡಾಕ್ಟರ್ ಹೇಗಾಗ್ತಾರೆ, ಇಂಜಿನಿಯರ್ ಹೆಂಗಾಗ್ತಾರೆ? ಕಡಿಮೆ ಫಲಿತಾಂಶ ಬಂದ ಶಾಲೆಗೆ ಸರ್ಕಾರದಿಂದ ನೋಟಿಸ್ ಬರುತ್ತೆ. ವಿದ್ಯಾರ್ಥಿಗಳನ್ನ ಮುಂದಕ್ಕೆ ತಳ್ಳೋದೇನೆ ಶಾಲೆಗಳ ಗುರಿ ಆಗ್ಬಿಟ್ಟಿದೆ ಈಗ. ಇದು ದುರದೃಷ್ಟಕರ ಅಂತ ಅವರು ಬೇಸರ ವ್ಯಕ್ತಪಡಿಸಿದ್ರು. ನಮಗೆ ಇದ್ದ ಟೀಚರ್ಗಳು ವಿಶ್ವ ಹೇಳ್ದ, ನಮಗಿದ್ದ ಟೀಚರ್ಗಳು ಹಂಗಲ್ಲ, ಜೀವ ತೆಗೀತಿದ್ರು, ಕೈ ಮುರಿತಾ ಇದ್ರು. ಆಗ ವಿಶಾಲು, ವಧೆಗಳು ತಿಂದ ನಮ್ಮ ಯಜಮಾನರು SSLCಯಲ್ಲಿ ಫಸ್ಟ್ ಕ್ಲಾಸ್ ಬಂದಿದ್ದ ಅದಕ್ಕೇನೆ ಎಂದು ತಮಾಷೆ ಮಾಡಿದಳು. ಈಗ ಜಸ್ಟ್ ಪಾಸ್ ಆದ್ರೆ ಸಾಕು ಮೇಡಮ್, ಕ್ವಾಲಿಟಿ ಆಫ್ ಎಜುಕೇಶನ್ ಕೂಗ್ತಾ ಇದೆ. SSLC ಪಾಸ್ ಆದ ಹುಡುಗರಿಗೆ ಡಯೇರಿಯಾ ಆದಾಗ ಲೀವ್ ಅಪ್ಲಿಕೇಶನ್ ಬರೆಯೋಕೆ ಸ್ಪೆಲ್ಲಿಂಗ್ ಗೊತ್ತಾಗೋದಿಲ್ಲ ಎಂದರು ಮಾಸ್ತರು. ಆಗ ವಿಶ್ವ, ಡಯೇರಿಯಾ ಮಾಡೋದು ಸುಲಭ, ಸ್ಪೆಲ್ಲಿಂಗ್ ಬರೆಯೋದು ಕಷ್ಟ ಎಂದ. ಶಾಲಾ ಕಟ್ಟಡದ ದುರಸ್ತಿ ಕಾಲಕಾಲಕ್ಕೆ ಆಗ್ತಾ ಇಲ್ಲ. ಹೆಣ್ಣು ಮಕ್ಕಳಿಗೆ ಸರಿಯಾದ ಶೌಚಾಲಯಗಳು ಇಲ್ಲ. ಶಾಲೆಯ ಕಿಟಕಿ ಬಾಗಿಲುಗಳು ಭದ್ರ ಇಲ್ಲ. ಹಳೆ ಬ್ಲ್ಯಾಕ್ ಬೋರ್ಡ್ ಮೇಲೆ ಬರೆದರೆ ಸರಿಯಾಗಿ ಕಾಣದೇ ಇಲ್ಲ. ಮಾಸ್ತರು ತಮ್ಮ ಕಷ್ಟಗಳನ್ನು ಹೇಳಿಕೊಂಡರು. ಸರ್ಕಾರ ಇದನ್ನು ಗಮನಿಸಬೇಕು ಎಂದು ವಿಶಾಲು. ಒಂದು ತಿಂಗಳು ಇತರೆ ಎಲ್ಲ ಭಾಗ್ಯಗಳನ್ನು ನಿಲ್ಲಿಸಿ ಶಾಲಾ ಭಾಗ್ಯ ಅಂತ ಶುರು ಮಾಡಬೇಕು. ಶಾಲೆಗೆ ಅಗತ್ಯವಾದ ಉಪಕರಣಗಳು ಎಲ್ಲ ಪೂರೈಸಿ ದುರಸ್ತಿ ಮಾಡಿಸಿದ್ರೆ ಇಡೀ ನಾಡು ಸಂತೋಷ ಪಡುತ್ತೆ ಎಂದೇಳು. ಆಗ ವಿಶ್ವ, ಈಗ ಮಿಸ್ಟೆ, ಈಗ ದೇವಾಲಯ ಟೂರ್ ಯಾಕೆ ಮಾಡ್ತಿರೋದು ಎಂದ. ದೇವರಿಗೆ ನಾನು ಕಷ್ಟ ಹೇಳೋಕೆ ಹೋಗ್ತಾ ಇದ್ದೀನಿ, ಬೇರೆ ಯಾರು ಹೇಳಿದ್ರು ಪ್ರಯೋಜನ ಇಲ್ಲ. ಮಕ್ಕಳ ಕಷ್ಟಕ್ಕೆ ಪರಿಹಾರ ಸಿಗ್ತಾ ಇಲ್ಲ, ಅದಕ್ಕೆ ದೇವರಿಗೆ ಕೈ ಮುಗಿದು, ದೇವರೇ ಅಮಾಯಕರಾದ ಮಕ್ಕಳು ನಮ್ಮ ಇಂದಿನ ರಾಜಕೀಯ ವ್ಯವಸ್ಥೆಗೆ ಸಿಲುಕಿ ನಲುಗ್ತಿದ್ದಾರೆ, ಅವರಿಗೆ ಒಳ್ಳೆ ಶಿಕ್ಷಣ ದಯಪಾಲಿಸಪ್ಪ ಅಂತ ಬೇಡ್ಕೊಳಕ್ ಹೋಗ್ತಾ ಇದ್ದೀನಿ ಎಂದರು. ನಮಸ್ಕಾರ. ಚಿಂತನೆಗೆ ಅಚ್ಚುವ ಲೇಖನಕ್ಕಾಗಿ ಧನ್ಯವಾದಗಳು. ಈಗ ನಾನು ಕ್ಲೇಮ್ ಮಾಡಬಲ್ಲ ಒಂದು ಲಘು ಲೇಖನ, ನಂತರ ಕಮಲಾಕ್ಷಿಯವರು. ಶೀರ್ಷಿಕೆ ನೋಡಿದ ಊರಿನ ನೋಡದ ಸ್ಥಳಗಳು. ಇತ್ತೀಚೆಗೆ ನಮ್ಮ ಪ್ರವಾಸದ ಭರಾಟೆ, ಅದರಲ್ಲೂ ವಿದೇಶಿ ಯಾತ್ರಿಯಕ್ಕೂ ಹೆಚ್ಚಾಗಿದೆ. ನಿಮ್ಮ ಕೈಯ ಕಾಸು ಮೇಲ್ಗೋಟೆ ನಾಮ, ಏನಾದರೂ ಮಾಡಿಕೊಳ್ಳಿ ಅಥವಾ ಹೇಗಾದರೂ ಹಾಕ್ಕೊಳ್ಳಿ ನಾಮ ಅಂತೀರಾ, ಹೋಗಲಿ ಬಿಡಿ. ನಾನು ಇಲ್ಲಿ ಹೇಳ ಹೊರಟಿರೋದು ಆ ವಿಷಯ ಅಲ್ಲವೇ ಅಲ್ಲ. ನೀವು ಪ್ರವಾಸ ಹೊರಟಿರೋ ವಿಷಯ ಬೆಳಗಿನ ವಾಯು ಸಂಚಾರದ ಅವಿಭಾಜ್ಯ ಅಂಗವಾದ ಕಾಫಿ ಕಟ್ಟೆ ಸಭೆಯಲ್ಲಿ ಒಬ್ಬ ಮಿತ್ರನಿಗೆ ತಿಳಿಸುತ್ತೀರಿ, ಅಷ್ಟು ಸಾಕು ಬಿಡಿ. ಅವನು ನಿಮ್ಮ ಎಲ್ಲ ಇತರ ಮಿತ್ರರಿಗೆ ಹಿತಚಿತ್ತುಗಳಿಗೂ ತಮಟೆಯ ಸಹಾಯವಿಲ್ಲದೆ ತಿಳಿಸುವ ಕಂತ್ರಾಟನ್ನು ಅವನು ತಂತಾನೇ ತೆಗೆದುಕೊಳ್ಳುತ್ತಾನೆ. ನೀವು ಕಾಫಿ ಕಟ್ಟೆಯಿಂದ ಮನೆ ತಲುಪುವ ಹೊತ್ತಿಗೆ ಆ ದಿನ ಕಾಫಿ ಕಟ್ಟೆಗೆ ಬಾರದಿರುವವರು ಇತರರು ಹಾಗೂ ಸಕಲರಿಂದ ನಿಮಗೆ ಫೋನ್ ಪುಂಕಾನುಪುಂಕವಾಗಿ ಬರತೊಡಗುತ್ತದೆ. ವಿದೇಶಿ ಪ್ರವಾಸ ಹೋಗ್ತಾ ಇದೆಯಂತೆ, ಅಭಿನಂದನೆ, ಶುಭ ಪ್ರವಾಸ. ನನಗೇನು ತರ್ತೀಯ? ಪಾಸ್ಪೋರ್ಟ್ ಹುಷಾರು, ಟ್ರಾವೆಲ್ ಕಾರ್ಡ್ ತಗೋ, ನಗದು ಕಡಿಮೆ ಇರಲಿ. ಅಬ್ಬ, ಎಷ್ಟು ತರಹೇವಾರಿ ಪ್ರಶ್ನೆಗಳು. ಪಾಪ, ಮೊದಲ ಬಾರಿ ವಿದೇಶಕ್ಕೆ ಹೋಗುವವರಿಗೆ ಇಂಥ ಪುಕ್ಕಟೆ ಸಲಹೆಗಳು ದಾರಿದೀಪವೇ ಸರಿ. ಕೇಳು ಜನ್ಮೇಜಿಯ ರೀತಿ ಕಿವಿ ಕೊಟ್ಟರೆ ಏನು ನಷ್ಟ? ಇದರ ಜೊತೆಗೆ ಇನ್ನೂ ಹಲವು ಪೂರ್ವಾನುಭವಿಗಳು ಅಲ್ಲಿ ಹೋದಾಗ ಅದನ್ನು ನೋಡೋದನ್ನು ಮರಿಬೇಡ, ಇದನ್ನು ಮರಿಬೇಡ, ಪ್ರವಾಸಿ ಸಂಸ್ಥೆಯರ ಪಟ್ಟಿಯಲ್ಲಿ ಇಲ್ಲದಿದ್ದರೂ ನೀನೇ ಹೋಗಿ ಬಾ, ಇಂಥ ಸಲಹೆಗಳು ನೀಡುತ್ತಾರೆ. ಇವೆಲ್ಲ ನೀವು ಗೂಗಲ್ನಲ್ಲಿ ಕೂತಲ್ಲೇ ಪರ್ಯಟನೆ ಮಾಡುವಾಗ ತಿಳಿದು ಬಂದದ್ದೇ. ಆದರೂ ಮಿತ್ರರ ಸ್ವಾನುಭವದ ಅಮೃತವಾಕುಗಳಿಗೆ ಹೋಗ್ಬಿಡಲು ಅಡಿಯೇನು ಬರೆದಿಟ್ಟುಕೊಳ್ಳುತ್ತೀರಿ. ಪ್ರವಾಸ ಆರಂಭವಾಗುತ್ತದೆ, ಆಗದೇಕು ಬಿಡಿ, ಕಾಲ ಕಾಯುವುದಿಲ್ಲ. ಲಂಡನ್ ಅವರ ವೀಕ್ಷಣೆ ಮುಚ್ಚಿಟ್ಕೊಳ್ಳಿ. ಎಂದಿನಂತೆ ಪ್ರವಾಸಿ ಸಂಸ್ಥೆಯವರು ಟ್ರಫಾಲ ಚೌಕ, ಬಕಿಂಗ್ಹಾಮ್ ಪ್ಯಾಲೇಸ್, ಬೇಕರ್ ಸ್ಟ್ರೀಟ್, ಶರ್ಲಾಂಗ್ ಪ್ರತಿಮೆ ಮತ್ತು ಅಂದರೆ ಇತರ ಸ್ಮಾರಕಗಳನ್ನು ಲಂಡನ್ ಇಂಥ ಮೋಜನ್ನು ತೋರಿಸುವ ಮುತುವರ್ಜಿ ವಹಿಸುತ್ತಾರೆ. ಆದರೆ ಕ್ರಿಕೆಟ್ಪ್ರಿಯರು ವಿಶ್ವವಿಖ್ಯಾತ ಲಾರ್ಡ್ಸ್ ಮೈದಾನವನ್ನು, ಸ್ಪಿನ್ ಗಾರ್ಡಿಗ ಚಂದ್ರಶೇಖರ್ ಪವಾಡ ಸೃಷ್ಟಿಸಿದ ಓವಲ್ ಮೈದಾನವನ್ನು ನೋಡುವ ತುಡಿತಾ ಉಣ್ಣಿರುತ್ತಾರೆ. ವಸ್ತು ಸಂಗ್ರಹಾಲಯಗಳನ್ನು ನೋಡುವ ಹಂಬಲದವರು ಇರುತ್ತಾರೆ. ಆದರೆ ಪ್ರವಾಸದ ಬಿಗಿ ವೇಳಾಪಟ್ಟಿಯಲ್ಲಿ
ಇವೆಲ್ಲ ಸಾಧ್ಯವಿಲ್ಲ ಎನ್ನುತ್ತಾರೆ ಪ್ರವಾಸ ವ್ಯವಸ್ಥಾಪಕರು. ಬಿಡುವಿನ ವೇಳೆಯಲ್ಲಿ ಹೋಗಿ ಬರೋಣವೆಂದರೆ ಸಮಾನ ವಯಸ್ಕರು ಸಿಗೋದಿಲ್ಲ, ಸಮಾನ ಮನಸ್ಕರು ಸಿಗುವುದಿಲ್ಲ. ಅಲ್ಲದೆ ಗೊತ್ತಿಲ್ಲದ ದೇಶದಲ್ಲಿ ತಿರುಗಾಡುವುದಂತೂ ಅಪಾಯಕಾರಿ. ಜೊತೆಗೆ ಸಮಯದ ಕೊರತೆ ಅಂತ ನಿಮ್ಮ ಕನಸಿನ ಮತ್ತು ಸ್ನೇಹಿತರಿಂದ ಕೇಳಿದ್ದ ಹಾಗೂ ಗೂಗಲ್ ವಿಡಿಯೋನಲ್ಲಿ ನೋಡಿ ಆಶಿಸಿದ್ದ ಸ್ಥಳಗಳು ಕನಸಿನಲ್ಲೇ ಉಳಿಯುತ್ತದೆ. ಹೀಗೆಯೇ ನಮ್ಮದೇ ನಿವೇಶನದಲ್ಲಿ ಸಾಲ ಹೊತ್ತುಕೊಂಡು ಕಟ್ಟಿದ ಮನೆ ಕೂಡ ನಮ್ಮ ಕನಸಿನ ಮನೆಯಂತೆ ಇರುವುದಿಲ್ಲ ಅಲ್ಲವೇ? ಈ ಕೊರತೆಯ ಬಗ್ಗೆ ಒಬ್ಬ ಮಿತ್ರನೊಂದಿಗೆ ಲೋಕಾಭಿರಾಮವಾಗಿ ಚರ್ಚಿಸುತ್ತಿದ್ದೆ. ಅವನು, ಹೌದಯ್ಯ, ಈ ವ್ಯವಸ್ಥಿತ ಪ್ರವಾಸ ಹೋಗುವವರ ಹಣೆ ಬರುವ ಹೀಗೆ ಕಾಸು ಹಾಡು ತಲೆನೋವುಗಳು ಅಂದ್ರೆ ಅಂದ್ಕೊಂಡೆ ಅಂದಂತೆ ನೋಡೋಕ್ಕೂ ಆಗಲ್ಲ ಅಂತ ಅಂದುಕೊಂಡಂತೆ ನೋಡೋಕ್ಕಾಗಲ್ಲ ಎಂದು ಮಾತನಾಡುತ್ತಿದ್ದಾಗ ಕಾಫಿ ಬಂತು. ಅದನ್ನು ನಿಧಾನವಾಗಿ ಕೊಟ್ಟು ಕೊಡಿಸುತ್ತಾ ನಾನು ಹೋದಾಗ ಈ ಥರ ಆಗಲಿಲ್ಲ ಎಂದು ಮಾತು ನಿಲ್ಲಿಸಿದ. ನನಗೆ ಮಾತಿನ ನಡುವೆ ಅವನ ಈ ವಿರಾಮಗಳು ಸುತರಾಮ್ ಇಷ್ಟವಾಗಲಿಲ್ಲ. ಅವನ ಮಾತಿಗೆ ಇಂಧನ ಹಾಕುವಂತೆ ಮತ್ತೆ ಎಂದು ಪ್ರಶ್ನಿಸಿದೆ. ಅವನು ಸಾವಕಾಶವಾಗಿ ಕಾಫಿ ಮುಗಿಸಿ, ಏನಾಯಿತು ಅಂದರೆ ನನ್ನ ದೊಡ್ಡಪ್ಪನ ಮಗ ರಘು ಲಂಡನ್ನಲ್ಲೇ ಇರೋದು, ಅದೇ ಕಣೆಯ ಆರಡಿ ಉದ್ದದ ಸೈಂಧವ, ನೀನು ನೋಡಿರ್ಬೋದು. ಹೌದು ನೋಡಿ, ಬಹಳ ವರ್ಷವಾಯಿತು ಎಂದೆ. ನಾನು ಲಂಡನ್ನಲ್ಲಿ ಅವನ ಮನೆಯಲ್ಲಿ ಠಿಕಾಣಿ ಹಾಕಿದ್ದೆ. ಯು ಕೆ ವೀಸಾಗೆ ಅವನೇ ಎನ್ಒಸಿನೂ ಕೊಟ್ಟಿದ್ದ. ಒಂದು ತಿಂಗಳಿದ್ದೆ, ಶನಿವಾರ ಭಾನುವಾರ ಎಲ್ಲ ಕಡೆ ಕಾರಲ್ಲೇ ಸುಸ್ಸೋನು, ಉಳಿದ ದಿನ ನಾನೇ ಮೆಟ್ರೋದಲ್ಲಿ ಪೋಲಿ ಎಳಿತಿದ್ದೆ. ಬಹಳ ಮಜವಾಗಿತ್ತು. ಇಡೀ ಯು ಕೆಯಲ್ಲಿ ಒಂದು ಕಲ್ಲನ್ನು ಬಿಟ್ಟಿಲ್ಲ ಅಂತೀನಿ. ನೀನು ಹಾಗೆ ಯಾರ್ದಾರು ಬಾಲ ಹಿಡಿಬೇಕಾಗಿತ್ತು ಎಂದು ಪಾಪ ಇದೇ ವಯಸ್ಸ ಹೇಳ್ತಾ ಇದ್ದಾನೆ. ಬಡಯಿ ಅಂತ ಬಾಯಿ ಬಿಡೋದು ಸರಿಯಲ್ಲ ಅಂತ ಅವನಿಂದ ಬೀಳ್ಕೊಂಡೆ. ಪ್ರತಿ ಬಾರಿ ಪ್ರವಾಸದಿಂದ ವಾಪಸ್ ಬಂದ ಮೇಲೂ ಪ್ರವಾಸದ ವರದಿ ಕೇಳುವವರು ಪ್ರಶ್ನಿಸುವವರ ದಾಳಿಯನ್ನು ಎದುರಿಸುವುದು ಒಂದು ಪ್ರಯಾಸದ ವಿಷಯವಾಗಿದೆ. ಕಳೆದ ವರ್ಷ ನಾವು ಆಸ್ಟ್ರೇಲಿಯಾ ನ್ಯೂಜಿಲೆಂಡ್ ಪ್ರವಾಸ ಹೋಗಿ ಬಂದಾಗಲೂ ಹೀಗೆ ಆಯಿತು. ಆಸ್ಟ್ರೇಲಿಯಾದಲ್ಲಿ ಏನೇನು ನೋಡಿದಿರಿ ಎಂದು ಕೇಳುವವರಿಗೆ ಮೆಲ್ಬೋರ್ನ್, ಕೇನ್ಸ್, ಬ್ರಿಸ್ಬೇನ್, ಗೋಲ್ಡ್ ಕೋಸ್ಟ್, ಸಿಡ್ನಿ ಇಂದ ಉತ್ತರಿಸಿದಾಗ, ಓ ಹಾಗಾದರೆ ನೀವು ಅಡಿಲೇಡ್, ಪರ್ತ್, ಹೋಬರ್ಟ್ ನೋಡಿಲ್ಲ ಅನ್ನಿ ಎಂದು ಹಲವು ತಣ್ಣಗೆ ಪ್ರಯತ್ನಿಸುತ್ತಿದ್ದರು. ಅಡಿಲೇಡ್ ಪ್ರವಾಸದ ಪಟ್ಟಿಯಲ್ಲಿ ಇರಲೇ ಇಲ್ಲ, ಪರ್ತ್ ಬೇರೊಂದು ದುಃಖ ವಿಪರೀತ ದೂರ. ಆದರೆ ಈ ಪ್ರತಿಕ್ರಿಯೆಗಳು ನೋಡಲಿಲ್ಲ ಎಂಬ ಕೊರಗನ್ನು ನಮ್ಮಲ್ಲೂ ಬಿತ್ತುವುದರಲ್ಲಿ ಸಫಲವಾಗುತ್ತಿದ್ದವು. ಹಾಗೆ ನ್ಯೂಜಿಲೆಂಡಲ್ಲಿ ನಾವು ನೋಡಿದ ದೊಡ್ಡ ನಗರಗಳು ಆಕ್ಲೆಂಡ್ ಮತ್ತು ಕ್ರೈಸ್ಟ್ ಚರ್ಚ್ ಮಾತ್ರ. ಉಳಿದ ಸ್ಥಳಗಳು ಸಣ್ಣ ಪಟ್ಟಣಗಳು, ರೋಟರಾವಾ, ಕ್ವಿನ್ಸ್ಟೌನ್, ಟ್ವೈಸಲ್ ಅಂತ ಚಿಕ್ಕ ನಗರ. ವೆಲಿಂಗ್ಟನ್ ನೋಡಲಿಲ್ವಾ, ಡನೆಡಿನ್ ನೋಡಲಿಲ್ವಾ ಎಂದು ಕೇಳಿದ್ರೆ ಇಲ್ಲ ಅನ್ನೋದು ವಿಧಿ ಇರಲಿಲ್ಲ. ದುಬಾಯಿಗೆ ನಾವು ಹೋಗಿದ್ದಾಗ ಫ್ಯೂಚರ್ ಮ್ಯೂಸಿಯಂ ಎಂಬ ಅತ್ಯಾಧುನಿಕ ನಿರ್ಮಾಣವನ್ನು ನಾವು ನೋಡಲಾಗಲಿಲ್ಲ. ಎರಡು ತಿಂಗಳ ಮುಂಚೆ ಆನ್ಲೈನಲ್ಲಿ ಟಿಕೆಟ್ ಕಾದಿರಿಸಬೇಕಂತೆ. ಪ್ರವಾಸ ವ್ಯವಸ್ಥಾಪಕನಾಗಲಿ ಮತ್ತಾರಾಗಲಿ ನಮಗೆ ಈ ವಿಷಯ ಹೇಳಿರಲೇ ಇಲ್ಲ. ನಮ್ಮ ಜೊತೆ ಬಂದ ಪ್ರವಾಸಿಗರು ಪಾಪ ನಮ್ಮಂಥ ಅಜ್ಞಾನಿಗಳೇ. ಆಸಕ್ತರಿಗೆ ಟಿಕೆಟ್ ಕಾದಿರಿಸಿ ನಮ್ಮಿಂದ ಪ್ರತ್ಯೇಕವಾಗಿ ದುಡ್ಡು ವಸೂಲು ಮಾಡಲು ಪ್ರವಾಸ ವ್ಯವಸ್ಥಾಪಕನಿಗೆ ಅವಕಾಶವಿತ್ತು. ಆದರೆ ಅವನು ಹಾಗೆ ಮಾಡಲಿಲ್ಲ. ಪ್ರವಾಸದ ವೇಳೆ ನಮಗೆ ತೃಪ್ತಿಯಾದಷ್ಟು ನೋಡಿದ್ದೇವೆ ಎಂದು ನಮಗೆ ನಾವೇ ಸಮಾಧಾನ ಪಟ್ಟುಕೊಂಡು ಮನಃಶಾಂತಿ. ಇಲ್ಲದಿದ್ದರೆ ಮನಸ್ಸಿನೊಳಗೆ ಅಂತಕಾಲ ಮತ್ತು ಮನೆಯವರಲ್ಲಿ ವಾಗ್ವಾದ ಎಲ್ಲ ಕಟ್ಟಿಟ್ಟ ಬುತ್ತಿ. ಹಾಗಾಗಿ ಪ್ರವಾಸ ಹೋಗಿ ಬಂದ ಮೇಲೆ ಸ್ಥಿತಪಜ್ಞರಾಗಿ ನೋಡದ ಸ್ಥಳಗಳನ್ನು ಕೂತಲ್ಲೇ ನೋಡಲು ಕಾಫಿ ಲೋಟ ಕೈಯಲ್ಲಿ ಹಿಡಿದು ಗೂಗಲ್ಗೆ ಶರಣಾಗಿ. ಅದೇ ಮತ್ತೊಮ್ಮೆ ಉಣ್ಣುವೆ ಕದಾ ತೆಗೆಯ ಗಾದೆ ಮಾತಿನ ರೀತಿ, ಹೋಗುವ ಮೊದಲು ನೀವು ಮಾಡಿದ್ದು ಅಂಥ ಕೆಲಸವೇ ಅಲ್ಲವೇ? ನಮಸ್ಕಾರ. ಈಗ ಕಮಲಾಕ್ಷಿಯವರು. ಎಲ್ಲರಿಗೂ ನಮಸ್ಕಾರ. ಇಂದಿನ ಸಾಹಿತ್ಯ ದಾಸೋಹದ ಅಧ್ಯಕ್ಷರೇ ಹಾಗೂ ಎಲ್ಲ ಸಾಹಿತ್ಯಾಸಕ್ತರೇ, ಇಂದು ಒಂದು ಲಘು ಪ್ರಬಂಧವನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿರುವೆ. ಶೀರ್ಷಿಕೆ ಊಹಾಪೋಹಗಳೆಂಬ ಸುಳಿ. ಇದೇನು ಯಾವುದೋ ಅಂತೆ ಕಂತೆ ಸುದ್ದಿಯನ್ನ ತೆಗೆದುಕೊಂಡಿ ಬಂದಿರಬೇಕು ಅಂದ್ಕೊಂಡ್ರ? ಇಲ್ಲ, ಹಾಗಲ್ಲ. ಅಂತೆ ಕಂತೆ ವಿಚಾರಗಳ ಕುರಿತು ಒಂದಷ್ಟು ಹರಟುವ ಅಂತ. ಅಂತೆ ಕಂತೆ ವಿಚಾರಗಳನ್ನ ಊಹಾಪೋಹ, ವದಂತಿ, ಪುಕಾರು, ಗಾಳಿ ಸುದ್ದಿ, ಗುಲ್ಲು,
ಹಾರಿಕೆ ಸುದ್ದಿ, ಗಾಸಿಪ್ ಎಂದೆಲ್ಲ ಕರೆಯಲಾಗುತ್ತೆ. ಊಹಾಪೋಹಗಳಿಗೆ ಯಾವುದೇ ಆಧಾರ ಇರೋದೇ ಇಲ್ಲ. ಅವುಗಳ ಸತ್ಯಾಸತ್ಯತೆಗಳನ್ನ ದುರ್ಬೀನ್ ಹಾಕೊಂಡೇ ಹುಡುಕ್ಬೇಕು. ವಸ್ತುನಿಷ್ಠ ವಿಚಾರಗಳಿಗೂ ಊಹಾಪೋಹಗಳಿಗೂ ಎಣ್ಣೆ ಸೀಗೆ ಇದ್ದ ಹಾಗೆ. ಒಂಥರ ಉದ್ಬತ್ತಿ ಹಚ್ಕೊಂಬ ಅಂದ್ರೆ ಊರನ್ನೇ ಸುಟ್ಕೊಂಡ್ ಬಂದ್ರಂತೆ ಎನ್ನೋ ಹಾಗೆ ಈ ಊಹಾಪೋಹಗಳು. ಒಂದು ಸಣ್ಣ ವಿಚಾರ ಸಿಕ್ಕರು ಸಾಕು, ಬೇರೆಯವರ ಮುಂದೆ ಸುಣ್ಣ ಬಣ್ಣ ಹಚ್ಚಿ ಮಸಾಲೆ ಹಾಕಿ ರಸವತ್ತಾಗಿ ಬಿತ್ತರಿಸುವ ಗೀಳು ಇರುವವರೇ ಈ ಊಹಾಪೋಹಗಳ ಕರ್ತೃಗಳು. ಆಗಾಗ್ಗೆ ಊಹಾಪೋಹ ವಿಚಾರಗಳನ್ನ ಸೃಷ್ಟಿಸಿ ಗಾಳಿ ಸುದ್ದಿಯನ್ನ ಬಿತ್ತದಿದ್ದರೆ ಅಂಥವರಿಗೆ ಊಟ ಸೇರೋದೂ ಇಲ್ಲ, ಸರಿಯಾಗಿ ನಿದ್ದೆ ಕೂಡ ಬರೋದಿಲ್ಲ. ಆ ರೀತಿ ಚಡ್ಪಡಿಸ್ತಾರೆ. ಊಹಾಪೋಹ ಸೃಷ್ಟಿಸಲು ಇಂತಹುದೇ ವಿಚಾರ ಬೇಕು ಅಂತಿಲ್ಲ. ಯಾರದೋ ಮನೆಯ ಮುಂದೆ ಕಾಗೆ ಕಾ ಕಾ ಎಂದು ಅರಚಿದರೂ ಸಾಕು. ಇಲ್ಲವೇ ಇಬ್ಬರು ಜೊತೆಯಾಗಿ ನಿಂತು ಮಾತನಾಡುದು ಕಣ್ಣಿಗೆ ಬಿದ್ದರೂ ಸಾಕು. ಕೇಳಲು ಕಿವಿ ಸಿಕ್ಕರೆ ಸಾಕು ಅಂತ ಕಾದಿದ್ದು ಸನ್ನಿವೇಶಗಳನ್ನ ತಮ್ಮ ಕಲ್ಪನೆಗೆ ಸಿಕ್ಕಂತೆ ಬಣ್ಣಿಸೋದೇ ಅಂಥವರ ಗೀಳು. ನವವಿವಾಹತೆ ಒಬ್ಳು ತವರಿಗೆ ಒಬ್ಬಳೆ ಬಂದ್ರೆ ಆ ವಿಚಾರ ಊಹಾಪೋಹಿಗಳ ಕಣ್ಣು ಕಿವಿ ನಾಲಿಗೆಗೆ ರಸಗಬಳ ಸಿಕ್ಕಂತೆ. ರೀ ಪಂಕಜನ್ ನೋಡಿದ್ರ, ಆ ಖುಷಿ ಮದುವೆ ಆಗಿ ಇನ್ನೂ 2 ತಿಂಗಳಾಗಿಲ್ಲ, ಆಗ್ಲೇ ಒಬ್ಳೆ ತವರ್ ಮನೆ ಬಂದ್ಬಿಟ್ಟಿದ್ದಾಳೆ. ಇಲ್ಲಿದ್ದಾಗ್ಲೇ ಯಾರ ಜೊತೆನೂ ಹೊಂದ್ಕೋತಾ ಇರ್ಲಿಲ್ಲ, ಇನ್ನು ಗಂಡನ್ ಜೊತೆ ಹೊಂದ್ಕೊಂಡು ಹೇಗ್ ಸಾಧ್ಯ ಅಂತೀನಿ ಎಂದು ತಮಗನ್ನಿಸಿದ್ದೇ ಸತ್ಯ ಎನ್ನುವಂತೆ ಗುಲ್ಲೆಬ್ಬಿಸಿ ಸಮಾಧಾನ ಪಡುತ್ತಾರೆ ಈ ಊಹಾಪೋಹಿಗಳು. ಪಕ್ಕದ ಮನೆಯ ಗಂಡ ಹೆಂಡತಿ ಏರು ಧ್ವನಿಯಲ್ಲಿ ಮಾತನಾಡಿದರೆ ಊಹಾಪೋಹಕ್ಕೆ ಒಂದು ರುಚಿಕಟ್ಟಾದ ಅಡಿಗೆ ಸಿಕ್ಕ ಹಾಗೆ. ಬಾಯಿಂದ ಬಾಯಿಗೆ ವಿಷಯ ಹರಿದಾಡುತ್ತಾ ಪತಿ ಪತ್ನಿ ವಿಚ್ಛೇದನ ತೆಗೆದುಕೊಳ್ಳುವರಂತೆ ಎನ್ನುವವರೆಗೆ ಸುದ್ದಿಯನ್ನ ಹರಡಿಬಿಡುತ್ತಾರೆ. ಟಿವಿ, ಸಿನಿಮಾ, ಶಾಪಿಂಗ್, ಹೀಗೆ ಊಹಾಪೋಹಿಗಳಿಗೆ ನಿಲುಕದ ತಾಣಕವೇ ಇಲ್ಲ. ಹಾಗಾಗಿ ಇವರು ಒಂದು ರೀತಿಯಲ್ಲಿ ಸರ್ವಾಂತರ್ಯಾಮಿ ದೇವರ್ಷಿ ನಾರದರ ಹಾಗೆ. ಈಗಿನ ದೃಶ್ಯ ಮಾಧ್ಯಮಗಳು ಇದರಲ್ಲಿ ಎತ್ತಿದ ಕೈ ನೋಡಿ. ಆಕಸ್ಮಿಕವಾಗಿ ಸಿಕ್ಕವರೊಡನೆ ನಗುತ್ತಾ ಮಾತನಾಡುವವರು ಈ ಊಹಾಪೋಹಿಗಳ ಕಣ್ಣಿಗೆ ಬಿದ್ದರೆ ಇವರ ನಾಲಿಗೆಗೆ ಹಬ್ಬ. ಇವರ ಭೇಟಿಯ ಕುರಿತು ಹಲವು ರೂಪ ನೀಡಿ ಅವರ ನಡುವೆ ಸಂಬಂಧ ಕಟ್ಟಿಬಿಡುವ ಹಂತದವರೆಗೂ ಬೆಳೆಸಿ ನೈಜ ವಿಷಯವನ್ನ ಕುರೂಪಗೊಳಿಸಿಬಿಡುತ್ತಾರೆ. ಸರ್ಕಾರಿ ಸಂಸ್ಥೆಗಳಲ್ಲಿ ವರ್ಗಾವಣೆ ಸಾಮಾನ್ಯ. ನಮ್ಮೊಬ್ಬ ಸಹೋದ್ಯೋಗಿ ನಮ್ಮಲ್ಲಿ ಯಾರೇ ಹೊಸದಾಗಿ ಬರುವ ಮುನ್ನ ಅವರ ಬಗ್ಗೆ ಅವರಿವರಿಂದ ಮಾಹಿತಿ ಕಲೆ ಹಾಕಿ, ಅಯ್ಯೋ ಅವ್ರ ಜೊತೆ ಕಷ್ಟ ರೀ, ಅವರು ಹಾಗಂತೆ ಹೀಗಂತೆ ಎಂದು ಅವರ ಸ್ವಭಾವದ ಕುರಿತು ನಮ್ಮಲ್ಲಿ ಭೀತಿಯತ ಬಿತ್ತಿ ಬಿಡುತ್ತಾರೆ. ಅಷ್ಟು ಚಪಲಗಾತಿ ಆಕೆ. ಅವರು ಹೇಳೋದಕ್ಕೂ ಅವರುಗಳು ಇರೋದಕ್ಕೂ ಯಾವುದೇ ಸ್ವಾಮ್ಯತನೇ ಇರ್ತಿರ್ಲಿಲ್ಲ. ಇನ್ನು ಬಡ್ತಿ ಸಿಕ್ಕರಂತೂ ಹಾಗೆ ಹೋಯ್ತು. ಅವರು ಅರ್ಹತೆಯಿಂದ ಪಡೆದರು ಎನ್ನುವುದನ್ನ ಸಹಿಸದ ಊಹಾಪೋಹಿಗಳು ಶಿಫಾರಸಿನಿಂದಲೋ ಇಲ್ಲ ಯಾವುದೋ ಸ್ನೇಹದ ಕಾರಣದಿಂದಲೋ ಪಡೆದರು ಎಂದು ಗುಲ್ಲೆಬ್ಬಿಸಿ ಸಂತಸ ಪಡುವ ಗೀಳು. ಮದುವೆಗೆ ಮುನ್ನ ಹೆಣ್ಣಿನ ಚಾರಿತ್ರ್ಯದ ಬಗ್ಗೆ ವದಂತಿಗಳನ್ನ ಹರಿಯಬಿಟ್ಟು ವಿವಾಹಕ್ಕೆ ಅಡ್ಡಗಾಲು ಹಾಕುವ ಜನರು ಕೂಡ ಇಂತಹ ಸಾಲಿಗೆ ಸೇರಿದವರು. ಮದುವೆ, ಗೃಹ ಪ್ರವೇಶ, ನಾಮಕರಣ, ಜನ್ಮದಿನ, ಹೀಗೆ ಜನ ಸೇರುವ ಸ್ಥಳಗಳೇ ಊಹಾಪೋಹಗಳ ಮೂಲ. ಅಲ್ಲಿನ ಸನ್ನಿವೇಶಗಳಲ್ಲಿ ಸಿಕ್ಕ ಸಣ್ಣ ಎಳೆಯನ್ನು ಚೂಯಿಂಗಮ್ಮಿನಂತೆ ಎಳೆದು ಯಾರಾದರೂ ಕಿವಿ ತಲುಪಿಸಿದರೆ ಗಾಳಿ ಸುದ್ದಿಯನ್ನ ಊದಿಬಿಡುವರು. ಇದೇನೋ ಈಗ್ಲೇ ಹೊರಟ್ಬಿಟ್ರ, ಯಾಕೋ ಅವರು ನಿಮ್ಮನ್ನ ಸರಿಯಾಗಿ ಮಾತಾಡಿಸ್ದಂಗೆ ಕಾಣಿಸ್ಲಿಲ್ಲ, ಯಾರೋ ಹೊಸ ಸ್ನೇಹಿತರು ಸಿಕ್ಕಿರ್ಬೇಕೇನೋ, ನಿಮ್ ಜೊತೆ ಸರಿಯಾಗಿ ಒಂದು ಫೋಟೋ ಕೂಡ ತೆಗೆಸ್ಕೊಳ್ಳಿಲ್ಲ ಅಂತೀನಿ ಅಂತ ತಮ್ಮ ಕಲ್ಪನೆಯನ್ನ ಹೇರೇ ಬಿಡುತ್ತಾರೆ. ಕೆಲವೊಮ್ಮೆ ಊಹಾಪೋಹಗಳು ಅತಿಯಾದರೆ ಸಂಬಂಧದ ಸಾಮರಸ್ಯವನ್ನ ಹಾಳು ಮಾಡುತ್ತವೆ. ಅನಿವಾರ್ಯವಾಗಿ ಮಹಿಳೆಯೋರ್ವಳು ಪುರುಷನೊಡನೆ ಓಡಾಡಿದರೆ ಅವರಿರ್ವರ ನಡುವೆ ಇಲ್ಲದ ಸಂಬಂಧಗಳನ್ನ ಸೃಷ್ಟಿಸಿ ಅವರಿಬ್ಬರ ಮನೆಯವರಿಗೆ ಬೇಡದ ವಿಚಾರ ತಲುಪಿದಾಗ ಸಂಭ್ರಮಿಸುವ ವಿಘ್ನ ಸಂತೋಷಿಗಳು ಈ ಊಹಾಪೋಹಿಗಳು. ಶಾಸಕರೊಬ್ಬರು ದೆಹಲಿಗೆ ಹೋದ್ರೆ ಸಾಕು, ಕೆಲವೇ ದಿನಗಳಲ್ಲಿ ಶೀಘ್ರವಾಗಿ ಮುಖ್ಯಮಂತ್ರಿ ಬದಲಾಗ್ತಾರಂತೆ, ಮಂತ್ರಿಮಂಡಲ ವಿಸ್ತರಣೆ ಆಗುತ್ತಂತೆ, ಅವರೇನೋ ಪಕ್ಷ ಬದಲಾಯಿಸ್ತಾರಂತೆ, ಚುನಾವಣೆ ಸನ್ನಿಹಿತ ಆಯ್ತಂತೆ, ಇಂತಹ ಊಹಾಪೋಹಗಳನ್ನ ಹಬ್ಬಿಸಿ ಜನರನ್ನ ಗೊಂದಲಕ್ಕೆ ನೂಕೇ ಬಿಡ್ತಾರೆ.
ಆಟ ಯಾವುದೇ ಪಂದ್ಯವಾಗಿರಲಿ ಸೋಲು ಗೆಲುವುಗಳಿಗೂ ಊಹಾಪೋಹಗಳ ವಿಮರ್ಶೆ ಚಕಿತವಾಗಿಸುತ್ತದೆ. ಅಸಂಬದ್ಧ ಕಾರಣಗಳಿಂದ ಗೆದ್ದರು ಇಲ್ಲವೇ ಸೋತರು ಎಂದು ಗಾಳಿ ಸುದ್ದಿಯನ್ನ ಅಬ್ಬಿಸಿಬಿಡ್ತಾರೆ. ಕೆಲವೊಮ್ಮೆ ಇವು ಹಾಸ್ಯಕ್ಕೂ ಕಾರಣವಾಗುತ್ತೆ. ಗಾಜಿನ ಮನೆಯಲ್ಲಿ ನಿಂತವರು ಬೇರೆಯವರತ್ತ ಕಲ್ಲು ಎಸಿಬಾರದು ಎಂಬ ಮಾತಿದೆ. ಊಹಾಪೋಹಗಳನ್ನ ಸೃಷ್ಟಿಸಿ ಸುದ್ದಿ ಬಿತ್ತರಿಸುವವರ ಬಗ್ಗೆ ಸಾಮಾನ್ಯವಾಗಿ ಎಲ್ಲರಿಗೂ ತಿಳಿದೇ ತಿಳಿಯುತ್ತದೆ. ಈ ಗೀಳು ಪುನರಾವರ್ತನೆಯಾದಾಗ ಅವರು ನಗೆಪಾಟಲಿಗೂ ಗುರಿಯಾಗಬೇಕಾಗುತ್ತೆ. ಒಂಥರ ಹುಲಿ ಬಂತು ಹುಲಿ ಎಂಬ ಮಾತಿನಂತೆ ಊಹಾಪೋಹಿಗಳು ಸತ್ಯ ಹೇಳಿದಾಗಲೂ ಊಹಾಪೋಹ ಎಂದು ಅದನ್ನು ತಳ್ಳಿ ಹಾಕುವ ಸಾಧ್ಯತೆ ಇದ್ದೇ ಇರುತ್ತದೆ. ಹಾಗಾಗಿ ಸನ್ನಿವೇಶಗಳ ವಸ್ತುನಿಷ್ಠ ವಿಚಾರ ಹಂಚಿಕೊಳ್ಳುವುದು ಸದಾ ಅಪೇಕ್ಷಣೀಯ ಅಲ್ಲವೇ? ಅವಕಾಶವನ್ನ ನೀಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಧನ್ಯವಾದ ಕಮಲಾಕ್ಷಿ ಅವರೇ. ಈಗ ಸರಸ್ವತಿ ನಟರಾಜ್, ಅವ್ರ ನಂತರ ಮಾಧುರಿ ಕೃಷ್ಣ. ಎಲ್ಲರಿಗೂ ನಮಸ್ಕಾರ. ನಾನು ಈ ದಿನ ಒಂದು ಸಣ್ಣ ಕಥೆಯನ್ನು ಓದ್ತಾ ಇದ್ದೇನೆ. ಕಥೆಯ ಶೀರ್ಷಿಕೆ ನಿರಾಕರಣ ಅಂತ. ಬೆಳಗ್ಗೆ ಬಂದ ಗಾಯತ್ರಿ ಮುಖ ನೋಡುತ್ತಲೇ ಏನೋ ಸಮಸ್ಯೆಯನ್ನು ತಂದಿದ್ದಾಳೆಂದು ತಿಳಿಯಿತು. ಕೇಳಿದೆ, ಜಯ, ನಮ್ಮ ಆಶಾಗೆ ಒಳ್ಳೆ ಸಂಬಂಧ ಬಂದಿದೆ, ಅವರೆಲ್ಲ ಒಪ್ಕೊಂಡು ನಮ್ಮ ಒಪ್ಪಿಗೆಗೆ ಕಾಯ್ತಾ ಇದ್ದಾರೆ, ಏನ್ ಮಾಡ್ಲಿ ಗೊತ್ತಾಗ್ತಾ ಇಲ್ಲ. ಇದೇನ್ ಗಾಯತ್ರಿ, ಒಳ್ಳೆ ಸಂಬಂಧ ಒಪ್ಕೊಂಡಿದ್ದಾರೆ ಅಂತಿ, ಇನ್ನೇನು ಯೋಚನೆ? ಆಶಾ ಬೇಡ ಅಂದ್ಲ? ಅವಳಿನ್ನೂ ಬೇಡ ಅಂದಿಲ್ಲ, ನನಗೆ ಏನೋ ಗೊಂದಲ, ಅದಕ್ಕೆ ನಿನ್ನ ಹತ್ರ ಬಂದೆ. ನೋಡಲು ಸುಮಾರಾಗಿರುವ ಆಶಾಗೆ 3 ವರ್ಷದಿಂದ ಗಂಡು ಹುಡುಕುತ್ತಿದ್ದಾರೆ. ಪ್ರತಿ ಸಲ ಗಂಡುಗಳ ಭೇಟಿಯಾದಾಗಲೊಮ್ಮೆ ಅವರ ಮನೆಯ ವಾತಾವರಣ ಬಿಗಡಾಯಿಸುತ್ತಿದೆ. ತೀರಾ ಕಳಪೆಯಾದ ಸಂಬಂಧ ಬರುತ್ತೆ, ಇಲ್ಲ ಬಂದವರು ಹುಡುಗಿ ಇಷ್ಟವಾಗಲಿಲ್ಲ ಅಂತ ಹೇಳಿ ಹೋಗ್ತಾರೆ. ಒಟ್ಟಿನಲ್ಲಿ ಕಂಕಣ ಭಾಗ್ಯ ಕೂಡಿ ಬಂದಿಲ್ಲ ಇವಳಿಗೆ. ಇವಳಿಗೆ ಮದುವೆಯಾಗದೆ ಇವಳ ಅಣ್ಣನಿಗೂ ಮಾಡಲಾಗುತ್ತಿಲ್ಲ. ಆಶಾಳು ಒಮ್ಮೊಮ್ಮೆ, ಆಂಟಿ ನನ್ಗ್ಯಾಕೆ ಈ ಶಿಕ್ಷೆ, ಮದುವೆ ಆಗದಿದ್ರೆ ಅಷ್ಟೇ ಹೋಯ್ತು, ಈ ಗಂಡುಗಳ ಎದುರು ಕೂತು ಕೂತು ಸಾಕಾಯ್ತು, ನಮ್ಮಮ್ಮಂಗ್ ನೀವಾದ್ರೂ ಹೇಳಿ, ಯಾರನ್ನು ಕರೆಸ್ಬೇಡ ಅಂತ, ಬೇಕಾದ್ರೆ ಅಣ್ಣಂಗ್ ಮದುವೆ ಮಾಡ್ಲಿ ಎಂದು ತನ್ನ ಅಳಲನ್ನು ತೋಡಿಕೊಳ್ತಾಳೆ. ಇದೀಗ ಗಾಯತ್ರಿ ಒಳ್ಳೆಯ ಸಂಬಂಧ ಸಿಕ್ಕಿದೆ ಅಂದ್ರು ಒಪ್ಪೋಕೆ ಹಿಂದೆ ಮುಂದೆ ಮಾಡ್ತಿದ್ದಾಳೆ ಅಂದ್ರೆ ಆ ಒಳ್ಳೆಯದರ ಹಿಂದೆ ಇನ್ನೇನೋ ಇದೆ ಅಂತಲೇ ಅವಳು ವಿವರಿಸಿದಳು. ಕಥೆಯೊಳಗೊಂದು ಕತೆ. ಜಯ, ಈಗ ಬಂದಿರೋ ಹುಡುಗ ಬ್ಯಾಂಕ್ ನಲ್ಲಿ ಕೆಲಸದಲ್ಲಿದ್ದಾನೆ, ಒಬ್ಬನೇ ಮಗ. ಆದರೆ ಹುಡುಗನಿಗೆ ಇದು 2ನೇ ಮದುವೆ. ಅಂದ್ರೆ ಮೊದಲೇ ಹೆಂಡತಿ ಇಲ್ವಾ ಡಿವೋರ್ಸಿನ? ಇಲ್ಲ ಇಲ್ಲ, ಅವರು ಮಾಡದ ತಪ್ಪಿಗೆ ಶಿಕ್ಷೆ ಅನುಭವಿಸ್ತಾ ಇದ್ದಾರೆ. ಸುನಿಲ್ಗೆ ಈ ಊರಿನ ಸುಧಾ ಜೊತೆ ಸಂಬಂಧ ಗೊತ್ತಾಗಿತ್ತು. ಹುಡುಗನ ಮನೆಯವರು ಎಲ್ಲ ನೋಡಿ ಒಪ್ಪಿಕೊಂಡು ಬಂದಿದ್ದಾರೆ. ಸುಧಾ ಈ ಮದುವೆಗೆ ಒಪ್ಪಲಿಲ್ವಂತೆ. ಇಷ್ಟು ಒಳ್ಳೆ ಸಂಬಂಧ ತಪ್ಪಿ ಹೋಗುತ್ತೆ ಅಂತ ಗಲಾಟೆ ಮಾಡಿದ್ರಂತೆ ಅವಳ ಅಪ್ಪ ಅಮ್ಮ. ಆಗ ಅವಳು ಯಾರನ್ನೋ ಲವ್ ಮಾಡ್ತಿರೋ ವಿಷಯ ಬಾಯಿ ಬಿಟ್ಟಿದ್ದಾಳೆ. ಹುಡುಗ ಬೇರೆ ಜಾತಿ, ಅವ್ರ ಮನೆತನಕ್ಕೂ ಇವರ ಮನೆತನಕ್ಕೂ ಸರಿ ಹೋಗಲ್ಲ ಅಂತ ಅಪ್ಪ ಅಮ್ಮ ಒಪ್ಪಿಕೊಂಡಿಲ್ಲ. ಸುಧಾ ಹಠ ಹಿಡಿದ್ಲಂತೆ. ಅವರ ಅಮ್ಮ ಇನ್ನೂ ಮೊಂಡು, ನಾನ್ ನೋಡಿರೋ ಈ ಸಂಬಂಧ ಒಪ್ಕೊಳ್ದೆ ಹೋದ್ರೆ ನಿನ್ ಕಣ್ಣೆದ್ರಿಗೆ ಸುಟ್ಕೊಂಡು ಸತ್ ಹೋಗ್ತೀನಿ ಅಂತ ಬ್ಲಾಕ್ ಮೇಲ್ ಮಾಡಿದ್ದಾರೆ. ಅಮ್ಮ ಮೊದ್ಲೇ ಹಠ ಜಾಸ್ತಿ ಅಂತ ಹೆದರ್ಕೊಂಡು ಸುಧಾ ಮದುವೆಗೆ ಒಪ್ಕೊಂಡ್ಲಂತೆ. ಮದುವೆಗೆ ಮೊದ್ಲು ಎಲ್ಲಾದ್ರೂ ಆಚೆ ಕಳಿಸಿ ಅಂತ ಹುಡುಗ ಕೇಳಿದ್ರೆ ಒಬ್ಬಳನೇ ಕಳಿಸದೆ ಜೊತೆಗೆ ಯಾರನ್ನಾದ್ರೂ ಕಳಿಸ್ತಿದ್ರಂತೆ. ವರನ್ ಮನೆಯವರಿಗೂ ಇದೇನು ಈಗಿನ ಕಾಲದಲ್ಲೂ ಹೀಗೆ, ಇದೆಲ್ಲ ವಿಚಿತ್ರ ಅನ್ಸಿತ್ತು. ಅವಳು ಗಂಡಿನ ಮನೆಯವರಿಗೆ ತನಗೆ ಮದುವೆ ಇಷ್ಟ ಇಲ್ಲ ಅಂತ ಎಲ್ಲ ಹೇಳ್ಬಿಡ್ತಾಳೋ ಅಂತ ಆತಂಕ ತಾಯಿಗೆ. ಗಾಯತ್ರಿ ಹೇಳುತ್ತಿದ್ದಂತೆ ಎಲ್ಲಾ ಕಣ್ಣೆದುರು ನಡೆದಂತಾಯಿತು. ನಾನು ಅಲ್ಲೇ ಪ್ರೇಕ್ಷಕಳಾಗಿದ್ದೆ. ಮದುವೆ ಮನೆ ಧಾರೆ ಮುಗಿದು ಊಟಕ್ಕೆ ಹೋಗುವವರೆಲ್ಲ ಹೋಗಿ ಅರ್ಧಕ್ಕರ್ಧ ಜನ ಖಾಲಿಯಾಗಿದ್ದಾರೆ. ಪುರೋಹಿತರು ವಧುವರರಿಗೆ ನಾಗೋಲಿ ಲಾಜಾ ಹೋಮ ಮಾಡಿಸಿ ಹೆಣ್ಣು ಒಪ್ಪಿಸಿಕೊಡುವ ಶಾಸ್ತ್ರವೂ ಆಯಿತು. ಈಗ ಗಂಡಿನ ಕಡೆಯವರು ಹುಡುಗಿಯನ್ನು ಬಿಡದಿ ಮನೆಯಲ್ಲೇ ಮನೆ ತುಂಬಿಸಿಕೊಳ್ಳಬೇಕಿದೆ. ತಾಯಿ ಇಟ್ಟ ಮಡಿಲಕ್ಕಿ ಸಮೇತ ಮದುಮಗಳು ಗೃಹ ಪ್ರವೇಶ ಮಾಡಬೇಕಿದೆ. ಹುಡುಗಿ ಅದುವರೆಗೂ ಮೌನ ಗೌರಿ ಅಂತಿದ್ದವಳು ಈಗ ತಲೆ ಎತ್ತಿ ತನ್ನ ಅತ್ತೆ ಮಾವನ ಕಡೆ ನೋಡ್ತಾ ಹೇಳ್ತಿದ್ದಾಳೆ, ಅಂಕಲ್ ಆಂಟಿ ನೀವು ನನ್ನ ಕ್ಷಮಿಸಬೇಕು, ನನಗೆ ಈ ಮದುವೆ ಇಷ್ಟ ಇಲ್ಲ, ನಾನು ಬೇರೆ ಒಬ್ಬರನ್ನು ಇಷ್ಟಪಡ್ತಿದ್ದೀನಿ, ಈ ಮದುವೆಗೆ ನನ್ನ ಬಲವಂತವಾಗಿ ಒಪ್ಪಿಸಿದ್ದಾರೆ, ನಾನು ನಿಮ್ಮ ಮನೆಗೆ ಬಂದ್ರೆ ನಿಮಗೂ ಅನ್ಯಾಯ ಮಾಡಿದ ಹಾಗಾಗುತ್ತೆ, ನನಗೂ ಅನ್ಯಾಯವಾಗುತ್ತೆ, ನನ್ನ ಹೀಗೆ ಕಳುಹಿಸಿಕೊಡಿ, ನಾನು ಹೊರಟು ಹೋಗುತ್ತೇನೆ. ಅವಳು ಆ ಹಿರಿಯರ ಕಾಲಿಗೆ ಬೀಳುತ್ತಿದ್ದಾಳೆ. ಒಂದೇ ಕ್ಷಣದಲ್ಲೇ ಅಲ್ಲೆಲ್ಲಾ ಕೋಲಾಹಲವಾಗಿದೆ. ಹುಡುಗಿಯ ತಾಯಿ, ಸುಧಾ ನಿಂಗೇನು ತಲೆ ಕೆಟ್ಟಿದೀಯಾ ಎಂದು ಅಬ್ಬರಿಸುತ್ತಿದ್ದಾರೆ. ತಂದೆ ಏನೂ ತೋಚದೆ ಕಳವಳಗೊಂಡಿದ್ದಾರೆ. ಸುಧಾಳ ತಾಯಿ ಒಮ್ಮೆಲೆ ಮಗಳ ಬಳಿ ಬಂದು, ಇದೇನ್ ಮಾಡ್ತಿದ್ದಿ ನೀನು, ನಮ್ಮ ಮರ್ಯಾದೆ ಕಳಿಬೇಕು ಅಂತ ಇದೆಯಾ ಎನ್ನುತ್ತಿದ್ದಾರೆ. ಸುಧಾ ತಾಯಿಯಿಂದ ಬಿಡಿಸಿಕೊಳ್ಳುತ್ತಾ, ನೀ ನನ್ನನ್ನು ಧಾರೆ ಎರೆದು ಕೊಟ್ಟಾಯ್ತು, ಈಗ ನಾನು ನಿನಗ್ ಸೇರಿದವಳಲ್ಲ, ನನಗೂ ನಿನಗೂ ಇದ್ದ ಸಂಬಂಧ ಕಡಿದು ಹೋಯ್ತು ಎನ್ನುತ್ತಿದ್ದಾಳೆ. ಸುನೀಲ್ ತಂದೆ ನಾಗರಾಜ್, ಇದೇನ್ ಸ್ವಾಮಿ ಏನ್ ನಡೀತಿದೆ ಎಂದು ಬೀಗರನ್ನು ಕೇಳುತ್ತಿದ್ದಾರೆ. ಸುನೀಲ್ ಅವಕ್ಕಾಗಿ ನಿಂತಾನೆ. ಸುನೀಲ್, ಏನಿದು ಸುಧಾ, ತಮಾಷೆ ಮಾಡ್ತಿಲ್ಲ ತಾನೆ,
ನೋಡು ಎಲ್ಲ ನಮ್ಮನ್ನೇ ನೋಡ್ತಿದ್ದಾರೆ ಎಂದು ಬೆಲ್ಲಗೆ ಹೇಳುತ್ತಿದ್ದಾನೆ. ಸುಧಾ ಅವನೆಡೆಗೆ ಕೈ ಮುಗಿಯುತ್ತಾ, ನನ್ನನ್ನು ಕ್ಷಮಿಸಬೇಕು, ಈ ಮದುವೆ ನನ್ನ ಇಷ್ಟಕ್ಕೆ ವಿರೋಧವಾಗಿ ನಡೆಯುತ್ತಿದೆ, ನಿಮಗೆ ಅನ್ಯಾಯ ಮಾಡ್ತಿದ್ದೀನಿ ನಾನು, ದಯವಿಟ್ಟು ನನ್ನ ಕಳಿಸಿ ಕೊಡಿ ಎನ್ನುತ್ತಿದ್ದಾಳೆ. ಮೊದ್ಲೇ ಹೇಳೋಕೆನಾಗಿತ್ತು, ಎಲ್ಲರೆದುರಿಗೂ ಮಾನೆ ತೆಗೆಯೋಕೆ ನೋಡ್ತಿದೀಯಾ, ದೊಡ್ಡವರಾಗಿ ನಿಮಗಾದ್ರೂ ಬುದ್ಧಿ ಇರ್ಲಿಲ್ವೇ, ನಾಗರಾಜ ಕೋಪಾವಿಷ್ಟರಾಗಿ ಕೇಳುತ್ತಿದ್ದಾರೆ. ಸುಧಾಳ ತಂದೆ ಹಿಡಿಯಷ್ಟಾಗಿದ್ದಾರೆ, ತಾಯಿ ಅಳುತ್ತಾ ಕುಳಿತಿದ್ದಾರೆ. ಹೌದು ಅಂಕಲ್, ಅವರೆಲ್ಲವಾದ್ರೂ ನಾನು ಹೇಳ್ಬೇಕಿತ್ತು, ಆದ್ರೆ ಏನು ಮಾಡ್ಲಿ, ಈ ಮದುವೆಗೆ ಒಪ್ತಾ ಇದ್ರೆ ನಮ್ಮಮ್ಮ ಸುಟ್ಟುಕೊಂಡು ಪ್ರಾಣ ಬಿಡ್ತೀನಿ ಅಂತ ಹೆದರಿಸಿದ್ರು. ಅಪ್ಪನೂ ಸಪೋರ್ಟ್ ಮಾಡ್ಲಿಲ್ಲ. ತಾಯಿಯಾದವಳ ಸಾವಿಗೆ ಕಾರಣವಾದರೆ ಅನ್ನೋ ಭಯ ನನ್ನನ್ನು ಈ ಮದುವೆಗೆ ಒಪ್ಪಿಕೊಳ್ಳುವಂತೆ ಮಾಡ್ತು. ನಾನಿಷ್ಟಪಟ್ಟವನ ಮೇಲಿನ ಪ್ರೀತಿ ನಿಮಗೆ ನಿಜ ತಿಳಿಸುವಂತೆ ಧೈರ್ಯ ಕೊಡ್ತು. ನೀನೇನೋ ಸುಲಭವಾಗಿ ಹೇಳ್ಬಿಟ್ಟೆ, ನನ್ ಮಗನ್ ಕಥೆಯೇನು, ಈಗ ಮದುವೆಯಾಗಿ ತಾಳಿ ಕಟ್ಟಿಸ್ಕೊಂಡ್ಮೇಲೆ ಹುಡುಗಿ ಅವನನ್ನ ಬಿಟ್ಟು ಹೋದ್ಲು ಅಂದ್ರೆ ಅವನ ಜೀವನ ಹಾಳಾಗಲ್ವೇ? ನಮ್ ಮರ್ಯಾದೆ ಗತಿ ಏನು? ಜನ ತಲೆಗೊಂದು ರೀತಿ ಮಾತಾಡ್ತಾರೆ, ನಾವು ನೇಣ ಹಾಕೋಬೇಕಷ್ಟೇ. ದಯವಿಟ್ಟು ಹಾಗೆ ಮಾತಾಡ್ಬೇಡಿ ಆಂಟಿ, ನನ್ನಿಂದ ನಿಮಗೆಲ್ಲ ಅನ್ಯಾಯವಾಗಿದೆ. ಆದ್ರೆ ನಾನು ವಿಷಯ ಮುಚ್ಚಿಟ್ಟು ಅವನ ನೆನಪಲ್ಲೇ ನಿಮ್ ಮಗನ ಜೊತೆ ಸಂಸಾರ ಮಾಡಿದ್ರೆ ಅದು ಇನ್ನೂ ತಪ್ಪಾಗುತ್ತೆ. ನೀವು ಒಳ್ಳೆ ಹುಡುಗಿನ ನೋಡಿ ಮದುವೆ ಮಾಡಿ. ನಾನು ಇರೋ ವಿಷಯ ತಿಳಿಸಿ ಇದ್ರಲ್ಲಿ ನಿಮ್ಮ ತಪ್ಪೇನಿಲ್ಲ, ತಪ್ಪೆಲ್ಲ ನಂದೆ ಅಂತ ಒಪ್ಪಿಸ್ತೀನಿ. ನಿಮ್ ಮನೆಗೆ ಬಂದು ನಿಮ್ಗೆ ಮೋಸ ಮಾಡ್ಲಾರೆ ಆಂಟಿ, ದಯವಿಟ್ಟು ನನ್ನ ಕಳಿಸಿ ಕೊಡಿ. ಅವಳು ಅಳುತ್ತಾ ಹೇಳುತ್ತಿದ್ದರೆ ಒಬ್ಬೊಬ್ಬರ ಮನಸ್ಸಿನಲ್ಲಿ ಒಂದೊಂದು ಯೋಚನೆ, ಎಲ್ಲ ಮೌನವಾಗಿ ಮುಖ ಮುಖ ನೋಡುತ್ತಿದ್ದರು. ಅದುವರೆಗೂ ಸುಂದರವಾದ ಕನಸಿನಲ್ಲಿ ತೇಲುತ್ತಿದ್ದ ಸುನಿಲ್ ಬೇಗನೆ ವಾಸ್ತವಕ್ಕೆ ಬಂದ. ತನ್ನ ಕೊರಳಿನಲ್ಲಿದ್ದ ಹಾರ ತೆಗೆಯುತ್ತಾ, ಅಪ್ಪ ಅಮ್ಮ ಒಳಗೆ ಬನ್ನಿ ಎಂದು ಕೊಠಡಿಯ ಒಳಗೆ ಕರೆದುಕೊಂಡು ಹೋಗಿ ಬಾಗಿಲು ಹಾಕಿಕೊಂಡ. ಒಂದೆರಡು ನಿಮಿಷದಲ್ಲೇ ಹೊರಗೆ ಬಂದು ನೆಂಟರಿಗೆ ತಮ್ಮ ವಸ್ತುಗಳನ್ನು ಪ್ಯಾಕ್ ಮಾಡಿಕೊಳ್ಳಲು ಹೇಳಿದ. ಸುಧಾಳ ಕಡೆ ತಿರುಗಿ, ನೀನ್ ಮಾಡಿದ್ ನಮ್ಮಟ್ಟಿಗೆ ಅನ್ಯಾಯವಾದ್ರೂ ನಿನ್ನ ಧೈರ್ಯಕ್ಕೆ ಮೆಚ್ಚಲೇಬೇಕು, ಹೋಗು, ಈ ಮದುವೆಯಿಂದ ನಿನ್ನನ್ನು ಬಿಡುಗಡೆ ಮಾಡಿದ್ದೀನಿ ಎಂದು ಒಳಗೆ ಹೋದ. ಸುಧಾ ತನ್ನವರನ್ನೆಲ್ಲ ಧಿಕ್ಕರಿಸಿ ಮದುಮಗಳ ವೇಷದಲ್ಲೇ ಮದುವೆ ಮನೆಯಿಂದ ಹೊರಟು ಹೋದಳು. ಅವಳನ್ನು ತಡೆಯುವ ಶಕ್ತಿ ಯಾರಿಗೂ ಇರಲಿಲ್ಲ. ಕಣ್ಣೆದುರಿಗೆ ಎಲ್ಲಾ ನಡೆಯುತ್ತಿದ್ದಂತಿತ್ತು. ಆ ಹುಡುಗಿ ಸರಿಯೇ, ಅವರಮ್ಮ ಮಾಡಿದ್ದು ತಪ್ಪೇ, ಆ ಹುಡುಗನ ಮನೆಯವರಿಗೆ ಆದ ಅನ್ಯಾಯಕ್ಕೆ ಯಾರು ಕಾರಣ? ಸುಧಾ ತಾನು ಪ್ರೀತಿಸಿದವನನ್ನು ಮರೆತು ಸುನಿಲ್ನೊಂದಿಗೆ ಸುಖವಾಗಿದ್ದರೆ ಹೇಗಿರುತ್ತಿತ್ತು? ಪ್ರಶ್ನೆಗಳು ಮುಚ್ಚುತ್ತಿತ್ತು. ಗಾಯತ್ರಿ ಹೇಳುತ್ತಿದ್ದಳು, ನನಗ್ ಗೊತ್ತು ಇದ್ರಲ್ಲಿ ಸುನಿಲ್ ಮನೆಯವರ ತಪ್ಪಿಲ್ಲ ಅಂತ. ನೆಂಟರಿಷ್ಟು ಆಡ್ಕೊಂಡ್ರೆ ನಾಳೆ ಆಶಾ ನನ್ನ ಎರಡನೇ ಸಂಬಂಧಕ್ಕೆ ಕೊಟ್ರಿ ಅಂತ ಕೋಪ ಮಾಡ್ಕೊಂಡ್ರೆ ನಿನಗೆ ಈ ಸಂಬಂಧ ಇಷ್ಟವೇ ಗಾಯತ್ರಿ? ಇಂಥ ಹುಡುಗ ಖಂಡಿತ ಮತ್ತೆ ಸಿಗಲ್ಲ ಅಜಯ. ಎಷ್ಟು ಹುಡುಗರನ್ನ ನೋಡಿದ್ದಾಯ್ತು, ಆಶಾಗಿಂತ ಸಾಮಾನ್ಯವಾಗಿರೋರು ಬೇಡ ಅಂದಾಗ ಎಷ್ಟು ಅಳುತ್ತಿದ್ಲು ಗೊತ್ತಾ? ಹುಡುಗ ಚೆನ್ನಾಗಿದ್ದಾನೆ, ಒಳ್ಳೆ ಕೆಲಸ, ಅಪ್ಪ ಅಮ್ಮ ಒಳ್ಳೆ ಜನ, ಬಿಡೋಕ್ಕೂ ಇಷ್ಟವಿಲ್ಲ, ಮನಸ್ಸಿಗೆ ಏನೋ ಸ್ವಲ್ಪ ಅಳುಕು, ಯಾರೇನಂತಾರೋ ಅಂತ ಭಯ. ನೀನು ಕನ್ವಿನ್ಸ್ ಆದ್ರೆ ಸರಿ. ಆಶಾ ಅಭಿಪ್ರಾಯ ಕೇಳಿದ್ಯಾ? ಇಲ್ಲ, ಮಾತಾಡಿಲ್ಲ. ಇಷ್ಟು ಒಳ್ಳೆ ಸಂಬಂಧ ಅವಳೆ ಯಾಕೆ ಬೇಡ ಅಂತಾಳೆ? ಮದುವೆ ಆಗ್ಲಿಲ್ಲ ಅಂತ ನಾನು ಅಂದಾಗೆಲ್ಲ ಅವಳು ಎಷ್ಟು ಅಳ್ತಾ ಇದ್ಲು ಗೊತ್ತಾ? ನಾನು ಅವಳನ್ನು ತುಂಬಾ ನೋಯಿಸಿದ್ದೀನಿ. ಅವಳ ಕಣ್ಣಲ್ಲಿ ನೀರು, ಅವಳ ಭುಜ ತಟ್ಟಿದೆ. ಈಗೇನ್ ಮಾಡ್ಲಿ ಹೇಳು? ಗಾಯತ್ರಿ ಅಸಹಾಯಕ ಧ್ವನಿಯಲ್ಲಿ ಕೇಳಿದಳು. ಮೊದ್ಲು ಆಶಾನ ಕೇಳು, ಅವಳು ಒಪ್ಕೊಂಡ್ರೆ ಮಾಡ್ಬಿಡು, ಯಾರೋ ಏನೋ ಅಂತಾರೆ ಅಂತ ಹಿಂಜರಿ ಬೇಡ. ಸರಿ, ಹಾಗೆ ಮಾಡ್ತೀನಿ. ಈ ಸಲವಾದ್ರೂ ಎಲ್ಲ ಸರಿ ಹೋದ್ರೆ ಸಾಕು. ಅವಳು ಹೊರಟಳು. 15 ದಿನ ಕಳೆದಿರಬಹುದು. ಗಾಯತ್ರಿ ಮನೆಯಲ್ಲಿ ಮದುವೆ ಓಡಾಟ ಶುರುವಾಯ್ತೇನೋ, ಆ ದಿನ ನಾನೇ ಫೋನ್ ಮಾಡಿದೆ. ಏನ್ ಮರ್ತೆ ಬಿಟ್ಟಿಯಾ? ಹುಡುಗನ ವಿಷಯ ಏನಾಯ್ತು? ಅಯ್ಯೋ, ಆಶಾ ಮದುವೆ ಅಂದ್ರೆ ಅದೇನ್ ಸಾಮಾನ್ಯನಾ? ನೋಡ್ತೀನಿ, ಅದಿನ್ನೆಂತ ರಾಜ್ಕುಮಾರ ಬರ್ತಾನೆ ಇವಳನ್ನು ಹುಡುಕೊಂಡು. ಇವಳ ದೆಸೆಯಿಂದ ನನ್ನ ಮಗನ್ ಮದ್ವೆನೂ ಆಗ್ತಿಲ್ವೇ? ಗಾಯತ್ರಿಯ ಧ್ವನಿಯಲ್ಲಿ ಕಹಿ ಇತ್ತು. ಹಿಂದುಗಡೆಯಿಂದ ಆಶಾನ ಧ್ವನಿ ಕೇಳಿಸಿತು. ಯಾಕಮ್ಮ ಹೀಗಾಡ್ತೀಯ? ನಾನು ಒಬ್ಬಳು ಮನುಷ್ಯಳು ಅಂತ ನೀನು ಯಾಕೆ ತಿಳ್ಕೊಳಲ್ಲ? ನೀನು ಅಣ್ಣನ್ ಮದ್ವೆ ಮಾಡು, ನಾನ್ ಬೇಕಾದ್ರೆ ಹಾಸ್ಟೆಲ್ಗೆ ಹೋಗ್ತೀನಿ. ಫೋನ್ ಮಾಡಿದ ಸಮಯ ಸರಿ ಹೋಗಲಿಲ್ಲ ಅನಿಸಿ ಅಳುತ್ತಿದ್ದ ಗಾಯತ್ರಿಗೆ, ನಾನು ಆಮೇಲೆ ಫೋನ್ ಮಾಡ್ತೀನಿ, ಅವಳಿಗೆ ಇಷ್ಟವಾದ್ರೆ ಆಶಾನ ಕಳಿಸ್ಕೊಡು, ನನ್ನ ಹತ್ರ ಮಾತಾಡ್ಲಿ ಎಂದು ಫೋನ್ ಇಟ್ಟೆ. ಸಂಜೆ ಬಂದ ಆಶಾ ಮುಖ ದುಗುಡದಿಂದ ತುಂಬಿತ್ತು. ಪಾಪ ಅನಿಸಿತು. ಬಾ ಚಿಯರಪ್, ಆಗಬಾರದ್ದೇನು ಆಗಿಲ್ಲ ಎಂದು ಜ್ಯೂಸ್ ತಂದಿತ್ತೆ. ಒಂದಿಷ್ಟು ಹೊತ್ತು ಅದು ಇದು ಎಂದು ಮಾತಾಡಿದ ಮೇಲೆ ಅವಳೇ ವಿಷಯ ತೆಗೆದಳು. ನೀವು ಹೇಳಿ ಆಂಟಿ, ನಾನ್ ಮಾಡಿದ ತಪ್ಪ? ಏನ್ ಮಾಡ್ದೆ ಹೇಳು. ಇಷ್ಟಕ್ಕೂ ತಪ್ಪು ಸರಿ ಅನ್ನೋದು ಅವರವರ ಮನೋಭಾವನೆಗೆ ಸಂಬಂಧಪಟ್ಟಿದ್ದು. ಒಬ್ಬರಿಗೆ ಸರಿ ಅನಿಸಿದ್ದು ಇನ್ನೊಬ್ಬರಿಗೆ ಸರಿ ಅನಿಸಬೇಕಿಲ್ಲ. ಅಮ್ಮ ಹಾಗಲ್ಲ ಆಂಟಿ, ತನಗ್ ಸರಿ ಅನಿಸಿದ್ದು ಮಾತ್ರ ಸರಿ ಅಂತಾರೆ. ವಾರದಿಂದ ಬರೀ ಗಲಾಟೆ. ಈ ಸಲ ನಿಮ್ಮ ಅಮ್ಮ ನಿಮ್ ಹೆಸರು ಹೇಳ್ತಾ ನನ್ನನ್ನು ಬೈತಾ ಇದ್ದಾರೆ. ನನ್ ಹೆಸರ? ನಾನೇನ್ ಮಾಡ್ದೆ? ನನಗೆ ಆಶ್ಚರ್ಯವಾಯ್ತು. ಅದೇ, ಆ ಹುಡುಗ ಎರಡನೇ ಮದುವೆ ಪ್ರಪೋಸಲ್ ಬಂದಿತ್ತಲ್ಲ, ನಿಮ್ ಹತ್ರ ಮಾತಾಡಿದಾಗ ನೀವು ಮಾಡಬಹುದು ಅಂತ ಹೇಳಿದ್ರಂತೆ. ಅಮ್ಮ ಒಂದೇ ಸಮ ನನ್ನ ಬಲವಂತ ಮಾಡ್ತಾಳೆ. ಓ, ಅದಾ ವಿಷಯ. ಈ ಸಂಬಂಧ ನಿಂಗೆ ಇಷ್ಟವಿಲ್ವಾ? ನಿಜ ಹೇಳಿ ಬಿಡ್ತೀನಿ ಆಂಟಿ, ಇದನ್ನು ಎರಡನೇ ಸಂಬಂಧ ಅಂತ ಖಂಡಿತ ಬೇಡ ಅಂತ ಇಲ್ಲ. ಆ ಹುಡುಗನ ಮನೆಯವರ ತಪ್ಪು ಇಲ್ಲ ಅಂತ ಗೊತ್ತು, ಆದ್ರೆ ನನಗೆ ಈ ಸಂಬಂಧ ಬೇಡ. ಅವರ ತಪ್ಪೇನು ಇಲ್ಲ ಅಂತ ಹೇಳ್ತಿದಿ, ಮದುವೆ ಒಪ್ಪಿಗೆ ಇಲ್ಲ ಅಂತಾನು ಹೇಳ್ತಿದಿ, ನನಗೆ ಅರ್ಥ ಆಗ್ತಿಲ್ಲ. ಆಂಟಿ, 3 ವರ್ಷದಿಂದ ನನ್ನ ಮದುವೆ ಪ್ರಯತ್ನ ನಡೀತಿದೆ. ಎಷ್ಟೋ ಜನ ಬಂದ್ರು ಹೋದ್ರು, ಕೆಲವರು ಸೌಜನ್ಯದಿಂದಲೇ ಜಾತಕ ಒಪ್ಪಿಗೆಯಾಗಿಲ್ಲ ಅಂತ ನಿರಾಕರಿಸಿದ್ರು, ಕೆಲವರು ಹುಡುಗಿನ ಹುಡುಗ ಒಪ್ಲಿಲ್ಲ ಅಂದ್ರು.
ಎಷ್ಟೋ ಹುಡುಗರು ನನಗೆ ಇಷ್ಟವಾಗದಿದ್ರು ಈ ಗಲಾಟೆ ತಪ್ಪಿದ್ರೆ ಸಾಕು ಅಂತ ಅವ್ರು ಒಪ್ಕೊಂಡ್ರೆ ಮಾಡ್ಕೊಂಡ್ ಬಿಡೋಣ ಅನ್ಕೊಂಡಿದ್ದೆ. ನನಗೇ ಬೇಡ ಅನಿಸಿದ ಹುಡುಗರು ನನ್ನನ್ನು ಒಪ್ಪಿರಲಿಲ್ಲ. ಎಷ್ಟು ದಿನ ರಾತ್ರಿ ನಿರಾಕರಿಸಲ್ಪಟ್ಟಾಗ್ಲೆಲ್ಲ ಅಳುತ್ತಿದ್ದೆ ಗೊತ್ತಾ. ಅಮ್ಮನಿಂದ ಎಷ್ಟು ಸಲ ಮೂತಿ ತೀರಿಸ್ಕೊಂಡಿದ್ದೆ. ನಾನು ಮಾಡದ ತಪ್ಪಿಗೆ ಅವಳು ಅಳಲಾರಂಭಿಸಿದಳು. ನನಗೆ ಕೆಡುಕೆನಿಸಿತು. ಅಳ್ಬೇಡ, ಆದ್ರೆ ಈಗ ಬಂದಿರೋ ಹುಡುಗನ್ ಯಾಕೆ ಒಪ್ಕೊಳ್ಳಿಲ್ಲ? ಅವರೆಲ್ಲ ನಿನ್ನ ಒಪ್ಪಿದಾರಲ್ಲ? ಒಪ್ಪಿದಾರೆ ಆಂಟಿ. ಒಂದ್ ಪ್ರಶ್ನೆ ಕೇಳಲ್ಲ, ಅಕಸ್ಮಾತ್ ಅವ್ರಿಗೆ ಮೊದ್ಲ ಮದುವೆಯಲ್ಲಿ ಮೋಸ ಆಗ್ಲಿಲ್ಲ ಅಂದ್ರೆ ನನ್ನಂತ ಅವಳನ್ನ ಒಪ್ತಿದ್ರ ಆಂಟಿ? ಅವರೇನು ವಿಷಯ ಮುಚ್ಚಿಟ್ ಮದುವೆ ಮಾಡ್ತಿಲ್ಲ, ಮಾಡ್ಬೇಕು ಅಂತ ಅವ್ರ ಮನಸ್ಸಿನಲ್ಲಿಲ್ಲ. ಎಷ್ಟೋ ಜನರನ್ನು ನೋಡಿ ಕತೆ ಹೇಳಿಯೂ ಹುಡುಗಿಯರೇ ಒಪ್ತಾ ಇಲ್ಲ. ಈಗ ಯಾರು ಸಿಕ್ಲಿಲ್ಲ ಅಂತ ಹುಡುಗಿ ಸುಮಾರಾಗಿದ್ರೆ ಸಾಕು, ಒಟ್ನಲ್ಲಿ ಮದುವೆ ಆದ್ರೆ ಸಾಕು ಅಂತ ಅವ್ರು ಬಂದ್ರೆ ನಾನು ಒಪ್ಕೊಂಡ್ ಬಿಡ್ಬೇಕಾ? ನನ್ನನ್ನು ಎಷ್ಟು ಜನ ತಿರಸ್ಕರಿಸಿದ್ರು. ಈಗ ಯಾರೂ ಸಿಗದೆ ಎರಡನೇ ಸಾಲಿನಲ್ಲಿರೋ ನಾನಾದ್ರೂ ಪರವಾಗಿಲ್ಲ ಅಂತ ಬಂದ್ರೆ ನನಗೆ ನನ್ನ ದನದ ಜಾತ್ರೆಯಲ್ಲಿ ಮಾರಾಟಕ್ಕಿಟ್ಟಿರೋ ಪ್ರಾಣಿನ ಅನ್ನಿಸ್ತಿದೆ. ನನ್ ಮನಸ್ಸು ಚುಚ್ಚಲ್ವಾ? ಯಾರು ಸಿಗ್ಲಿಲ್ಲ, ಮೊದ್ಲೇ ಮದ್ವೆಯಲ್ಲಿ ಮೋಸ ಆಯ್ತು, ಅದಕ್ಕೆ ನನ್ನನ್ನು ಮಾಡಿಕೊಂಡ್ರು ಅನ್ಸಲ್ವಾ? ಆ ಭಾವನೆಯಿಂದ ನಾನು ನೆಮ್ಮದಿ ಆಗಿರ್ತೀನ? ಅವರಿಗೆ ನೆಮ್ಮದಿ ಇರುತ್ತಾ? ಹುಡುಗಿ ಹುಡುಗನಿಗೆ ವರಸಾಮ್ಯವೇ ಇಲ್ಲ ಅಂತ ನೋಡಿದ್ರು ನಗಲ್ವಾ? ಹುಡುಗಿ ಅದೃಷ್ಟ ನೋಡು, ಅವಳಿಗಿಂತ ಚೆನ್ನಾಗಿರೋ ಹುಡುಗ ಸಿಕ್ಕಿದಾನೆ ಅನ್ನಲ್ವಾ? ನನ್ ಕಿವಿಗೆ ಬಿದ್ರೆ ನೋವಾಗಲ್ವಾ? ದೃಢವಾದ ಧ್ವನಿ ಆಂಟಿ, ಸುನೀಲ್ ಒಳ್ಳೆ ಹುಡುಗ, ಅವಳಿಗೆ ಅನ್ಯಾಯವಾಗಿದೆ ಅಂತ ಆಂಟಿ. ಎಷ್ಟೋ ಬೇಡ, ಒಂದೇ ಒಂದು ಸಲ ನಾನು ಬೇಡ ಅಂತೀನಿ. ಮದುವೆ ಆಗದಿದ್ರೆ ಹೀಗೆ ಇರ್ತೀನಿ, ಆದ್ರೆ ನನಗೆ ಮೀರಿದ ಸಂಬಂಧ ಬೇಡ. ನಮ್ಮಮ್ಮಗ್ ನೀವು ಹೇಳಿ, ನನಗೂ ಒಂದು ಮನಸ್ಸಿದೆ ಅಂತ ಪ್ಲೀಸ್ ಹೇಳ್ತೀರಾ? ಕಣ್ಣಲ್ಲೇ ಮೆಚ್ಚುಗೆ ಸೂಚಿಸಿದೆ. ಮುಂದಿನ ಎರಡು ತಿಂಗಳಲ್ಲೇ ಆಶಾಗೆ ಬೇರೆ ಕಡೆ ಸಂಬಂಧ ಸಿಕ್ಕಿ ಮದುವೆ ಆಯಿತು. ಧನ್ಯವಾದಗಳು. ಧನ್ಯವಾದ ಸರ್ ಸತ್ಯ ಅವರೇ. ಈಗ ಮಾಧುರಿ ಕೃಷ್ಣ ಅವರು, ಅವ್ರ ನಂತರ ಸಿಂಧು ಕೇಶವ. ಎಲ್ಲರಿಗೂ ನಮಸ್ಕಾರ. ಅದೇಕೋ ಇಂದು ನನ್ನ ಮೊಬೈಲ್ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಅದು ನಾನು ಓದಿ ಹೇಳ್ತೇನೆ, ತಪ್ಪಾದರೆ ಕ್ಷಮಿಸಬೇಕು. ಪೋಯಮ್ ಅಂಡ್ ಎರರ್. ಯತ್ನ ವಿಫಲತೆ. ಲೇಖನ ಮಾಲೆ 6. ಅಲ್ಟ್ರಾ ಮಾಡರ್ನ್ ಮದುಮಗ. ಆಗಿನ್ನು ಹೊಸದಷ್ಟೇ ತಮ್ಮನ ಮಗನಿಗೆ ಮದುವೆ ಮಾಡಬೇಕು ಎಂಬ ಯೋಚನೆ ಹುಟ್ಟಿದ್ದೆ ಒಂದು ವಿಚಿತ್ರ ಸನ್ನಿವೇಶದಲ್ಲಿ. ಒಂದು ಉತ್ತಮವಾದ ಸಾಹಿತ್ಯ ಸಮ್ಮೇಳನದಲ್ಲಿಂದು ಹುಟ್ಟಿದೆ. ಸಮ್ಮೇಳನವು ಚೆನ್ನಾಗಿದ್ದುದು ಮಾತ್ರವಲ್ಲ, ನನ್ನಂತ ಅಷ್ಟಿಷ್ಟು ಬರೆಯುವ ಅಭಿಲಾಷಿಗೆ ಉಪಯುಕ್ತವೂ ಆಗಿತ್ತು. 4:30 ಕಾರ್ಯಕ್ರಮ ಮುಗಿದ ಮೇಲೆ ಎಲ್ಲ ತೊಂದರೆಗಳು ಶುರುವಾಗಿದ್ದು. ಧನುರ್ಮಾಸದ ದಿನಗಳು, ಬಹಳ ಬೇಗ ಸಂಜೆಯಾಗುತ್ತಿದ್ದುದು ಮಾತ್ರವಲ್ಲ, ಮೈ ಕೊರೆಯುವ ಚಳಿಯೂ ಹುಟ್ಟ ತೊಡಗಿತ್ತು. ಜೊತೆಯಲ್ಲಿದ್ದವರೆಲ್ಲ ಅವರವರ ಪಾಡಿಗೆ ಒಬ್ಬೊಬ್ಬರಾಗಿ ಹೊರಟು ಹೋದರು. ಆಗಲೇ ನನಗರಿವಾದದ್ದು ನಾನು ಒಂಟಿ ಎಂದು. ಏನು ಮಾಡಲಿ, ಯಾವ ಆಟೋಗಳು ಸಿಗ್ತಾ ಇಲ್ವಲ್ಲ. ಆಗ ನನಗೆ ಇದ್ದಕ್ಕಿದ್ದಂತೆ ನೆನಪಾಗಿದ್ದು ನನ್ನ ತಮ್ಮನ ಮಗ, ಅವನ ಬಳಿ ಇದ್ದ ರಾಯಲ್ ಎನ್ಫೀಲ್ಡ್. ಕೂಡಲೇ ಮೊಬೈಲ್ ತೆರೆದು ಹೇಳಿದ್ದೆ. ಹೀಗೆ ನಿರ್ಜನ ರಸ್ತೆಯಲ್ಲಿ ಸಿಕ್ಕಿ ಮಾರ ಹಾಕಿಕೊಂಡಿದ್ದೇನೆ ಕಣಪ್ಪ. ಬಂದು ಮನೆಗೆ ಡ್ರಾಪ್ ಕೊಡು ಎಲ್ಲದಲ್ಲದೆ ಪೀಚೆಗಳನ್ನು ಅರಿಯಲಿಲ್ಲ. ಮತ್ತೆ 12 ನಿಮಿಷಕ್ಕೆ ಗುಡುಗುಡಾಯಿಸಿಕೊಂಡು ಬಂದು ಬಿಟ್ಟ ಸೋದರಳಿಯ. ಕೆಲಸದ ಮಧ್ಯದಲ್ಲಿದ್ದನೇನೋ, ಮಾತೇ ಆಡಲಿಲ್ಲ. ಹತ್ತಿಕೊಳ್ಳಿ ಅಂದದಷ್ಟೇ. ಹತ್ತಿದೊಂದೇ ಗೊತ್ತು, ಮನೆ ಬಂದೇ ಬಿಟ್ಟಿತು. ಇಳಿಯುತ್ತಾ ಅಪರಾಧಿ ಭಾವವನ್ನು ಮುಚ್ಚಿಡಲ್ಲೋ ಎಂಬಂತೆ, ಬಾರೋ ಒಳಕ್ಕೆ, ಕಾಫಿ ಕೊಡ್ತೇನೆ ಎಂದೆ. ಬೈಕಿಗೆ ಕಿಕ್ ಹೊಡೆಯುತ್ತಾ, ಇಂದಾಗೋಲ್ಲ, ಸಂಡೇ ಬರ್ತೇನೆ ಎಂದು ಹೋಗೇ ಬಿಟ್ಟ. ಒಳಗೆ ಹೋಗುತ್ತಿರುವಾಗಲೇ ವಿಷಯ ಅರಿತ ಯಜಮಾನರು ಗೊಣಗುಟ್ಟುತ್ತಿರುವುದನ್ನು ಗಮನಿಸಿದ್ರು ಗೊತ್ತಿಲ್ಲದವಳಂತೆ ಸೋದರಳಿಯನ ಬಗ್ಗೆಯೇ ಯೋಚಿಸತೊಡಗಿದೆ. ಇಂಜಿನಿಯರಿಂಗ್ ಕಲಿಕೆಯ ಕಾಲದಲ್ಲಿ ನಮ್ಮ ಮನೆಯಲ್ಲಿದ್ದ ಹುಡುಗ ಕ್ಯಾಂಪಸ್ನಲ್ಲಿ ಸೆಲೆಕ್ಟ್ ಆಗಿ ಕೆಲಸಕ್ಕೆ ಸೇರಿಕೊಂಡು ಆಗಲೇ 2 ವರ್ಷದ ಮೇಲಾಗಿತ್ತು. ಪ್ಯಾಕೇಜ್ ಕೂಡ ಭರ್ಜರಿ ಇತ್ತು. ಇನ್ನು ಮದುವೆ ಯೋಚನೆ ಮಾಡಬಹುದು ಏನೋ ಎಂಬ ಯೋಚನೆ ಬಂತು. ಕೂಡಲೇ ಯೋಚನೆ ಬಂದ ಕೂಡಲೇ ನನ್ನ ತಮ್ಮನಿಗೆ ಕಾಲ್ ಮಾಡಿದೆ. ವಿಷಯ ಕೇಳಿಸಿಕೊಂಡ ತಮ್ಮ ಅರೆಕ್ಷಣ ಸುಮ್ಮನಿದ್ದ. ನಂತರ ಕೇಳಿದ, ಇದೇನು ನಿಂದೇ ಐಡಿಯಾನೋ ಇಲ್ಲ ಅವನದ್ದ?
ಕೂಡಲೇ ಹೇಳಿದೆ, ಇಲ್ಲ ಇಲ್ಲ ಇದು ನಂದೇ ಐಡಿಯಾ, ನಾನೇ ಯೋಚಿಸಿದ್ದು. ನೆಕ್ಸ್ಟ್ ಬಂತು ಒಂದು ಪ್ರಶ್ನೆ, ಯಾಕೆ ನಿನ್ನ ಆಸುಪಾಸಿನಲ್ಲಿ ಮದುವೆಗೆ ನೆರೆದ ಹುಡುಗಿ ಯಾರಾದರೂ ಇದ್ದಾಳೆಯೇ? ಓ ಗಾಡ್, ಇದು ನನ್ನ ಬುಡಕ್ಕೆ ಬರುತ್ತಿದೆ ಎಂದ ಎನಿಸಿದರು. ಯಾಕಾಗಬಾರದು? ಈಗ ಕನ್ಯೆ ಹುಡುಕೋಕೆ ಶುರು ಮಾಡಿದ್ರೆ ವರ್ಷ ಎರಡು ವರ್ಷ ಹೋಗಬಹುದು ಕನ್ಯೆ ಸಿಗಲು ಎಂದೇ ಛಲ ಬಿಡದ ಬೇತಾಳನಂತೆ. ಅದೂ ಹೌದನ್ನು ಹರಿದು ಬಂತು ಅವನ ಚರವಾಣಿ. ಸರಿ ಶುರು ಮಾಡೇ ಬಿಡು, ಶುಭಸ್ಯ ಶೀಘ್ರಂ ಎಂದು ಸಮ್ಮತಿ ಕೊಟ್ಟೆ ಬಿಟ್ಟ. ಅಲ್ಲಿಗೆ ಜೈ ಶ್ರೀರಾಮ್ ಎಂದು ನಮ್ಮ ಯಜಮಾನರೆದುರು ಹೆಬ್ಬೆಟ್ಟು ಎತ್ತಿಯೇ ಬಿಟ್ಟೆ. ನಾನೆಂದುಕೊಂಡಂತೆ ಬರ್ಮ್ನೆ ಆದಿತ್ಯವಾರ ಮನೆಗೆ ಬಂದ ಸೋದರಳಿಯನ್ನು ಲಗ್ನದ ವಿಷಯ ನಿಧಾನವಾಗಿ ಪ್ರಸ್ತಾಪಿಸಿದೆ. ಅಷ್ಟೊಂದು ನಿಮಿಷ ಎಳೆದೆಳೆದು ಹೇಳಿದ ಮಾತಿಗೆ ಸೋದರಳಿಯನು ಅರೆಕ್ಷಣವೂ ವಿಳಂಬಿಸದೆ ತನ್ನ ಹೆಬ್ಬೆರಳು ಮೇಲೆತ್ತಿ ಎಸ್ ಆಂಟಿ ಗೋ ಅಹೆಡ್ ಥ್ಯಾಂಕ್ ಯು ಎಂದು ಕಣ್ಣು ಮಿಟುಕಿಸಿಯೇ ಬಿಟ್ಟ. ಎಲ್ಲಾ ಕಡೆಯಿಂದಲೂ ಆಶ್ಚರ್ಯದ ತಳಿತ ನನಗೆ. ಸರಿ, ಇನ್ನು ಉದಾಸೀನ ತೋರದೆ ಕಾರ್ಯಪ್ರವೃತ್ತರಾಗಲೇಬೇಕಾಯಿತು. ತಿಂಗಳೊಂದು ಕಳೆದಿಲ್ಲ, ಒಂದು ಮ್ಯಾರೇಜ್ ಬ್ಯೂರೋನಲ್ಲಿ ಸಂಗ್ರಹವಾಗುವಷ್ಟು ಫೋಟೋ ಮತ್ತು ಜಾತಕಗಳು ನನ್ನಲ್ಲಿ ಸಂಗ್ರಹವಾಯಿತು. ಅದರಲ್ಲಿ ಒಂದನ್ನು ಹುಡುಕಿ ತೆಗೆದು ಮೊದಲ ಇಂಟರ್ವ್ಯೂ ನಡೆಸಿಯೇ ಬಿಟ್ಟೆ. ಹೊರಡುವಾಗ ಸೋದರಳಿಯನ್ನೇ ಹೇಳಿದ, ನನ್ನ ತಮ್ಮ ತಮ್ಮನ ಹೆಂಡತಿಯನ್ನು ಕರೆಸಿಕೊಂಡು ಬಿಟ್ಟಿದೆ. ಸೋದರಳಿಯ ಹೇಳಿದ, ಅಪ್ಪ ಆಂಟಿ ಅಮ್ಮ ನೀವ್ಯಾರು ಕನ್ಯೆಯನ್ನು ಅದು ಇದು ಎಂದು ಏನನ್ನು ಕೇಳಕೂಡದು, ನಾನೇ ಅವಳನ್ನು ಮಾತನಾಡಿಸುತ್ತೇನೆ, ತಿಳಿಯಿತು ತಾನೇ? ತಮ್ಮ ಮೊದಲ ಮುಖ ನೋಡಿಯಾನು ಎಂದು ನಾನು ಕಾಲಿನಿಂದ ಹೊರಗೆ ನೋಡಿದೆ. ತಮ್ಮನು ಅವನ ಹೆಂಡತಿಯು ಏನೂ ಮಾತಾಡಲಿಲ್ಲ. ನಮ್ಮ ಯಜಮಾನರು ರೋಡ್ ನೋಡುತ್ತಾ ಮನೆ ಡ್ರೈವ್ ಮಾಡುತ್ತಿದ್ದರು. ಅಂತೂ ಕನ್ಯೆಯ ಮನೆಯೊಳಗೆ ಹೋದೆವು. ಅಚ್ಚುಕಟ್ಟಾಗಿತ್ತು ಮನೆ. ಮನೆಯವರು ಸರಳ ಸ್ನೇಹಿತರಂತೆ ಕಂಡಳು. ಕನ್ಯೆ ತಟ್ಟೆಯಲ್ಲಿ ಕಾಫಿ ಲೋಟ ಜೋಡಿಸಿ ತಂದಳು. ಬಿಸಿ ಬಿಸಿಯಾಗಿ ರುಚಿ ರುಚಿಯಾಗಿತ್ತು. ನಾವು ನಾಲ್ಕು ಜನರ ಮನಸ್ಸು ಪ್ರಸನ್ನವಾಯಿತು. ಉತ್ಸಾಹಿ ಬಾವಿ ಬರ ನನಗೆ ಕಣ್ಸ ಕಣ್ಸನೆ ಮಾಡತೊಡಗಿದ. ನನಗೂ ಅನಿಸತೊಡಗಿತ್ತು ಎಷ್ಟೊತ್ತೆಂದು ಹೀಗೆ ಉಳಿತುಕೊಳ್ಳೋದು. ಕನ್ಯೆಯನ್ನು ಉದ್ದೇಶಿಸಿ ನಾನು ಹೇಳಿದೆ, ನಮ್ಮ ವರನನ್ನು ನೋಡಿದೆಯಲ್ಲ, ನಿಮ್ಮೊಳಗೆ ಏನಾದರೂ ಮಾತನಾಡಬೇಕೆಂದಿದ್ದರೆ ಎಂದು ಕನ್ಯೆಯ ಅಪ್ಪ ಅಮ್ಮನ ಕಡೆ ನೋಡಿದೆ. ಕನ್ಯೆಯ ಅಪ್ಪ ಕೂಡಲೇ ಎಂದು, ಓಹೋ ಅದು ಒಳ್ಳೆಯದೇ, ತಮಗೂ ಏನಾದರೂ ಹೇಳಬೇಕೆಂದಿದ್ದರೆ ಧಾರಾಳವಾಗಿ ಎಂದು ಮತ್ತೊಮ್ಮೆ ಹೀಹಿ ಅಂದರು. ಆಗ ನಮ್ಮ ಯಜಮಾನರು, ಏನು ನಿನಗೇನಾದರೂ ಕೇಳದಂತೆ ಎಂದು ಸೋದರಳಿಯನಿಗೆ ಅವಕಾಶ ಕಲ್ಪಿಸಿದರು. ಅವನು ಈ ಮೊದಲ ಸರಿ ಸಂದರ್ಭವನ್ನು ಬಿಡುತ್ತಾನೆಯೇ? ತನ್ನೆದುರು ಕುಳಿತ ಕನ್ಯೆಯನ್ನೇ ನೋಡುತ್ತಾ, ತಮ್ಮ ಹೆಸರು ವಿದ್ಯಾರ್ಹತೆ ಎಲ್ಲ ನನಗೆ ಸರಿಯಾಗೇ ಇದೆ, ಆದರೂ ನಾನೊಂದು ಚಿಕ್ಕ ಇಷ್ಟಾನಿಷ್ಟವನ್ನು ತಿಳಿಯ ಬಯಸುತ್ತೇನೆ. ಅದೇನೆಂದರೆ, ನಾನು ಹಳೆಯ ಕಾಲದ ಎತ್ತಿನ ಬಂಡಿಯವನ್ನು ಎಳೆಯುವವನಲ್ಲ. ನೀವು ಚಿನ್ನಾಭರಣಗಳನ್ನು ಹಾಕಿಕೊಂಡು ಬರದಿದ್ರೂ ಪರವಾಗಿಲ್ಲ, ಬರೇ ಮಲ್ಲಿಗೆ ಮಾಲೆ ಹಿಡಿದುಕೊಂಡು ಬಂದರೂ ಸಾಕು. ಆದರೆ ನನ್ನೊಂದಿಗೆ ವೀಕೆಂಡಿಗೆ ಪ್ರತಿ ವೀಕೆಂಡಿಗೆ ಲಾಂಗ್ ರೈಡಿಗೆ ಹೋಗಲು ನೀವು ತಯಾರಿರಬೇಕು, ಪರವಾಗಿಲ್ವೇ ಎಂದು ಕೇಳಿದ. ಇದನ್ನು ಕೇಳಿ ಕನ್ಯಾಮಣಿ ಖುಷಿ ಖುಷಿಯಾಗಿ ನಕ್ಕು ಬಿಟ್ಟಳು, ಸಂತೋಷ ಪಟ್ಟಳು. ಆದರೆ ಇಲ್ಲಿ ಸೊಟ್ಟ ಮುಖ ಮಾಡಿದ್ದು ಕನ್ಯಾ ಪಿತೃಗಳೇ. ಗೇಟಿನ ಬಳಿ ನಮ್ಮನ್ನು ಬೀಳ್ಕೊಡುತ್ತಾ, ನೋಡಿ ಇವರೇ, ನಾವು ಮಕ್ಕಳನ್ನು ಬಹಳ ಪ್ರೀತಿಯಿಂದ ಬಹಳ ಜಾಗ್ರತೆಯಿಂದ ಬೆಳೆಸಿರುತ್ತೇವೆ. ಯಾವ ಕಾರಣಕ್ಕೂ ಅವರಿಗೊಂದು ಚಿಕ್ಕ ಅಪಘಾತವಾದರೂ ಸಹಿಸಿಕೊಳ್ಳುವ ಶಕ್ತಿ ನಮಗಿಲ್ಲ. ಆಯ್ತು ಹೋಗಿ, ನಮಸ್ಕಾರ ಎಂದೇ ಬಿಡೋದೆ? ನಮ್ಮ ಯಜಮಾನರು ಬೇರೆ ಮಾತಿಲ್ಲದೆ ಒಂದೇ ಬಾರಿಗೆ ಕಾರು ರಿವರ್ಸ್ ಹೊಡೆದು ಹೊರಟೇ ಬಿಟ್ಟರು. ನಮಸ್ಕಾರ.
ಧನ್ಯವಾದ ಮಾಧುರಿಯವರೇ. ಈಗ ಸಿಂಧು ಕೇಶವ್, ಅವ್ರ ನಂತರ ರೇಣುಕಾ ದೇಸಾಯಿ. ನಮಸ್ಕಾರ. ನಮ್ಮ ಪುರಾಣ ಕಥೆಗಳು ಮತ್ತೆ ದೇವತೆ ಕಥೆಗಳಲ್ಲಿ ಸಾಹಸ ಗಾಥೆಗಳು ಕಾಣಿಸುತ್ತವೆ. ಹಿನ್ನೆಲೆಯಲ್ಲಿ ಬೇರೆ ಬೇರೆ ಜೀವಿಗಳು ಪರಸ್ಪರವಾಗಿ ಹೇಗೆ ಬಾಳತ್ವೆ ಅನ್ನೋದು ಉದಾಹರಣೆಗಳು ಕಾಣುತ್ತೆ. ಕೈಲಾಸದಲ್ಲಿರುವ ಈ ಉದಾಹರಣೆ ಒಂದು ನಾನೊಂದು ಕವಿತೆ ಬರೆದಿದ್ದೀನಿ, ಇದಕ್ಕೆ ಸಹಿಷ್ಣುತೆ ಅಂತ. ಈ ಕವಿತೆಗೆ ನಾನು ಒಂದು ಜಾನಪದ ಧಾಟಿಯಲ್ಲಿ ಹಾಡಲಿಕ್ಕೆ ಇಷ್ಟಪಡ್ತೀನಿ. ಕೈಲಾಸದಲ್ಲಿದೆ ಶಿವ ಪರಿವಾರ, ಸತಿಪತಿ ಜೊತೆಗೆ ಕುಮಾರ. ಕೈಲಾಸದಲ್ಲಿದೆ ಶಿವ ಪರಿವಾರ, ಸತಿಪತಿ ಜೊತೆಗೆ ಕುಮಾರ. ಬಂಡಿಗಳ ಗುಣ ವಿಪರೀತ, ಬಂಡಿಗಳ ಗುಣ ವಿಪರೀತ. ಆದರೂ ಸಂಗಡ ಬಾಳು ಲಲಿತ, ಆದರೂ ಸಂಗಡ ಬಾಳು ಲಲಿತ. ಕೈಲಾಸದಲ್ಲಿದೆ ಶಿವ ಪರಿವಾರ, ಸತಿಪತಿ ಜೊತೆಗೆ ಗಣಪ ಕುಮಾರ. ಶಿವನು ಚಲಿಸುವ ನಂದಿ ಸಾಧು, ಕೊರಳಲ್ಲಿ ವಿಷಕರನಾಗಲಿರುವುದು. ಶಿವನು ಚಲಿಸುವ ನಂದಿ ಸಾಧು, ಕೊರಳಲ್ಲಿ ವಿಷಕರನಾಗಲಿರುವುದು. ಈಶನ ಕಂಠದಿದೆ ಹಾಲಹಲ, ಈಶನ ಕಂಠದಿದೆ ಹಾಲಹಲ. ಜಡೆಯಲ್ಲಿ ಬಿಗಿದ ಚಂದಿರ ಶೀತಲ, ಜಡೆಯಲ್ಲಿ ಬಿಗಿದ ಚಂದಿರ ಶೀತಲ. ಕೈಲಾಸದಲ್ಲಿದೆ ಶಿವ ಪರಿವಾರ, ಸತಿಪತಿ ಜೊತೆಗೆ ಗಣಪ ಕುಮಾರ. ಆಕಳು ಭಕ್ಷಿಸಿ ಜೀವಿಪ ವ್ಯಾಘ್ರ, ನಂದಿಯ ಮುಂಗಡೆ ತೋರದು ಉಗ್ರ. ಆಕಳು ಭಕ್ಷಿಸಿ ಜೀವಿಪ ವ್ಯಾಘ್ರ, ನಂದಿಯ ಮುಂಗಡೆ ತೋರದು ಉಗ್ರ. ಪಾರ್ವತಿ ಏರುವ ಹೆಬ್ಬುಲಿ ಅತಿಬಲ, ಪಾರ್ವತಿ ಏರುವ ಹೆಬ್ಬುಲಿ ಅತಿಬಲ. ಕೈಲಾಸದಲ್ಲಿಯ ಜೀವನ ನಿರ್ಮಲ, ಕೈಲಾಸದಲ್ಲಿಯ ಜೀವನ ನಿರ್ಮಲ. ಕೈಲಾಸದಲ್ಲಿದೆ ಶಿವ ಪರಿವಾರ, ಸತಿಪತಿ ಜೊತೆ ಗಣಪ ಕುಮಾರ. ಗಣಪತಿ ಗಮಿಸುವ ವಾಹನಿಕ, ನಾಗರ ಕಂಡರೆ ಗಡಗಡ ನಡುಕ. ಗಣಪತಿ ಗಮಿಸುವ ವಾಹನ ಮೂಷಿಕ, ನಾಗರ ಕಂಡರೆ ಗಡಗಡ ನಡುಕ. ಇದ್ದರು ಒಡೆಯನ ಉದರದಿ ಉರಗ, ಇದ್ದರು ಒಡೆಯನ ಉದರದಿ ಉರಗ. ಬೆನಕನ ಹೊತ್ತು ಪಯಣ ಸರಾಗ, ಬೆನಕನ ಹೊತ್ತು ಪಯಣ ಸರಾಗ. ಕೈಲಾಸದಲ್ಲಿದೆ ಶಿವ ಪರಿವಾರ, ಸತಿಪತಿ ಜೊತೆಗೆ ಕುಮಾರ. ಮುರುಗನ ಬಂಡಿಯು ಮಯೂರ ರಾಜ, ಮುರುಗನ ಬಂಡಿಯು ಮಯೂರ ರಾಜ. ಕಂದಗೆ ಸರ್ಪದಿ ಸ್ನೇಹವು ಸಹಜ, ಕಂದಗೆ ಸರ್ಪದಿ ಸ್ನೇಹವು ಸಹಜ. ಕಾಣದು ಹಾವಿಗೆ ನವಿಲಿನ ಭೀತಿ, ಕಾಣದು ಹಾವಿಗೆ ನವಿಲಿನ ಭೀತಿ. ಇದು ಕೈಲಾಸದಿ ಬಾಳುವ ರೀತಿ, ಇದು ಕೈಲಾಸದಿ ಬಾಳುವ ರೀತಿ. ಕೈಲಾಸದಲ್ಲಿದೆ ಶಿವ ಪರಿವಾರ, ಸತಿಪತಿ ಜೊತೆಗೆ ಗಣಪ ಕುಮಾರ. ಭೇಷಕ ನೀತಿಯ ಬಿಟ್ಟು ಇರುವವು ಜೊತೆಯಲ್ಲಿ ಸಹ ಸುಖದಿ ಒಟ್ಟು. ಭೇಟೆ ಪರಭಕ್ಷಕ ನೀತಿಯ ಬಿಟ್ಟು ಇರುವವು ಜೊತೆಯಲ್ಲಿ ಸುಖದಿ ಒಟ್ಟು. ಶಕ್ತಿಯ ಜೊತೆಗೆ ಮಮತೆಯ ಮಿಶ್ರ, ಶಕ್ತಿಯ ಜೊತೆಗೆ ಮಮತೆಯ ಮಿಶ್ರ. ಪ್ರೇಮ ಸಹಿಷ್ಣುತೆಗಿದು ಆಧಾರ, ಪ್ರೇಮ ಸಹಿಷ್ಣುತೆಗಿದು ಆಧಾರ. ಕೈಲಾಸದಲ್ಲಿ ಶಿವ ಪರಿವಾರ, ಸತಿಪತಿ ಜೊತೆಗೆ ಗಣಪ ಕುಮಾರ. ಕೈಲಾಸದಲ್ಲಿದೆ ಶಿವ ಪರಿವಾರ, ಸತಿಪತಿ ಜೊತೆಗೆ ಗಣಪ ಕುಮಾರ. ಧನ್ಯವಾದಗಳು. ಮಗು ಜೊತೆ ಒದ್ದಾಡ್ಕೊಂಡು ಬಾ ಸರ್. ನನ್ನ ಹೆಸರು ಬಿಟ್ಟೋಗಿದೆ. ಯಾರು? ನಾಗರತ್ನ ಚಂದ್ರಶೇಖರ್. ಮಾಧುರಿ ಕೃಷ್ಣ ಅಂತ ರೇಣುಕಾ ದೇಶ ಆದ್ಮೇಲೆ ನೀವು ಓದಿ.
ಸರ್, ನಾನು ಸುಜಾತ ರವೀಶ್ ಸೇರ್ಕೊಂಡು ಎಲ್ಲರಿಗೂ ನಮಸ್ಕಾರ. ಇಂದಿನ ಸಾಹಿತ್ಯ ದಾಸೋಹದ ಅಧ್ಯಕ್ಷತೆ ವಹಿಸಿದ ಶ್ರೀ ಸೀತಾರಾಮ್ ಕಟ್ಟಿಯವರಿಗೆ ವಂದನೆಗಳು, ಅಭಿನಂದನೆಗಳು. ಲೇಖ ಇದೊಂದು ಗುರು ಪೂರ್ಣಿಮೆ ಆಚರಣೆ ಬಗೆಗೆ ಒಂದು ಪತ್ರಿಕೆಗೆ ಲೇಖನ ಬರೆದಿದ್ದೆ, ಅದನ್ನೇ ಇಲ್ಲಿ ಪ್ರಸ್ತುತಿಪಡಿಸುತ್ತಿರುವೆ. ನಮ್ಮ ಎಲ್ಲಾ ಹಬ್ಬದ ಆಚರಣೆಗಳ ಹಿಂದೆ ವೈಜ್ಞಾನಿಕ, ಸಾಮಾಜಿಕ, ಐತಿಹಾಸಿಕ ದೃಷ್ಟಿಕೋನವಿದೆ. ಹಾಗೇನೆ ಇದೇ ತಿಂಗಳು 21ರಂದು ಬರುವ ಗುರು ಪೂರ್ಣಿಮೆಯ ಆಚರಣೆಯ ಹಿಂದೆ ಇರುವ ಪೌರಾಣಿಕ ಹಿನ್ನೆಲೆ ಮತ್ತು ಇದರ ಪ್ರಭಾವ ಸಮಾಜದಲ್ಲಿ ಹೇಗೆ ಆಗುತ್ತದೆ ಎನ್ನುವ ಒಂದು ವಿವರಣಾತ್ಮಕ ನೋಟವಿದು. ಆಷಾಢ ಶುದ್ಧ ಪೂರ್ಣಿಮೆಯ ದಿನವೇ ಗುರು ಪೂರ್ಣಿಮೆ. ಈ ದಿನಕ್ಕೆ ವ್ಯಾಸ ಪೂರ್ಣಿಮೆ ಎಂದು ಕರೆಯುತ್ತಾರೆ. ಮಹರ್ಷಿ ವ್ಯಾಸರು ಮಹಾಭಾರತ, ಉಪನಿಷತ್ ರಚನಾಕರ್ತರು. ಇವರನ್ನು ಈ ರೀತಿಯಲ್ಲೂ ವರ್ಣಿಸುತ್ತಾರೆ: ನಾಲ್ಕು ಮುಖಗಳಿಲ್ಲದ ಬ್ರಹ್ಮ, ಎರಡೇ ತೋಳುಗಳು ಇರುವಂತಹ ಮತ್ತೊಬ್ಬ ವಿಷ್ಣು, ಹಣೆಯಲ್ಲಿ ಕಣ್ಣಿಲ್ಲದಂತಹ ಶಿವ, ಅವರೇ ಭಗವಾನ್ ಬಾದರಾಯಣ, ಬಾದರಾಯಣರು ಅಥವಾ ವ್ಯಾಸರು. ಮಹರ್ಷಿ ವ್ಯಾಸರು ಮಹಾಭಾರತ, ಉಪನಿಷತ್ ರಚನಾಕರ್ತರು. ವೇದದ ರಾಶಿಯನ್ನು ನಾಲ್ಕು ಭಾಗಗಳನ್ನಾಗಿ ವಿಂಗಡಿಸಿ ಬೋಧಿಸಿದವರು. ವ್ಯಾಸ ಎಂದರೆ ವಿಂಗಡಣೆ, ವೇದವನ್ನು ವಿಂಗಡಿಸಿದರು. ಅದಕ್ಕೆ ಈ ಪರಂಪರೆಯನ್ನು ಮುಂದುವರಿಸಿದ್ದರಿಂದ ಅವರು ವೇದವ್ಯಾಸ ಎಂಬ ಹೆಸರನ್ನು ಪಡೆದರು. ಇವರು ಮಹರ್ಷಿ ಪರಾಶರರ ಮಗ. ಮಹರ್ಷಿ ಪರಾಶರರು ಅಖಂಡ ಭಾರತದಲ್ಲಿ ಸಂಚರಿಸಿ ವಿವಿಧ ಮಹರ್ಷಿಗಳಿಂದ ರಚಿತವಾದ ಎಲ್ಲಾ ಮಂತ್ರಗಳನ್ನು ಸಂಗ್ರಹಿಸಿದರು. ಅವುಗಳನ್ನು ವಿಭಾಗಿಸಿ ಸಂಗ್ರಹಿಸಿಡಲು ಜವಾಬ್ದಾರಿಯನ್ನು ತಮ್ಮ ಮಗ ವ್ಯಾಸರಿಗೆ ವಹಿಸಿದರು. ವ್ಯಾಸ ಮಹರ್ಷಿಗಳು ತಮ್ಮ ನಾಲ್ಕು ಜನ ಶಿಷ್ಯರಿಗೆ ಸೂಕ್ತ ಮಾರ್ಗದರ್ಶನ ನೀಡಿ ಅವರಿಗೆ ಈ ಹೊಸ ಹೊಣೆಯನ್ನು ವಹಿಸಿದರು. ಆ ನಾಲ್ಕು ಜನ ಶಿಷ್ಯರು ಆಷಾಢ ಹುಣ್ಣಿಮೆಯ ದಿನದಂದು ಅವರ ಗುರುಗಳಾದ ವ್ಯಾಸರನ್ನು ಪೂಜಿಸಿ ನಮಸ್ಕರಿಸಿ ಈ ಮಹಾನ್ ಕಾರ್ಯವನ್ನು ಪ್ರಾರಂಭಿಸಿದರು. ಆದ್ದರಿಂದಲೇ ಈ ದಿನವನ್ನು ವ್ಯಾಸ ಪೂರ್ಣಿಮೆ ಎಂದು ಆಚರಿಸಲಾಗುತ್ತದೆ. ಮತ್ತು ಈ ಶುಭ ದಿನದಂದು ಪರಮಜ್ಞಾನವನ್ನು ನೀಡಿದ ಗುರುಗಳಿಗೆ ವಿಶೇಷ ಪೂಜೆ ಸಲ್ಲಿಸುವುದು ವಾಡಿಕೆಯಾಗಿ ಬಂದಿದೆ. ಮುಂದೆ ವೇದಗಳನ್ನು ಸಾಮಾನ್ಯರು ಓದಿ ತಿಳಿಯಲು ಸಾಧ್ಯವಾಗುವುದಿಲ್ಲ ಎಂದು ಅರಿತ ವೇದವ್ಯಾಸರು ವೇದದ ಸಾರಾಂಶವನ್ನು ಸರಳವಾಗಿ 18 ಪುರಾಣಗಳಲ್ಲಿ ಹಾಗೂ ಉಪನಿಷತ್ತಿನ ಸಾರವನ್ನು ತರ್ಕಬದ್ಧವಾಗಿ ಬ್ರಹ್ಮಸೂತ್ರ ರೂಪದಲ್ಲಿ ರಚಿಸಿದರು. ಅದನ್ನು ವೇದಾಂತ ಸೂತ್ರಗಳು ಎಂದು ಕರೆಯುತ್ತಾರೆ. ಇವರು 100,000 ಶ್ಲೋಕ ಹೊಂದಿರುವ ಶ್ರೇಷ್ಠ ಗ್ರಂಥವಾದ ಮಹಾಭಾರತವನ್ನು ರಚಿಸಿದರು. ಇಂದಿಗೂ ಇಂಥ ಮತ್ತೊಂದು ದೊಡ್ಡ ಗ್ರಂಥ ವಿಶ್ವದಲ್ಲಿ ರಚಿತವಾಗಿಲ್ಲ. ಅಚ್ಚರಿ ಎನಿಸಿದರೂ ಒಬ್ಬ ವ್ಯಕ್ತಿಯಾಗಿ ಇಂತಹ ಅನೇಕ ಮಹಾನ್ ಕಾರ್ಯಗಳನ್ನು ಮಾಡಿದವರು ವೇದವ್ಯಾಸರು. ವ್ಯಾಸರ ಪೂರ್ವ ಹೆಸರು ಕೃಷ್ಣದ್ವೈಪಾಯನರು. ಇವರ ತಂದೆ ಪರಾಶ ಮಹರ್ಷಿಗಳು. ಪರಾಶ ಮಹರ್ಷಿಗಳ ತಂದೆ ಶಕ್ತಿ ಮಹರ್ಷಿಗಳು. ಇವರು ಕೂಡ ಮಹಾನ್ ತಪೋನಿಧಿ. ಶಕ್ತಿ ಮಹರ್ಷಿಗಳ ತಂದೆ ವಶಿಷ್ಠ ಮಹರ್ಷಿಗಳು. ಇದೊಂದು ಶ್ರೇಷ್ಠ ಮಹರ್ಷಿಗಳ ನಾಲ್ಕು ತಲೆಮಾರು. ಇಂದು ಮಹರ್ಷಿ ವೇದವ್ಯಾಸರಿಗೆ ಪೂಜೆ ಸಲ್ಲಿಸಿದರೆ ಈ ಮಹಾನ್ ಗುರು ಪರಂಪರೆಗೆ ಪೂಜೆ ಸಲ್ಲಿಸಿದಂತೆ ಆಗುತ್ತದೆ. ನಮೋಸ್ತುತೇ ವ್ಯಾಸ ವಿಶಾಲ ಬುದ್ಧಿ ಪುಲ್ಲಾರ ವಿಂದಾಯತ ಪತ್ರ ನೇತ್ರ ಏನತ್ವಯ ಭಾರತ ತೈಲಪೂರ್ಣ ಪ್ರಜ್ವಾಲಿತೋ ಜ್ಞಾನ ಮಹ ಮಯ ಪ್ರದೀಪ ಎಂದು ವ್ಯಾಸರಿಗೆ ನಮ್ಮ ನಮನ ಸಲ್ಲಿಸೋಣ. ಗು ಎಂದರೆ ಅಜ್ಞಾನ ಕತ್ತಲು, ರು ಎಂದರೆ ತೊಲಗಿಸು ಅಥವಾ ನಿವಾರಿಸು. ಹಾಗಿದ್ದರೆ ಗುರು ಎಂದರೆ ಯಾರು? ಪ್ರೇರಣಾದಾಯಕರಾದವರು, ಸೂಚಕರಾಗಿರುವವರು, ಸತ್ಯವನ್ನು ಅರುಹಿದವರು, ಮಾರ್ಗದರ್ಶಕರಾಗಿರುವವರು, ಶಿಕ್ಷಣವನ್ನು ನೀಡುವವರು, ಬೋಧನೆ ಮಾಡುವವರು, ಈ ಆರು ಜನರು ಗುರುಗಳು ಎಂದು ಸ್ಮರಿಸಲಾಗುತ್ತದೆ. ಗುರು ಎಂಬ ಪದವು ಸಾಧಕನ ಮನಸ್ಸಿನಲ್ಲಿ ತಂದೆಯಲ್ಲಿನ ರಕ್ಷಣೆ, ತಾಯಿಯಲ್ಲಿನ ಪ್ರೀತಿ, ಚೈತನ್ಯ ಸ್ವರೂಪಿಯಾದ ಭಗವಂತನನ್ನು ನೆನಪಿಗೆ ತಂದುಕೊಡುತ್ತದೆ. ಬಂಧುಗಳಾದವರು ಮಿಂದುಂಡು ಹೋಹರು, ಬಂಧನವ ಕಳೆಯಲರಿಹಾರು, ಗುರುವಿಂದ ಬಂಧನವಳಿಗೂ ಸರ್ವಜ್ಞ ಎಂದು ಗುರುವಿನ ಮಹಿಮೆಯನ್ನು, ಗುರು ಯಾತಕ್ಕೆ ಬೇಕು ಎನ್ನುವುದನ್ನು ಬಹು ಅರ್ಥಗರ್ಭಿತವಾಗಿ ಸರ್ವಜ್ಞರು ತಮ್ಮ ತ್ರಿಪದಿಯಲ್ಲಿ ಹೇಳಿರುವರು.
ಗುರುವಿನ ಕೆಲಸ ಕ್ಲಿಷ್ಟಕರ. ಯಾಕೆಂದರೆ ಗುರುವು ಒಬ್ಬ ವ್ಯಕ್ತಿಯನ್ನು ಜಾಗರೂಕರನ್ನಾಗಿ ಮಾಡಲು ಅವನನ್ನು ನಿದ್ರಾವಸ್ಥೆಯಿಂದ ಎಬ್ಬಿಸಬೇಕಾಗುತ್ತದೆ. ಆದರೆ ನಮಗೆ ನಿದ್ರೆ ಅತ್ಯಂತ ಪ್ರಿಯಕರವಾಗಿದೆ. ನಿದ್ರೆಯಲ್ಲಿ ಸುಂದರ ರಮಣೀಯವಾದ ಕನಸು ಕಾಣುತ್ತಿರುತ್ತೇವೆ. ಅದೇನಾದರೂ ಭಂಗವಾದರೆ ಭಂಗ ಪಡಿಸಿದವರೆಲ್ಲ ನಮಗೆ ಶತ್ರುಗಳಂತೆ ಕಾಣುತ್ತಾರೆ. ಹೀಗಾಗಿ ಗುರುವಿನ ಕೆಲಸ ಕ್ಲಿಷ್ಟಕರ. ಗುರುವಿನ ಆಶೀರ್ವಾದದ ಸಾಕ್ಷಾತ್ಕಾರ ಉಂಟಾದರೆ ಮನುಷ್ಯನ ಅಜ್ಞಾನವಾಗಿ ಸುಜ್ಞಾನಿಯಾಗುತ್ತಾನೆ. ಹಾಗೇನೆ ಏನನ್ನೇ ಪಡೆದಿದ್ದರೂ, ಸೃಷ್ಟಿಯಲ್ಲಿರುವ ಸಕಲವನ್ನೂ ಪಡೆದಿದ್ದರೂ ಗುರುವಿನ ಚರಣಕ್ಕೆ ತಲೆಬಾಗದವನಾಗಿದ್ದರೆ, ಗುರುವಿನ ಕೃಪೆಗೆ ಪಾತ್ರನಾಗದಿದ್ದರೆ ಅವುಗಳು ಯಾವುವೋ ಅವನನ್ನು ಉನ್ನತಿಗೆ ಕರೆದುಕೊಂಡು ಹೋಗಲಾರು. ಅವನು ಪಡೆದ ವಿದ್ಯೆ ವ್ಯರ್ಥ ಎಂದು ಜಗದ್ಗುರು ಆದಿಶಂಕರಾಚಾರ್ಯರು ತಮ್ಮ ಗುರು ಅಷ್ಟಕದಲ್ಲಿ ಸರಳವಾಗಿ ಸುಂದರವಾಗಿ ಸುಲಭದಲ್ಲಿ ಅರ್ಥವಾಗುವಂತೆ ಹೇಳಿದ್ದಾರೆ. ಹೀಗೆ ಗುರುವಿನ ಅನುಗ್ರಹ ಪಡೆದ ಗುರು ಶಿಷ್ಯರ ಸಾವಿರಾರು ಕಥೆಗಳು ನಮ್ಮ ಪುರಾಣ ಪುಣ್ಯಕಥೆಗಳಲ್ಲಿ ಕಾಣಸಿಗುತ್ತವೆ, ಮತ್ತು ಅವು ನಿಜವಾದ ಕಥೆಗಳೇ. ರಾಕ್ಷಸರ ಹಾವಳಿಯಿಂದ ತನ್ನ ಯಜ್ಞವನ್ನು ರಕ್ಷಿಸಲು ರಾಮಲಕ್ಷ್ಮಣರನ್ನು ಕಳಿಸಿಕೊಡಬೇಕೆಂದು ವಿಶ್ವಾಮಿತ್ರ ಮಹರ್ಷಿಗಳು ದಶರಥನನ್ನು ಕೇಳಿದರು. ಹೂ ಅನ್ನಲು ಆಗದೆ ಧೈರ್ಯವಿಲ್ಲದ ದಶರಥ ರಾಜಗುರು ವಶಿಷ್ಠರನ್ನು ಕೇಳಿ ಅವರು ಆಜ್ಞಾಪಿಸಿದಂತೆ ಮಾಡುವುದಾಗಿ ವಿಶ್ವಾಮಿತ್ರನಿಗೆ ಹೇಳಿದರು. ವಶಿಷ್ಠರು ಹೇಳಿ ಕೇಳಿ ವಿಶ್ವಾಮಿತ್ರರ ಪ್ರತಿಸ್ಪರ್ಧಿ. ರಾಜಕುಮಾರರನ್ನು ತನ್ನ ಪ್ರತಿಸ್ಪರ್ಧಿಯ ಕೈಯಲ್ಲಿ ಒಪ್ಪಿಸಲಾರರು ಎನ್ನುವ ಧೈರ್ಯ ದಶರಥನಿಗೆ. ಆದರೆ ವಶಿಷ್ಠರು ಕ್ಷಣ ಮಾತ್ರವೂ ತಡ ಮಾಡದೆ ರಾಜನಿಗೆ ಹೇಳಿದರು, ನಿಶ್ಚಿಂತೆಯಾಗಿ ರಾಮಲಕ್ಷ್ಮಣರನ್ನು ಕಳುಹಿಸು, ಅವರಿಂದ ಅವರಿಗೆ ಸರ್ವ ರೀತಿಯಿಂದಲೂ ಕಲ್ಯಾಣವೇ ಆಗುತ್ತದೆ. ರಾಜಗುರುವಿನ ಮಾತಿಗೆ ಪ್ರತಿ ಇಲ್ಲ. ಗುರುವಾಕ್ಯವನ್ನು ಚಕ್ರವರ್ತಿಯೂ ಪಾಲಿಸಬೇಕು. ದಶರಥ ತನ್ನ ಆ ಎಳೆ ರಾಜಕುಮಾರರನ್ನು ಆ ಭಯಂಕರ ಪ್ರಸಂಗಕ್ಕೆ ಎದೆಕೊಡಲು ಕಳುಹಿಸಿಕೊಟ್ಟರು. ಅದೇ ರೀತಿ ಗುರು ಶಿಷ್ಯರ ಬಾಂಧವ್ಯದ ಇನ್ನೊಂದು ಘಟನೆ ನಾವು ಅವಲೋಕಿಸೋಣ. ಸಾಂದೀಪಿನಿ ಆಶ್ರಮದಲ್ಲಿ ಶ್ರೀಕೃಷ್ಣನ ಶಿಷ್ಯತ್ವದ ಕಥೆಯಂತೂ ಅದೆಷ್ಟು ರಮ್ಯ, ಮನೋಹರ. ಉಳಿದೆಲ್ಲ ವಟುಗಳಂತೆ ಕೃಷ್ಣನು ಕಾಡಿಗೆ ಹೋಗಿ ಸಮಿತ್ತುಗಳನ್ನು ಆರಿಸಿ ತರುವನು. ಆಕಳುಗಳನ್ನು ಕಾಡಿಗೆ ಅಟ್ಟಿಕೊಂಡು ಹೋಗಿ ಮೇಯಿಸಿಕೊಂಡು ಬರುವನು. ಗುರುವನ್ನು ಗುರುಪತ್ನಿಯನ್ನು ಸ್ವಂತ ತನ್ನ ತಂದೆ ತಾಯಿಗಳಂತೆ ಸೇವೆಗೈಯುವನು. ತನ್ನ ಪುಂಡಾಟಗಳಿಗೆ ಅವರು ಕೊಡುವ ಶಿಕ್ಷೆಯನ್ನು ವಿನಯದಿಂದ ಸ್ವೀಕರಿಸುವನು. ಹಾಗೆ ನೋಡಿದರೆ ಅವನಾಗಲೇ ಭಯಂಕರ ರಾಕ್ಷಸರನ್ನು ಸಂಹರಿಸಿ ವಿಷ್ಣುವಿನ ಅವತಾರ ಎಂದು ಪ್ರಸಿದ್ಧಿ ಪಡೆದಿದ್ದ ಮಗು. ಆದರೆ ಅಂಥವನು ಈ ರೀತಿ ಆಶ್ರಮದಲ್ಲಿ ಗುರು ಭಕ್ತಿಯ ಪಾಠ ಕಲಿತು ಗುರು ಹಿರಿಯರೆದುರಲ್ಲಿ ವಿನಯದಿಂದ ಶ್ರದ್ಧೆಯಿಂದ ನಡೆಯುವ ಸಂಸ್ಕಾರ ಪಡೆದ. ಹೀಗೆ ಗುರುಗಳ ಮಹಿಮೆ, ಶಿಷ್ಯರ ಹಿರಿಮೆ ನಮಗೆ ಪರಿಚಿತವಾಗುತ್ತದೆ. ಸಾಮಾಜಿಕ ಜೀವನದ ಉನ್ನತವಾದ ಪಾಠ ಕಲಿಸುತ್ತದೆ. ಈ ಗುರು ಪೂರ್ಣಿಮಾ ಆಚರಣೆಯ ದಿನ ಎಲ್ಲಾ ಗುರು ಪರಂಪರೆಗೆ ವಂದಿಸಿ ಜಗದ್ಗುರು ಶಂಕರರನ್ನು ನೆನೆಯುತ್ತಾ ಅಪರಂಪರವಾದ ಶಿಷ್ಯ ಶ್ರುತಿ ಸ್ಮೃತಿ ಪುರಾಣಂ ದೇವಾಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಮಸ್ಕಾರ. ಧನ್ಯವಾದ. ನಮಸ್ಕಾರ. ಓದಿ ನಾಗರತ್ನ, ಅವ್ರ ನಂತರ ದಿವ್ಯ. ಇಂದಿನ ನನ್ನ ಲೇಖನ ಶೀರ್ಷಿಕೆ ಮಿಸ್ಟರ್ ಟಿಮ್. ಮಿಸ್ಟರ್ ಟಿಮ್ ಒಬ್ಬ ರೋಡ್ ರೋಮಿಯೋ. ನೋಡಲು ದುಷ್ಟಪುಷ್ಟವಾಗೇ ಇದ್ದ ಇವನೊಬ್ಬ ಅನಾಥ ಇರಬಹುದು. ಏಕೆಂದರೆ ಇವನು ನಾವು ಹೊಸದಾಗಿ ಬಿಡಾರ ಬದಲಾಯಿಸಿದ ನಾಲ್ಕು ಮನೆಗಳಿರುವ ಅಪಾರ್ಟ್ಮೆಂಟ್ ನ ವಾಚ್ಮ್ಯಾನ್ ಜೊತೆಗಿದ್ದ. ನಾಲ್ಕು ಮನೆಗಳು ಭರ್ತಿಯಾದ ಮೇಲೆ ವಾಚ್ಮ್ಯಾನ್ ಬೇರೆ ಕಡೆಗೆ ಸ್ಥಳಾಂತರಗೊಂಡಿದ್ದ. ಆದರೆ ಅವನ ಜೊತೆಗಿದ್ದ ಟಿಮ್ ಮಾತ್ರ ಇಲ್ಲೇ ಉಳಿದ. ಒಬ್ಬ ನಿಷ್ಠಾವಂತ ಕಾವಲುಗಾರನಂತೆ ಸಂಬಳವನ್ನೇ ಕೇಳದೆ ಗ್ಯಾರೇಜಿನ ಒಳಗೋ ಹೊರಗೋ ಹಗಲಿರುಳು ಕಾಲ ಕಳೆಯತೊಡಗಿದ್ದ. ಹೆಸರೇ ಇಲ್ಲದ ಇವನನ್ನು ನಾನು ಟಾಮಿ ಎಂದೇ ಕರೆಯತೊಡಗಿದ್ದೆ. ಪಕ್ಕದ ಮನೆಯವರು ಇವನಿಗೆ ಊಟ ಹಾಕಿ ಯೋಗಕ್ಷೇಮ ನೋಡಿಕೊಳ್ಳುತ್ತಿದ್ದರು. ಆಗಾಗ ಆ ಕಡೆ ಈ ಕಡೆ ಎದುರು ಮನೆಯವರು ಏನಾದರೂ ಊಟ ತಿಂಡಿ ಕೊಡುತ್ತಿದ್ದರು. ಯಾರೂ ಇವನನ್ನು ಪ್ರೀತಿಯಿಂದ ಮೈದಡವದಿದ್ದರೂ ಎಲ್ಲರಿಗೂ ಇವನು ಬೇಕಾದವನಾಗಿದ್ದ. ದಿನವೂ ಬೆಳಗ್ಗೆ ನಾವು ನಗೆಕೂಟದ ವ್ಯಾಯಾಮ ವಾಕಿಂಗ್ ಮುಗಿಸಿ ಹಿಂದಿರುಗಿ ಮನೆಗೆ ಬರುವಾಗಲೆಲ್ಲ ಗೇಟಿನಲ್ಲಿ ನಮ್ಮನ್ನು ಎದುರು ನೋಡುತ್ತಾ ಕುಳಿತಿರುತ್ತಿದ್ದ. ಚೀಲದಿಂದ ನಾವು ಅವನಿಗೆ ಒಂದೆರಡು ಬಿಸ್ಕೆಟ್ ತೆಗೆದು ಕೊಡುವುದನ್ನು ಅಭ್ಯಾಸ ಮಾಡಿಕೊಂಡು ಬಿಟ್ಟಿದ್ದೆವು.
ಹೀಗೆ ಅವನನ್ನು ಸಮೀಪದಿಂದ ನೋಡುತ್ತಾ ನೋಡುತ್ತಾ ಒಂದು ರೀತಿಯ ಪ್ರೀತಿ ಮಮತೆ ಬೆಳೆಯತೊಡಗಿತ್ತು. ಕೆಲವರು ಅವನನ್ನು ಟಿಮ್ ಟಾಮ್ ಏನೇನೋ ಕರೀತಾ ಇದ್ರು, ಹಾಗಾಗಿ ಅವನಿಗೆ ನಾನು ಮಿಸ್ಟರ್ ಟಿಮ್ ಅಂತ ಕೂಡ ಕರೀತಾ ಇದ್ದೆ. ಆಗಾಗ ನಮ್ಮ ಟಾಮಿಯನ್ನು ಕೆಲವರು ಟಿಮ್ ಎಂದು ಕರೆಯುತ್ತಿದ್ದರು. ಇವನೊಬ್ಬ ರೌಡಿಯಾಗಿ ದಾರಿಹೋಕರಿಗೆ ಕುಪ್ರಸಿದ್ಧನಾಗಿದ್ದ. ನಮ್ಮ ರಸ್ತೆಯಲ್ಲಿ ಯಾರೇ ವೇಗವಾಗಿ ದ್ವಿಚಕ್ರ ವಾಹನದಲ್ಲಿ ಬಂದರೂ ಅವರ ಮೇಲೆ ಎಗರೆಗರಿ ಬೀಳುತ್ತಿದ್ದ. ಒಂದಿಬ್ಬರಿಗೆ ಕಚ್ಚಿಯೂ ಇದ್ದ. ಅವರಿಂದ ಬೈಗುಳಗಳ ಸುರಿಮಳೆ ಆಗುವಾಗ ಯಾರೊಬ್ಬರೂ ಮನೆಯಿಂದ ನಾವುಗಳು ಹೊರಗೆ ಬರುತ್ತಿರಲಿಲ್ಲ. ಏಕೆಂದರೆ ಇವನ ಕುತ್ತಿಗೆಯಲ್ಲಿ ಬೆಲ್ಟ್ ಇಲ್ಲದಿದ್ದುದರಿಂದ ಅವನ ಮಾಲೀಕರಾಗಿ ಯಾರೂ ಗುರುತಿಸಿಕೊಳ್ಳಲು ಆ ವೇಳೆ ಇಷ್ಟಪಡುತ್ತಿರಲಿಲ್ಲ. ಆದರೂ ಅವನು ಎಲ್ಲರಿಗೂ ಬೇಕಾದವನಾಗಿದ್ದ. ಹೀಗಿರುವಾಗ ನಾವು 6 ತಿಂಗಳು ಮಕ್ಕಳ ಮನೆಗೆ ಅಮೆರಿಕಾಗೆ ಪ್ರಯಾಣ ಹೊರಟೆವು. ಈಗ ಮನೆಗೆ ಬೀಗ ಹಾಕಿದರೂ ಭಯವಿರಲಿಲ್ಲ. ಭೈರವನಂತೆ ನಮ್ಮ ಕಾವಲುಗಾರನಿದ್ದಾನಲ್ಲ, ಗೇಟಿನ ಹತ್ತಿರಕ್ಕೆ ಯಾವ ಅಪರಿಚಿತರನ್ನೂ ಆತ ಬಿಟ್ಟುಕೊಳ್ಳುತ್ತಿರಲಿಲ್ಲ. ಅಮೆರಿಕದಲ್ಲಿ ನಮ್ಮಿಬ್ಬರ ಮಕ್ಕಳ ಮನೆಯಲ್ಲಿದ್ದ 2 ಸಾಕು ನಾಯಿಗಳ ಹೆಸರು ಕೋಕೋ ಮತ್ತು ಸ್ಪಾರ್ಕಿ ಎಂದು. ನಾವು ಅಲ್ಲಿಗೆ ಹೋದ 1-2 ದಿನಗಳ ಸಮಯದಲ್ಲೇ ಅವು ನಮ್ಮೊಡನೆ ಚೆನ್ನಾಗಿ ಹೊಂದಿಕೊಂಡು ಬಿಡುತ್ತಿತ್ತು. ಬೆಳಗು ಸಂಜೆ ಸ್ಪಾರ್ಕಿಗೆ ವಾಕಿಂಗ್ ಮಾಡಿಸುವ ಅಜ್ಜಿ ತಾತ ನಾವೇ ಅಲ್ಲಿ. ಈ ನಾಯಿಗಳ ಊಟ, ಉಪಚಾರ, ವೈದ್ಯರ ಚಿಕಿತ್ಸೆ, ಪಾರ್ಲರ್ನಲ್ಲಿ ಆಗಾಗ ಟ್ರಿಮ್ಮಿಂಗು, ಹೀಗೆ ಅವುಗಳಿಗೆ ಸಿಗುತ್ತಿದ್ದ ಆದ್ಯತೆ ಮಾನ್ಯತೆಗಳನ್ನು ಕಂಡು ಹೋದ ಜನ್ಮದಲ್ಲಿ ಅವುಗಳ ಪುಣ್ಯದ ಫಲವೇ ಇರಬೇಕು ಎನಿಸಿತ್ತು. ವಿಪರ್ಯಾಸವೆಂದರೆ ಈ ಮುದ್ದು ನಾಯಿಗಳು ಅರಮನೆಯಂತಹ ಸೆರೆಮನೆಯಲ್ಲಿ ಒಂಟಿಯಾಗಿ ಸಂಗಾತಿಗಳಿಲ್ಲದೆ ಕಾಲ ಕಳೆಯುವುದು ದುರದೃಷ್ಟ ಎನ್ನಬಹುದೇ? ಅದೇಕೋ ಈ ನಾಯಿಗಳು ಅಮೆರಿಕದಲ್ಲೇ ಹುಟ್ಟಿ ಬೆಳೆದಿದ್ದರು. ನಾವುಗಳು ಅಲ್ಲಿಗೆ ಹೋದಾಗ ಭಾರತೀಯ ಅಡಿಗೆ ಮಾಡುವಾಗ ಅದರ ಪರಿಮಳಕ್ಕೆ ಅವು ಮನಸೋಲುತ್ತಿದ್ದವು. ನಾವು ಅನ್ನ ತಿನ್ನುವಾಗಲೆಲ್ಲ ಅವು ಕೂಡ ತಮಗೂ ಬೇಕೆನ್ನುವಂತೆ ನಮ್ಮ ಕಾಲಬುಡದಲ್ಲಿ ಕುಳಿತು ಬಿಡುತ್ತಿದ್ದವು. ನಾವು ಅಲ್ಲಿಂದ ವಾಪಸ್ ಬೆಂಗಳೂರಿಗೆ ಬರುವಾಗ ಮೊಮ್ಮಕ್ಕಳು ಮಕ್ಕಳ ಜೊತೆ ಅವುಗಳಿಗೂ ಒಂದು ವಿದಾಯ ಹೇಳುವ ನೋವು ಆವರಿಸಿ ಬಿಡುತ್ತಿತ್ತು. ನಾವು ವಾಪಸ್ಸು ಬಂದ ಮೇಲೆ ಟಾಮಿಯ ಸುಳಿವೇ ಇಲ್ಲ. ಮೊದಲಿನವನ ಗರ್ಜನೆ, ದ್ವಿಚಕ್ರ ವಾಹನ ಸವಾರರ ಮೇಲಿನ ಮಿಂಚಿನ ಓಟ, ಯಾವುದೂ ಇಲ್ಲದೆ ಶಾಂತವಾಗಿದ್ದ ಪರಿಸರ. ಇದಕ್ಕೆ ಕಾರಣ ತಿಳಿದಾಗ ಟಾಮಿಯ ಬಗ್ಗೆ ತುಂಬಾ ಕನಿಕರ ಉಂಟಾಗಿತ್ತು. ಎಲ್ಲಕ್ಕಿಂತ ಹೆಚ್ಚಾಗಿ ಪಕ್ಕದ ಮನೆಯವರು ಅವನ ಆರೈಕೆ, ಊಟದ ಬಗ್ಗೆ ಹೆಚ್ಚು ಕಾಳಜಿ ವಹಿಸುತ್ತಿದ್ದರು. ಈಗ ಅವರ ಮನೆಯಲ್ಲಿ ತೆಪ್ಪಗೆ ಮಲಗಿದ್ದ. ಟಾಮಿಯನ್ನು ಯಾರೋ ಈ ಹಿಂದೆ ಹಿಡಿದುಕೊಂಡು ಹೋಗಿ ಚೆನ್ನಾಗಿ ಬಡಿದು ಅರೆಜೀವ ಮಾಡಿದ್ದರಂತೆ. ಅದನ್ನು ಹುಡುಕಾಡಿ ಕರೆತಂದು ವೈದ್ಯಕೀಯ ಚಿಕಿತ್ಸೆ ಮಾಡಿಸಿದ್ದರು ಅವರು. ನಿಧಾನಕ್ಕೆ ಟಾಮಿ ಮೊದಲಿನಂತಾಗಿದ್ದ. ಹೆಚ್ಚಿನ ಸಮಯ ಈಗ ನಮ್ಮ ಗೇಟಿನ ಒಳಗೋ ಹೊರಗೋ ಸದ್ದಿಲ್ಲದೆ ಮಲಗಿರುತ್ತಿದ್ದ. ಆದರೆ ನಾಯಿಬಾಲ ಡೊಂಕು ಎನ್ನುವಂತೆ ಹಳೆ ಚಾಳಿ ಮಾತ್ರ ಅವನಿಂದ ಹೋಗಿರಲಿಲ್ಲ. ಸ್ಪೀಡ್ ಬ್ರೇಕಿಂಗ್ ಇನ್ಸ್ಪೆಕ್ಟರ್ನ ಕೆಲಸ ಮಾತ್ರ ಅಚ್ಚುಕಟ್ಟಾಗಿ ಮಾಡುತ್ತಿದ್ದ. ಇದರಿಂದಾಗಿ ಯಾರೂ ನಮ್ಮ ಕಾಂಪೌಂಡ್ಗೆ ಸುಲಭವಾಗಿ ಪ್ರವೇಶ ಮಾಡಲು ಹೆದರುತ್ತಿದ್ದರು. ಬೀದಿ ನಾಯಿಗಳಿಗೆ ಸ್ನಾನ, ಬೆಚ್ಚನೆಯ ಮನೆಯೊಳಗೆ ಹೊದ್ದು ಮಲಗುವ ಕನಸು ಬೀಳದಿರಬಹುದು. ಆದರೆ ನಮ್ಮ ದೇಶದ ಯಾವುದೇ ಬೀದಿ ನಾಯಿ ಹೊಟ್ಟೆಗೆ ಇಲ್ಲದೆ ಸತ್ತು ಹೋದ ನಿದರ್ಶನಗಳು ಇಲ್ಲವೆಂದೇ ಹೇಳಬೇಕು. ಥೂ ನಾಯಿ, ನಾಯಿ ಬುದ್ಧಿ ಎಂದು ಯಾರನ್ನಾದರೂ ಬಯ್ಯಬೇಕೆನಿಸಿದರೆ ಒಮ್ಮೆ ಯೋಚಿಸಿ ನೋಡಿ. ನಾಯಿಗೂ ಒಂದು ಕಾಲ ಬಂದಿದೆ. ಅದೃಷ್ಟವಿದ್ದ ಸಾಕು ನಾಯಿಗಳ ಕೊರಳಿಗೆ ಚಿನ್ನದ ಸರವನ್ನು ಹಾಕಿ ಮುದ್ದಾಡುತ್ತಾರೆ ಜನ. ಎಷ್ಟೋ ಸಾರಿ ವಿಮಾನದಲ್ಲಿ ತಮ್ಮ ಸಾಕು ನಾಯಿಗಳಿಗೂ ಟಿಕೆಟ್ ಖರೀದಿಸಿ ಬುಟ್ಟಿಗಳಲ್ಲಿಟ್ಟು ಪಾಶ್ಚಾತ್ಯ ದೇಶಗಳಲ್ಲಿ ತಮ್ಮೊಡನೆ ಕರೆದೊಯ್ಯುವುದನ್ನು ನೋಡಿರುವೆ. ನಮ್ಮ ಟಾಮಿ ಕೂಡ ತುಂಬಾ ಬುದ್ಧಿವಂತ. ಬೆಳಿಗ್ಗೆ ನಾವು ಬಿಸ್ಕೆಟ್ ಕೊಡುವುದು ತಪ್ಪಿಸಿದರೆ ನಮ್ಮ 1ನೇ ಮಹಡಿಯ ಮೇಲಕ್ಕೆ ಹತ್ತಿ ಬಂದು ವರಾಂಡದ ಗ್ರಿಲ್ ಹೊರಗೆ ಕೂತು ಬಿಡುತ್ತಾನೆ. ಹೀಗೆ ಮೊನ್ನೆ ಎಳ್ಳಮಾವಾಸ್ಯೆಯ ರಾತ್ರಿ ಟಾಮಿ ನಮ್ಮ ಮನೆಯ ಮುಂದೆ ಕುಳಿತದ್ದು ನಮ್ಮ ಗಮನಕ್ಕೆ ಬಂತು. ಹೀಗೆ ರಾತ್ರಿ ಅವನು ಎಂದೂ ಬಂದದ್ದೇ ಇಲ್ಲ. ಅವತ್ತು ನಾವು ಅವನಿಗೆ ತುಂಬಾ ಹಸಿವಾಗಿರಬಹುದೆಂದು ಬಿಸ್ಕೆಟ್ ಬದಲು ಬ್ರೆಡ್ ಕೊಟ್ಟೆವು. ರಾತ್ರಿ ಮಲಗುವ ಮುಂಚೆ ಯಾವುದೋ ಚಾನೆಲ್ ರಾಶಿಫಲ ನೋಡುವಾಗ ಆ ಅಮಾವಾಸ್ಯೆಯ ರಾತ್ರಿ ನಾಯಿಗೆ ರೊಟ್ಟಿ ಕೊಟ್ಟರೆ ಕಷ್ಟಗಳು ಪರಿಹಾರವಾಗುತ್ತದೆ ಎಂದು ಹೇಳಿದ್ದು ಕೇಳಿ ಆಶ್ಚರ್ಯವಾಯಿತು. ರಾತ್ರಿಯಲ್ಲಿ ನಮ್ಮ ಮನೆ ಮುಂದೆ ನಾಯಿ ಬಂದಿದ್ದು, ನಾವು ಬ್ರೆಡ್ ಕೊಟ್ಟಿದ್ದು ಎಲ್ಲ ಕಾಕತಾಳೀಯವೇನೋ ಎನಿಸಿತು. ನಮ್ಮ ಟಾಮಿ ಅರ್ಥಾತ್ ಮಿಸ್ಟರ್ ಟಾಮ್, ನನ್ನ ನಿಮಗೆ ನೋಡಬೇಕೆನಿಸಿದರೆ ನಮ್ಮ ಮನೆಗೆ ಬನ್ನಿ. ನಾವಿಲ್ಲದಾದಾಗ ಬಂದರೂ ಟಾಮಿಯನ್ನು ನೀವು ಗೇಟಿನ ಹತ್ತಿರವೇ
ಭೇಟಿ ಮಾಡಬಹುದು. ಈ ಹಿಂದೆ ನಾನು ಈ ಬೀದಿ ನಾಯಿಗಳ ಬಗ್ಗೆ ಒಂದು ಎರಡು ಲೈನು ಪದ್ಯ ಬರ್ತಿತ್ತು, ಜ್ಞಾಪಕ ಬರ್ತಾ ಇದೆ, ಅದನ್ನ ಹೇಳಿ ನನ್ನ ಲೇಖನವನ್ನು ಮುಗಿಸ್ತೀನಿ. ಎಲ್ಲಿ ಹೋಗುವಿರಿ ನಿಲ್ಲಿ ನಾಯಿಗಳೇ, ಎಲ್ಲಿ ಹೋಗುವಿರಿ ನಿಲ್ಲಿ ನಾಯಿಗಳೇ, ಎಲ್ಲ ಜನರನ್ನು ಕಚ್ಚಿ ಮಡ್ಡಿ ಮಾಂಸ ತಿಂದು ಕೊಬ್ಬಿ ಡೊಂಕು ಬಾಲದ ನಾಯಕರಂತೆ ವೇಷ ಹಚ್ಚಿ. ಈಗ ನಾಯಿಗಳು, ಬೀದಿ ನಾಯಿಗಳು ಅದೇ ತರ ಮಾಡ್ತಾನೆ ಇದೆ ಅಂತ ಹೇಳ್ತಾ ನಾನು ನನ್ನ ಲೇಖನವನ್ನ ಮುಗಿಸ್ತೀನಿ. ನಮಸ್ಕಾರ. ಧನ್ಯವಾದ. ಜಿ ಬಿ ಅರುಣ, ಅವರ ನಂತರ ಕೆ ಆರ್ ವೆಂಕಟೇಶ್. ಇಂದಿನ ದಾಸೋಹದ ಅಧ್ಯಕ್ಷರಾದ ಶ್ರೀಮಾನ್ ಸೀತಾರಾಮ್ ಕಟ್ಟಿ ಅವರಿಗೆ ನಮಸ್ಕಾರಗಳು. ಇಂದು ನಾನು ಒಂದು ಪುಸ್ತಕ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಪ್ರೊಫೆಸರ್ ಕಾರಾ ಮೋಹನ್ ಅವರ ಹೆಂಡತಿಯ ವಯಸ್ಸು ಈ ಪುಸ್ತಕ ಪರಿಚಯ. ಒಬ್ಬ ವಿಶಿಷ್ಟ ವ್ಯಕ್ತಿಯವರು ಅವರ ಪುಸ್ತಕದ ಪರಿಚಯ. ನನ್ನ ಆಪ್ತ ಮಿತ್ರರಾದ ಕಾರಾ ಮೋಹನ್ ಅವರು BMS ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ವಿಭಾಗದ ಪ್ರಾಧ್ಯಾಪಕರಾಗಿದ್ದವರು. ಅವರು ಇಂಜಿನಿಯರಿಂಗ್ ಗ್ರಾಫಿಕ್ಸ್ ಪುಸ್ತಕವು ಇಂಜಿನಿಯರಿಂಗ್ ಡ್ರಾಯಿಂಗ್ ಕಲಿಯುವವರಿಗೆ ಭಗವದ್ಗೀತೆಯಂಥ ಪುಸ್ತಕ. ಮನೆ ಕಟ್ಟಲು ಬೇಕಾಗುವ ನಕ್ಷೆಯಿಂದ ಹಿಡಿದು ರಾಕೆಟ್ ನಿರ್ಮಾಣಕ್ಕೆ ಬೇಕಾಗುವ ಲಕ್ಷಾಂತರ ಬಿಡಿ ಭಾಗಗಳ ತಯಾರಿಕೆಗೆ ಬೇಕಾಗುವ ನಕ್ಷೆಗಳನ್ನು ಎಳೆಯುವ ಮತ್ತು ಓದಿ ಅರ್ಥ ಮಾಡಿಕೊಳ್ಳಲು ತಯಾರಿಕೆಗೆ ಬೇಕಾಗುವ ಸಂಪೂರ್ಣ ಜ್ಞಾನಕ್ಕೆ ಓಂ ನಾಮ ಹಾಕುವುದೇ ಪ್ರೊಫೆಸರ್ ಕಾರಾ ಮೋಹನ್ ಅವರ ಈ ಪಠ್ಯಪುಸ್ತಕದಿಂದ ಬಹಳ ಒಳ್ಳೆಯ ಹೆಸರು ಪಡೆದು ನಿವೃತ್ತಿಯ ಅನಂತರವೂ ಇತರ ಹಲವು ಇಂಜಿನಿಯರಿಂಗ್ ಕಾಲೇಜುಗಳಲ್ಲಿ ಬೋಧನೆ ಮಾಡಿದ ಬಹು ಬೇಡಿಕೆಯುಳ್ಳ ಅಧ್ಯಾಪಕರು ಅವರು. ಇದು ಅವರು ವೃತ್ತಿಯಾದರೆ ಪ್ರವೃತ್ತಿಯಲ್ಲಿ ಮೊದಲು ಅವರು ಕನ್ನಡ ಪ್ರೇಮಿ. ಪ್ರಿಯತಮೆಯ ಶೋಧನೆಯಲ್ಲಿ ಎಂಬ ಹಾಸ್ಯ ಬರಹಗಳ ಸಂಕಲನಕ್ಕೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿಯನ್ನು 1973 ಅಂದರೆ ಇವಾಗ 50 ವರ್ಷಗಳ ಹಿಂದೆ ಅವರು ಪಡೆದಿದ್ದರು. ಇದುವರೆಗೂ ಅವರು ಇಂಜಿನಿಯರಿಂಗ್ ಸಾಹಿತ್ಯವೂ ಸೇರಿದಂತೆ ಸುಮಾರು 28-30 ಪುಸ್ತಕಗಳನ್ನು ಬರೆದಿದ್ದಾರೆ. ಇವುಗಳಿಗೆ ಕಿರೀಟ ಇಟ್ಟಂತೆ ತಮ್ಮ ವಿಜ್ಞಾನ ತಂತ್ರಜ್ಞಾನಗಳ ಗಾಢ ಅಧ್ಯಯನದ ಹಿನ್ನೆಲೆಯಲ್ಲಿ ವೇದಗಳನ್ನು ಅಧ್ಯಯನ ಮಾಡಿ ಸೃಷ್ಟಿಯ ಕಥೆ ಎಂಬ 4 ಬೃಹತ್ ಸಂಪುಟಗಳ ಗ್ರಂಥವನ್ನು ಕನ್ನಡದಲ್ಲಿ ರಚಿಸಿದ್ದಾರೆ. ಈ 4 ಸಂಪುಟಗಳ ಒಟ್ಟು ಗಾತ್ರ ಸುಮಾರು 2,500 ಪುಟಗಳಿಗೂ ಹೆಚ್ಚು. ಕನ್ನಡದಲ್ಲಿ ಪುಸ್ತಕವನ್ನು ಬರೆದರೆ ಅವರನ್ನು ಕನ್ನಡ ಪ್ರೇಮಿ ಎನ್ನಬಹುದೇ ಎಂಬ ಪ್ರಶ್ನೆಗೆ ನಾನು ಉತ್ತರ ಕೊಡಬೇಕು. 19 ವರ್ಷ ವಯಸ್ಸಿನ ಶ್ರೀ ಮೋಹನ್ ಅವರು ಸಮಾನ ಮನಸ್ಕರಾಗಿದ್ದ 10-12 ಸ್ನೇಹಿತರನ್ನು ಒಟ್ಟುಗೂಡಿಸಿಕೊಂಡು ಪ್ರೊಫೆಸರ್ ಜಿ ವೆಂಕಟಸುಬ್ಬಯ್ಯ ಅವರ ಅಧ್ಯಕ್ಷತೆಯಲ್ಲಿ ಕನ್ನಡಿಗರ ಕೂಟ ಎಂಬ ಸಂಸ್ಥೆಯನ್ನು 60 ವರ್ಷಗಳ ಹಿಂದೆ ಕಟ್ಟಿದರು. ಅಲ್ಲಿ ಕನ್ನಡ ಪುಸ್ತಕಗಳ ಗ್ರಂಥ ಭಂಡಾರವನ್ನು ತೆಗೆದರು. ಆಗ ಕನ್ನಡದಲ್ಲಿ ಪ್ರಕಟವಾಗುತ್ತಿದ್ದ ಜನಪ್ರಿಯ ಲೇಖಕರ ಎಲ್ಲ ಕಾದಂಬರಿಗಳ ಸಣ್ಣ ಕಥೆಗಳ ಹಲವು ಪ್ರತಿಗಳನ್ನು ಕೊಂಡು ಗ್ರಂಥಾಲಯದಲ್ಲಿ ಇಡ್ತಾ ಇದ್ರು. ಪುಸ್ತಕವನ್ನು ಪಡೆಯಲು ಸುತ್ತಮುತ್ತಲ ಬಸವನಗುಡಿಯ ಗೃಹಿಣಿಯರು ಬರ್ತಾ ಇದ್ರು. ವಾರಕ್ಕೊಮ್ಮೆ ಆ ಗ್ರಂಥಾಲಯದಲ್ಲಿ ಸಂಜೆ ಸಣ್ಣ ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತಾ ಇತ್ತು. ತಿಂಗಳಿಗೊಂದ್ಸಲಿ ನರಸಿಂಹರಾಜ ಕಾಲೋನಿಯ ರಾಮ ಮಂದಿರದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಇರ್ತಾ ಇತ್ತು. ಕನ್ನಡಿಗರ ಕೂಟದ ಈ ಕಾರ್ಯಕ್ರಮಕ್ಕೆ, ತಿಂಗಳ ಕಾರ್ಯಕ್ರಮಕ್ಕೆ ಅನೇಕ ಪ್ರಸಿದ್ಧ ಲೇಖಕರು ಬರ್ತಾ ಇದ್ರು. ಪ್ರತಿ ನವೆಂಬರ್ ತಿಂಗಳಿನಲ್ಲಿ ಶನಿವಾರ ಭಾನುವಾರಗಳಂದು ತಳ್ಳುಗಾಡಿಗಳಲ್ಲಿ ಕನ್ನಡ ಪುಸ್ತಕಗಳನ್ನು ಇಟ್ಟುಕೊಂಡು ಬಸವನಗುಡಿಯ ಬೀದಿ ಬೀದಿಗಳಲ್ಲಿ ಅವುಗಳನ್ನು ಮಾರಾಟ ಮಾಡ್ತಾ ಇದ್ರು. ಲೇಖಕರಿಂದ ತಂದ ಪುಸ್ತಕಗಳನ್ನು ಮಾರಿ ಬಂದ ಹಣನ ಅವ್ರಿಗೆ ವಾಪಸ್ ತಲುಪಿಸ್ತಾ ಇದ್ರು. ಈ ಎಲ್ಲ ಕಾರ್ಯಕ್ರಮಗಳು ನಡೆಸಲು ಮುಂಚೂಣಿಯಲ್ಲಿ ಇದ್ದವರು ಶ್ರೀ ಕಾರಾ ಮೋಹನ್ ಅವರು ಹಾಗೂ ಕನ್ನಡಿಗರ ಕೂಟದ ಇತರ ತಂಡ. ಶ್ರೀ ಮೋಹನ್ ಅವರ ಕನ್ನಡ ಪ್ರೇಮಿ ಎನ್ನಲು ಇದಕ್ಕಿಂತ ಇನ್ನೇನು ಬೇಕಾಗಿಲ್ಲ ಅಲ್ವೇ? ನಾನು ಕೂಡ ಆ ಕಾರ್ಯಕ್ರಮಗಳಲ್ಲಿ ಭಾಗವಾಗಿದ್ದೆ ಎನ್ನುವುದು ನನಗೆ ಬಹಳ ಹೆಮ್ಮೆಯ ವಿಷಯ. ಮೋಹನ್ ಅವರು 15 ದಿನಗಳ ಕೆಳಗೆ ಪ್ರಕಟಿಸಿದ ಹೆಂಡತಿಯ ವಯಸ್ಸು ಎಂಬ ಹಾಸ್ಯ ಬರಹಗಳ ಬೃಹತ್ ಸಂಕಲನವನ್ನು ನನಗೆ ಕಳಿಸಿದರು. ಅದನ್ನು ನೋಡಿ ನಾನು ಇದು ಅವರ ಸಮಗ್ರ ಹಾಸ್ಯ ಬರಹಗಳ ಸಂಪುಟ ಇರಬೇಕು ಎಂದುಕೊಂಡೆ. ಆದರೆ ಇದು ಸಂಪೂರ್ಣವಾಗಿ ಹೊಸ 50 ಹಾಸ್ಯಲೇಖನಗಳ 528 ಪುಟಗಳ ಸಂಕಲನ.
ಲೇಖನಗಳ ವ್ಯಾಪ್ತಿಯ ಬಗ್ಗೆ ಶ್ರೀ ಮೋಹನ್ ಅವರೇ ತಮ್ಮ ಮೊದಲ ಮಾತಿನಲ್ಲಿ ಬಹಳ ಚೆನ್ನಾಗಿ ಅದರ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಹಾಸ್ಯ ರಸಾಯನ ಅಂದರೆ ರಕ್ತದ ಸಕ್ಕರೆ ಇನ್ನೂ ಹೆಚ್ಚಾಗುವುದರಿಂದ ಅದನ್ನು ಹಾಸ್ಯ ಕೋಸಂಬರಿ ಎನ್ನುವ ಅವರ ಗೆಳೆಯರ ಮಾತನ್ನು ಅವರು ಸ್ವೀಕರಿಸಿದ್ದಾರೆ. ಈ ಸಂಕಲನದಲ್ಲಿ ನಗೆಹನಿಯಷ್ಟು ಪುಟ್ಟ ಬರಹ, ಸಾಮಾನ್ಯ ಗಾತ್ರದ ಬರಹ, ಕೋಸಂಬರಿ ಗಾತ್ರದ ದೊಡ್ಡ ಹಾಸ್ಯ ಬರಹ ಎಲ್ಲವೂ ಸೇರಿವೆ. ತಮ್ಮ ಮೇಲೆ ತಾವು ಮಾಡಿಕೊಳ್ಳುವ ಹಾಸ್ಯವು ಅತ್ಯುತ್ತಮ ಹಾಸ್ಯ ಅಂತಾರೆ. ಕರ ಮೋಹನ್ ಅವರು ತಮ್ಮ ಅನೇಕ ಲೇಖನಗಳಲ್ಲಿ ಹಾಸ್ಯಕ್ಕೆ ತಮ್ಮನ್ನೇ ಈಡಾಗಿಸಿಕೊಂಡಿದ್ದಾರೆ. ಅದರ ಇನ್ನೊಂದು ತುದಿಯಲ್ಲಿ ಇರುವವರು ಅವರ ಹೆಂಡತಿ. ವೀಳೆಯದೆಲೆ ಎಂಬ ಲೇಖನದಲ್ಲಿ ಇದು ಬಹಳ ಸ್ಪಷ್ಟವಾಗಿ ನಮಗೆ ಗೊತ್ತಾಗುತ್ತದೆ. ಈ ವಿಚಾರ ಅಲ್ಲಿ ಇತರ ಪ್ರಸಂಗಗಳೊಂದಿಗೆ ಬಹಳ ಚೆನ್ನಾಗಿ ಬರೆತಿದೆ. ಒಂದು ಪ್ರಸಂಗ ಈ ರೀತಿ ಇದೆ. ನನ್ನ ಹೆಂಡತಿಗೂ ನಾನು ಅವಳ ಜೊತೆ ಹೋಗುವುದು ತುಂಬ ಇಷ್ಟ. ಬೇರೆ ಇನ್ಯಾರು ತಾನೇ ಅವಳನ್ನು ಅಷ್ಟು ಅಚ್ಚುಕಟ್ಟಾಗಿ ಕಾರ್ನಲ್ಲಿ ಕರ್ಕೊಂಡು ಹೋಗ್ತಾರೆ. ಬಾಯಿ ತುಂಬ ನನ್ನನ್ನು ಕೆಲವೊಮ್ಮೆ ಕೃಷ್ಣ ಅಂತ ಕರೀತಾಳೆ. ಆದರೆ ನಿಜವಾಗಿ ನಾನು ಅವಳಿಗೆ ಸಾರಥಿ ಮಾತ್ರ. ಈ ವಿಚಾರವನ್ನು ಓದಿದ ತಕ್ಷಣ ನಮಗೆ ಕೃಷ್ಣನಿಗೂ ಹಾಗೂ ಪಾರ್ಥಸಾರಥಿಗೂ ಇರುವ ವ್ಯತ್ಯಾಸ ತಟ್ಟನೆ ನೆನಪಾಗಿ ನಗೆ ಮಿಂಚುತ್ತದೆ. ಮನೆಗೆ ಬಂದ ಯಾರಿಗಾದರೂ ವೀಳ್ಯದೆಲೆಯನ್ನು ತರಲು ಅಂಗಡಿಗೆ ಅಲಿಯುವುದನ್ನು ತಪ್ಪಿಸಿಕೊಳ್ಳಲು ಇವರು ವೀಳೆಯ ಬಳ್ಳಿಯನ್ನು ಜತನದಿಂದ ಮನೆಯ ಛಾವಣಿ ಮೇಲೆ ಬೆಳೆಸ್ತಾರೆ. ಬಂದವರಿಗೆ ಅದರಿಂದಲೇ ಎಲೆಗಳನ್ನು ಕಿತ್ತುಕೊಡುವಾಗ ಗಂಡ ಹೆಂಡತಿಯರ ನಡುವಿನ ಮಾತುಕತೆ ಹಾಗೂ ಹೆಂಡತಿಯ ಹೇಳಿಕೆಗೆ ಇವರ ಸ್ವಗತಗಳು ಒಳ್ಳೆಯ ಹಾಸ್ಯವನ್ನು ಹರಿಸುತ್ತವೆ. ಇವು ಹಾಸ್ಯ ಕೋಸಂಬರಿಗಳ ವಿಚಾರವಾದರೆ ಪುಸ್ತಕದಲ್ಲಿರುವ ನಗೆಹನಿಗಳತ್ತ ಒಂದು ಗಮನ ಹರಿಸೋಣ. ಇವರಿಗೆ ಹುಟ್ಟಿದ ಹೆಣ್ಣು ಮಗುವಿಗೆ ಏನು ಹೆಸರಿಡುವುದು ಎಂಬ ಹಿರಿಯರೊಬ್ಬರನ್ನು ಕೇಳಿದರು. ಅವರು ಅದಕ್ಕೆ ಯಾಕೆ ಯೋಚನೆ ಮಾಡ್ತೀರಿ, ನನ್ನ ಹೆಸರು ಸುರೇಶ, ನನ್ನ ಹೆಂಡಸೆಯ ಹೆಸರು ಮಾಲತಿ, ಮಗುವಿಗೆ ಸುಮಾ ಎಂದು ಹೆಸರಿಟ್ಟೆವು ಎಂದರು. ಇವರು, ಅಂಕಲ್ ನಾವು ಹಾಗೆ ಮಾಡಲು ಸಾಧ್ಯ ಆಗುವುದಿಲ್ಲ, ನನ್ನ ಹೆಸರು ಮೋಹನ್, ನನ್ನವಳು ಸರಸ್ವತಿ ಎಂದರು. ಇದು ಕಾರಾ ಮೋಹನ್ ಅವರ ಪ್ರಶಸ್ತಿ ಪಡೆದ ಪ್ರಿಯತಮೆಯ ಶೋಧನೆಯಲ್ಲಿ ಪುಸ್ತಕದ ಮುಂದಿನ ಭಾಗ ಎನ್ನಲು ಅಡ್ಡಿಯಿಲ್ಲ. ಇದು ಅವರು ಮದುವೆಯಾಗಿ ತಮ್ಮ ಪ್ರಿಯತಮೆಯೊಂದಿಗೆ ಪಳಗಿದ ಅನಂತರ ಬರೆದ ಕೃತಿ. ಹಾಗಾಗಿ ಇದು ಅವರ ಮಹತ್ವದ ಹಾಸ್ಯ ಸಂಕಲನ ಎಂದು ನಿಸ್ಸಂಶಯವಾಗಿ ಹೇಳಬಹುದು. ನಮಗೆ ದಿನನಿತ್ಯ ಬರುವ ಯೋಚನೆಗಳಿಗೆ ಯಾವ ರೀತಿ ತಿರುವುಗಳನ್ನು ಕೊಟ್ಟು ನಾವು ಆರಾಮವಾಗಿ ಇರಬಹುದು ಎಂಬುದು ಒಂದು ಕಲೆ. ಅದನ್ನು ಹೇಗೆ ಕಲಿಯಬಹುದು ಎಂಬ ಮಾಹಿತಿ ಈ ಹಾಸ್ಯ ಲೇಖನಗಳ ಕೃತಿಯಲ್ಲಿ ಹೇರಳವಾಗಿ ಸಿಗುತ್ತದೆ. ಪುಸ್ತಕದ ಹೆಸರು ಹೆಂಡತಿಯ ವಯಸ್ಸು. ಲೇಖಕರು ಕಾರಾ ಮೋಹನ್, ಪ್ರಕಾಶಕರು ಶ್ರೀಮತಿ ಟಿ ವಿ ಸರಸ್ವತಿ, ಬೆಂಗಳೂರು. 528 ಪುಟಗಳ ಈ ಪುಸ್ತಕದ ಬೆಲೆ 700 ರೂಪಾಯಿಗಳು. ನಮಸ್ಕಾರ. ಧನ್ಯವಾದ. ಎಲ್ಲರಿಗೂ ನಮಸ್ಕಾರ. ಇಂದಿನ ದಾಸೋಹದ ಅಧ್ಯಕ್ಷತೆ ವಹಿಸಿರತಕ್ಕಂಥ ಶ್ರೀ ಸೀತಾರಾಮ್ ಕಟ್ಟಿಯವರಿಗೆ ಅಭಿನಂದನೆಗಳು. ನಾನು ಇಂದು ಸಾಹಿತ್ಯ ದಾಸೋಹದಲ್ಲಿ ಪ್ರಸ್ತುತಿ ಮಾಡ್ತಾ ಇರೋದು ಒಂದು ಸರಳ ಕವನ. ಇದನ್ನ ನಾನು ಹಾಡಿನ ರೂಪದಲ್ಲಿ, ಒಂದು ಪ್ರಸಿದ್ಧ ಗೀತೆ ಇದೆ ಅದರ ರಾಗದಲ್ಲಿ, ಅದಕ್ಕೆ ಆ ರಾಗಕ್ಕೆ ಅಳವಡಿಸಿ ನನ್ನ ಸ್ವರಚಿತ ಕವನವನ್ನು ನಾನು ಹಾಡಿ ನಾನು ಅದನ್ನು ಪ್ರಸ್ತುತಿಪಡಿಸ್ತೀನಿ. ಪ್ರಸ್ತುತಿ ಪಡೋದಕ್ಕಿಂತ ಮುಂಚೆ ಒಂದು ಮೂರ್ನಾಲ್ಕು ಸಾಲುಗಳು, ಇದರ ಹಿನ್ನೆಲೆ ಏನು ಅಂತ. ಈ ಕವನದ ಹಿನ್ನೆಲೆ, ಕೂಲಿ ಮಾಡುವ ಬಡ ಕುಟುಂಬವೊಂದರಲ್ಲಿ ಶಾಲೆಗೆ ಹೋಗಲು ಹಂಬಲಿಸುತ್ತಿರುವ ಪುಟ್ಟ ಮಗ, ಹಾಗೂ ಶಾಲೆಗೆ ಕಳಿಸೋಲ್ಲ, ಕೂಲಿಗೆ ಬಾ, ಕೂಲಿ ಮಾಡಲು ಬಾ ಎನ್ನುವ ಅಪ್ಪ, ಇವರಿಬ್ಬರ ನಡುವೆ ನಡೆಯುವ ಸಂಭಾಷಣೆಯಲ್ಲಿ ಇರುವ ಸಂಘರ್ಷ, ಈ ಸಂಘರ್ಷವೇ ಈ ಕವನದ ತಿರುಳು. ಕಡೆಯಲ್ಲಿ ಸುಖಾಂತ್ಯ ಕಾಣುವ ಈ ಕವನ. ಈಗ ನಾ ಈ ಕವನವನ್ನ ಹಾಡ್ತೀನಿ. ಮೊದಲನೇದಾಗಿ ಮಗ. ಜೀತವ ಮಾಡಲ್ಲ ನಾನು, ಜೀತವ ಮಾಡಲ್ಲ, ಜೀತವ ಮಾಡಲ್ಲ ನಾನು, ಜೀತವ ಮಾಡಲ್ಲ, ಶಾಲೆಗೆ ಹೋಗಿ ವಿದ್ಯೆಯ ಕಲಿಯುವೆ, ಜೀತವ ಮಾಡಲ್ಲ, ಜೀತವ ಮಾಡಲ್ಲ ನಾನು, ಜೀತವ ಮಾಡಲ್ಲ, ಶಾಲೆಗೆ ಹೋಗಿ ವಿದ್ಯೆಯ ಕಲಿಯುವೆ, ಜೀತವ ಮಾಡಲ್ಲ.
ಅನಕ್ಷರಸ್ಥ ಜನರ ಬಾಳು ಜೀವನದುದ್ದಕ್ಕೂ ಬರಿಗೋಳು ವಿದ್ಯೆಯ ಕಲಿತರೆ ಹಸನು ಬಾಳು ನನ್ನೀ ಮಾತನು ನೀ ಕೇಳು ಅನಕ್ಷರಸ್ಥ ಜನರ ಬಾಳು ಜೀವನದುದ್ದಕ್ಕೂ ಬರಿಗೋಳು ವಿದ್ಯೆಯ ಕಲಿತರೆ ಹಸನು ಬಾಳು ನನ್ನೀ ಮಾತನು ನೀ ಕೇಳು ಕೋಪವ ಬಿಟ್ಟು ಹಠ ಮಾಡದೆ ನೀ ಕೋಪವ ಬಿಟ್ಟು ಹಠ ಮಾಡದೆ ನೀ ಶಾಲೆಗೆ ಕಳಿಸಪ್ಪ ಅಗಪ್ಪ ಹೇಳ್ತಾನೆ ಓಹಂ ಸಾಧ್ಯ ಇಲ್ಲ ಮತ್ತೆ ಮಗ ಬೇಡ ಅನ ಬೇಡ ಅಪ್ಪ ನನ್ನ ಮಾತನ್ನು ಕೇಳಪ್ಪ ವಿದ್ಯೆಯ ಕಲಿತರೆ ಒಳ್ಳೆಯ ಕೆಲಸ ನನಗೆ ಸಿಗುವುದಪ್ಪ ಬೇಡ ಅನ ಬೇಡ ಅಪ್ಪ ಬೇಡ ಅನ ಬೇಡ ಈಗ ಅಪ್ಪ ಹೇಳ್ತಾನೆ ಓದಲು ಹೋದರೆ ನೀನು ನನ್ನ ಜೇಬು ಆಗುವುದು ಖಾಲಿ ಹಣ ಸಿಗುವುದು ಜೀವನ ಸಾಗುವುದು ನಾವು ಮಾಡಿದರೆ ಕೂಲಿ ಓದಲು ಹೋದರೆ ನೀನು ನನ್ನ ಜೇಬು ಆಗುವುದು ಖಾಲಿ ಹಣ ಸಿಗುವುದು ಜೀವನ ಸಾಗುವುದು ನಾವು ಮಾಡಿದರೆ ಕೂಲಿ ಶಾಲೆಯ ಚಿಂತೆಯ ಬಿಟ್ಟು ನೀನು ಶಾಲೆಯ ಚಿಂತೆಯ ಬಿಟ್ಟು ನೀನು ನನ್ನ ಜೊತೆ ಕೆಲಸಕ್ಕೆ ಬಾ ಶಾಲೆಗೆ ಕಳಿಸೋಲ್ಲ ನಿನ್ನ ಶಾಲೆಯ ಕಳಿಸೋಲ್ಲ ಓದುವ ಚಿಂತೆ ಬಡವರಿಗೇಕೆ ಹಠ ಮಾಡದೆ ನೀ ಬಾ ಈಗ ಇದಕ್ಕೆ ಕಡೆಯದಾಗಿ ಮಗ ಹೇಳ್ತಾನೆ ಬಡವರಾಗಿ ಹುಟ್ಟುವುದು ಈ ಜಗದಲ್ಲಿ ನಮಗೆ ಹಣೆ ಬರಹ ಶ್ರೀಮಂತರಾಗಲು ಶ್ರಮ ಪಡಬೇಕು ನಾವು ಎಲ್ಲ ತರ ತರಹ ಬಡವರಾಗಿ ಹುಟ್ಟುವುದು ಈ ಜಗದಲ್ಲಿ ನಮಗೆ ಹಣೆ ಬರಹ ಶ್ರೀಮಂತರಾಗಲು ಶ್ರಮ ಪಡಬೇಕು ನಾವು ಎಲ್ಲ ತರ ತರಹ ಜೀವನವೆಲ್ಲ ಈ ಗುಡಿಸಲೇಕೆ ಜೀವನವೆಲ್ಲ ಈ ಗುಡಿಸಲಲ್ಲಿ ನಾವು ಇರಬೇಕೆ ಹೇಳಪ್ಪ ಹೇಳು ಆಗ ಅಪ್ಪ ಕಡೆದಾಗಿ ಅವನಿಗೆ ಜ್ಞಾನೋದಯ ಆಗುತ್ತೆ ಅವನು ಹೇಳ್ತಾನೆ ಅರಿವಾಯಿತು ಮಗನೇ ನನಗೆ ಅರಿವಾಯಿತು ಮಗನೇ ಶಾಲೆಗೆ ಹೋಗಿ ವಿದ್ಯೆಯ ಕಲಿತು ಸಂಪಾದಿಸು ಮಗನೇ ನಾಳೆಯಿಂದಲೇ ನೀನು ಶಾಲೆಗೆ ಹೋಗು ಬಾ ಮಗನೇ ನಾಳೆಯಿಂದಲೇ ನೀನು ಶಾಲೆಗೆ ಹೋಗಿ ಬಾ ಮಗನೇ ಹೋಗಿ ಬಾ ಮಗನೇ ನಮಸ್ಕಾರ ನಮಸ್ಕಾರ ನಾನು ಮಾಲತಿ ಶ್ರೀನಿವಾಸನ್ ಇಂದಿನ ದಾಸೋಹದ ಅಧ್ಯಕ್ಷತೆ ವಹಿಸಿರುವ ಸೀತಾರಾಮ್ ಕಟ್ಟಿ ಅವರಿಗೆ ದಾಸೋಹಿ ಬಂಧುಗಳಿಗೆ ನಮಸ್ಕಾರ ಇಂದು ನಾನು ಎರಡು ಕವನ ಪ್ರಸ್ತುತಿ ಪಡಿಸ್ತಾ ಇದ್ದೀನಿ ಒಂದು ಸ್ವಲ್ಪ ಗದ್ಯ ಪದ್ಯದ ರೀತಿಯಲ್ಲಿರ್ಬೋದು ತಿಂಗಳ ಕರೆ ಬಂದಾಗ ತಕ್ಷಣ ಮನಸ್ಸಿಗೆ ತೋಚಿದ್ದಿದು ಮತ್ತೆ ಕರೆ ಬಂದಿದೆ ಹಾಡ್ತಾರ ಅಲ್ಲ ಗದ್ಯ ಪದ್ಯದ ರೀತಿಯಲ್ಲಿ ಓದ್ತಾ ಇದ್ದೀನಿ ಮತ್ತೆ ಕರೆ ಬಂದಿದೆ ಈ ತಿಂಗಳ ಸಾಹಿತ್ಯ ದಾಸೋಹದ ಸಂಭ್ರಮಕ್ಕೆ ಕತೆ ಕವನ ಲೇಖನ ಮುಕ್ತಕಗಳ ರಸದೌತಣದ ಸವಿಗೆ ಹೊಸ ರಚನೆ ಹೊಸ ಹುರುಪು ಹೊತ್ತು ಸೇರಬೇಕಿದೆ ಸಾಹಿತಿಗಳೆಲ್ಲರೂ ಸೀತಾರಾಮರ ಅಧ್ಯಕ್ಷತೆಯ ಸಂಜೆಯ ಸಂಭ್ರಮಕ್ಕೆ ಹೊಸ ರಚನೆ ಹೊಸ ಹುರುಪ ಹೊತ್ತು ಸೇರಬೇಕಿದೆ ಸಾಹಿತಿಗಳೆಲ್ಲರೂ ಸೀತಾರಾಮರ ಅಧ್ಯಕ್ಷತೆಯ ಸಂಜೆಯ ಸಂಭ್ರಮಕ್ಕೆ ವೇದಿಕೆಯ ಸಾಹಿತ್ಯ ಸೇವೆಗೆ ಮನದ ತುಡಿತ ಏನು ಬರೆಯಲಿ ಈ ತಿಂಗಳ ಸಾಹಿತ್ಯ ದಾಸೋಹಕ್ಕೆ ಕತೆ ಓದಲೇ ಕವನ ಗೀತೆ ಹಾಡಲೇ ಏಕಪಾತ್ರಾಭಿನಯ ಮಾಡಲೇ ಇಲ್ಲ ಬರೀ ಕೇಳುಗಳಾಗಿ ಸುಮ್ಮನೆ ಆನಂದದಲ್ಲಿ ಕೂಡಲೇ ಬರಸುತ್ತಾಯೇ ಸರಸೋತಮ್ಮ ಮನದ ಬೇಡಿಕೆ ಬರಸುತ್ತಾಯೇ ಸರಸೋತಮ್ಮ ಮನದ ಬೇಡಿಕೆ ಯೋಚಿಸಿದಷ್ಟು ಮಸ್ತಿಷ್ಕದಲ್ಲಿ ಭಾವನೆಗಳ ಸೋರಿಕೆ ಏಳು ದಶಕಗಳ ಮೇಲಷ್ಟು ವರ್ಷಗಳ
ಸುದೀರ್ಘ ಬಾಳಹಾದಿಯ ಅನುಭವದ ಗಡಿಗೆ 7 ದಶಕಗಳ ಮೇಲಷ್ಟು ವರ್ಷಗಳ ಸುದೀರ್ಘ ಬಾಳಹಾದಿಯ ಅನುಭವದ ಗಡಿಗೆ ಕತೆ ಕವನ ಲೇಖನಗಳಲ್ಲಿ ಎಲ್ಲರೊಡನೆ ಹಂಚಿಕೊಂಡ ಸಂಭ್ರಮ. ನೆನಪಿನಲ್ಲಷ್ಟು ಮರೆತದ್ದೆಷ್ಟೋ, ನೆನಪಿನಲ್ಲಷ್ಟು ಮರೆತದ್ದೆಷ್ಟೋ. ಹಲವರ ಮಾತಿನಂತೆ ವಯಸ್ಸು ಬರೀ ಸಂಖ್ಯೆಯಲ್ಲ, ಹಲವರ ಮಾತಿನಂತೆ ವಯಸ್ಸು ಬರೀ ಸಂಖ್ಯೆಯಲ್ಲ. ಮನದ ಮಾತು ಹಲವಾರು ಬಾರಿ ತನು ಕೇಳದಲ್ಲ, ಮನದ ಮಾತು ಹಲವಾರು ಬಾರಿ ತನು ಕೇಳದಲ್ಲ. ಆಶ್ಚರ್ಯವೆಂದರೆ ಈ ಎಲ್ಲರ ಪ್ರೀತಿ ಪ್ರೋತ್ಸಾಹದಲ್ಲಿ ಈ ಓಲ್ಡ್ ಮಾಡೆಲ್ ಗಾಡಿ ಮತ್ತಷ್ಟು ಹುರುಪಲ್ಲಿ ಪ್ರತಿ ತಿಂಗಳ ದಾಸೋಹದಲ್ಲಿ ಓಡುತ್ತಿದೆಯಲ್ಲ. ಇದು ನನ್ನ ಮೊದಲನೇ ಕವನ. ಎರಡನೇದು ಋಣ. ಋಣವೆಂದರೇನಯ್ಯ, ಋಣವೆಂದರೇನಯ್ಯ, ಕೊಟ್ಟುಕೊಂಡದ್ದರ ಪರಸ್ಪರ ವಿನಿಮಯದ ಬರೀ ಲೆಕ್ಕಾಚಾರದ ವ್ಯವಹಾರವೇ. ಕೊಟ್ಟುಕೊಂಡದ್ದರ ಪರಸ್ಪರ ವಿನಿಮಯದ ಬರೀ ಲೆಕ್ಕಾಚಾರದ ವ್ಯವಹಾರವೇ. ಇಂದಿನದು ಹಿಂದಿನದು, ಪ್ರಾರಬ್ಧ ಸಂಚಿತ ಆಗಾಮಿ ಎಂದು ಹೆಸರಿಸುವ ಈ ವ್ಯಾಪಾರ ಬರೀ ಗೊಂದಲದ ವಿಚಾರವೇ. ನವಮಾಸ ಗರ್ಭದಲ್ಲಿ ಧರಿಸಿ ಲಾಲಿಸಿ ಪಾಲಿಸಿ ಹೆತ್ತ ನಂತರ ಕೊನೆ ಉಸಿರ ತನಕ ತುತ್ತಿಟ್ಟು ಕಾಪಾಡುವ ತಾಯ ಋಣ. ಮತಿ ತಿದ್ದಿ ಸನ್ಮಾರ್ಗದಲ್ಲಿ ನಡೆಸಿದ ಸದ್ಗುರುವಿನ ಒಲವು ಮಾರ್ಗದರ್ಶನದ ಋಣ. ಬಾಳಹಾದಿಯಲ್ಲಿ ಜೊತೆಗೂಡಿ 7 ಬೀಳುಗಳಲ್ಲಿ ಸಾಂತ್ವನ ನೀಡಿ ಸಂತೈಸಿದ ಸಂಗಾತಿಯ ಸಂಬಂಧ. ಇಂದಿನದು ಜನುಮ ಜನುಮದ್ದು ಈ ಬಂಧನದ ಋಣವ ಅರಿತವರಾರು. ಇಂದಿನದು ಜನುಮ ಜನುಮದ್ದು ಈ ಬಂಧನದ ಋಣವ ಅರಿತವರಾರು. ಬಾಲ್ಯದಲ್ಲಿ ಮುದ ನೀಡಿ ಮುಸ್ಸಂಜೆಯಲ್ಲಿ ಊರುಗೋಲಾದ ಆಸರೆಯಾಗಬೇಕಾದ ಮಕ್ಕಳೊಡನಾಟ ಬಂಧು ಬಾಂಧವರೊಡನೆ ವಹಿವಾಟ ಋಣವೇ. ಬಾಲ್ಯದಲ್ಲಿ ಮುದ ನೀಡಿ ಮುಸ್ಸಂಜೆಯಲ್ಲಿ ಊರುಗೋಲಾದ ಆಸರೆಯಾಗಬೇಕಾದ ಮಕ್ಕಳೊಡನಾಟ ಬಂಧು ಬಾಂಧವರೊಡನೆ ವಹಿವಾಟ ಋಣವೇ. ಕೊಟ್ಟು ಕೆಟ್ಟ ನೆನ್ನದೇ ದಾನಿಯಾದುದು, ಕೊಟ್ಟು ಕೆಟ್ಟ ನೆನ್ನದೇ ದಾನಿಯಾದುದು, ನೀಡಿದ್ದ ಪ್ರಸಾದ ಬುದ್ಧಿಯಲ್ಲಿ ಸ್ವೀಕರಿಸಿದ್ದು ಋಣವೇ. ಜನ್ಮವು ಒಂದೋ ಹಲವೋ ಅರಿತವರಾರು, ಜನ್ಮವು ಒಂದೋ ಹಲವೋ ಅರಿತವರಾರು. ಬಾಳ ಸಂಭ್ರಮಿಸದೆ ಹಾದಿಯಲ್ಲಿ ಋಣದ ಭಾವದ ಹೊರೆ ಏಕೆ, ಬಾಳ ಸಂಭ್ರಮಿಸದೆ ಹಾದಿಯಲ್ಲಿ ಋಣದ ಭಾವದ ಹೊರೆ ಏಕೆ. ಮನಕ್ಕೆ ಸಂಬಂಧಗಳಲ್ಲಿ ವಿಶ್ವಾಸಗಳ ಸೆಲೆಯಲ್ಲಿ ಕೊಟ್ಟುಕೊಳ್ಳುವ ವ್ಯಾಪಾರದ ಭಾವವೇಕೆ. ನಮಸ್ಕಾರ. ಧನ್ಯವಾದ ಮಾಡ್ತೇವೆ. ಈಗ ಸುಜಾತ ರವೀಶ್ ಅವ್ರ ನಂತರ ಶ್ರುತಿ ಕಟ್ಟಿಯವರು. ಹಲೋ ಸುಜಾತ ಅವರು. ಇಂದಿನ ದಾಸೋಹದ ಅಧ್ಯಕ್ಷರಾದ ಶ್ರೀ ಸೀತಾರಾಮ್ ಕಟ್ಟಿಯವರಿಗೆ ಹಾಗೂ ದಾಸೋಹ ಬಳಗದ ಎಲ್ಲ ಸದಸ್ಯರಿಗೆ ಸಂಜಯ ನಮನಗಳು. ನಾನಿವತ್ತು ಒಂದು ಗಜಲ್ ಅನ್ನ ಪ್ರಸ್ತುತ ಪಡಿಸ್ತಾ ಇದ್ದೀನಿ. ಅನುಮಾನ ಸದಾ ಸುಡುತಿಹ ದಾವಾನಲ ದಮನವಾಗದು ಎಂದು, ಅವಮಾನದ ಕಿಚ್ಚಿನ ತಾಪಧಗೆ ಬಡವಾಗ್ನಿ ಶಮನವಾಗದು ಎಂದು, ಸಂಶಯದ ಗೋಡೆ ಕೆಡವಿ ನಂಬಿಕೆ ದಾರಿಯಲಿ ನಡೆಯಲಾಗದೆ ಹೇಳು. ಸಂಶಯದ ಗೋಡೆ ಕೆಡವಿ ನಂಬಿಕೆ ದಾರಿಯಲಿ ನಡೆಯಲಾಗದೆ ಹೇಳು. ಸಂತಾಪದ ತೆರೆಯ ಸರಿಸದಿರೆ, ಸಂತಾಪದ ತೆರೆಯ ಸರಿಸದಿರೆ ಸಂವಹನ ಸಹನವಾಗದು ಎಂದು. ಅಭಿಮಾನದ ಬಾಂಧವ್ಯಗಳ ಸುತ್ತ ಕಟ್ಟಬಾರದು ಸಂದೇಹದ ಹುತ್ತ, ಅಭಿಮಾನದ ಬಾಂಧವ್ಯಗಳ ಸುತ್ತ ಕಟ್ಟಬಾರದು ಸಂದೇಹದ ಹುತ್ತ. ಅವಮಾನದ ಗೆದ್ದಲು ಪುಡಿ ಮಾಡುವುದು ಮನನವಾಗದು ಎಂದು. ಮನಸೆಂಬ ಭಿತ್ತಿಯನ್ನು ಶುಭ್ರ ಧವಳ ಸ್ವಚ್ಛ ಇಟ್ಟುಕೊಂಡಿರಬೇಕು ಸದಾ. ಮನಸೆಂಬ ಭಿತ್ತಿಯನ್ನು
ಶುಭ್ರ ಧವಳ ಸ್ವಚ್ಛ ಇಟ್ಟುಕೊಂಡಿರಬೇಕು ಸದಾ ಕಿನಿಸೆಂಬ ಮಸಿಯ ಚಿತ್ತಾರ. ಕಿನಿಸೆಂಬ ಮಸಿಯ ಚಿತ್ತಾರ ಬಿಡಿಸದಿರೆ ಮಲಿನವಾಗದು ಎಂದು. ಅರಿವಿನ ಜ್ಯೋತಿಯಲಿ ಹೃದಯ ಮಂದಿರ ಬೆಳಗಲಿ, ಅರಿವಿನ ಜ್ಯೋತಿಯಲಿ ಹೃದಯ ಮಂದಿರ ಬೆಳಗಲಿ ಎಂದು ಸುಜಿ ಆಸೆ. ತಿಳಿವಿನ ಬೆಳಕ ಹರಿಸುತ್ತಿರೆ ವಿಚಕ್ಷಣೆ ಹನನವಾಗದು ಎಂದು. ತಿಳಿವಿನ ಬೆಳಕ ಹರಿಸುತ್ತಿರೆ ವಿಚಕ್ಷಣೆ ಹನನವಾಗದು ಎಂದು. ಅವಕಾಶಕ್ಕಾಗಿ ಧನ್ಯವಾದಗಳು. ಶ್ರುತಿ ಕಟ್ಟಿಯವರು, ಅವ್ರ ನಂತರ ಶೀಲಾ ಅರಕಲಗೋಡು. ನಮಸ್ತೆ. ಕ್ಯಾಮ್ರಾ ವರ್ಕ್ ಆಗ್ತದೆ? ನಾನು ಇದನ್ ಮಾಡ್ಲಾ ಹೇಳ ಬೇಗೆ. ಹಲೋ, ಸಮಿತಿಯ ಎಲ್ಲ ಹಿರಿಯ ಸಾಹಿತಿಗಳಿಗೆ ಮತ್ತು ಅಧ್ಯಕ್ಷರಿಗೆ ಶುಭ ಹಾರೈಸ್ತ ನನ್ನ ಮೊದಲ ಲೇಖನವನ್ನು ಓದ್ತಾ ಇದ್ದೀನಿ. ಬರವಣಿಗೆಯಲ್ಲಿ ನನ್ನ ಯಾವುದೇ ಅನುಭವ ಇಲ್ಲ. ಯಜಮಾನ್ ಮೊದಲ ಸಲ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸುವ ಒಂದು ಹುಮ್ಮಸ್ಸಿನಲ್ಲಿ ಬರೆದಂತ ಲೇಖನ ಇದು. ಏನಾದ್ರೂ ತಪ್ಪಿದ್ದಲ್ಲಿ ಕ್ಷಮೆ ಇರಲಿ. ಆ ಲೇಖನದ ಹೆಸರು ಸಿನಿವಾಲಿ. ಭಾರತೀಯ ಸಂಸ್ಕೃತಿಯಲ್ಲಿ ಪ್ರತಿಯೊಂದಕ್ಕೂ ಒಂದೊಂದು ಅಭಿಮಾನಿ ದೇವತೆಗಳಿದ್ದಾರೆ. ಉದಾಹರಣೆಗೆ ವಿದ್ಯೆಗೆ ಸರಸ್ವತಿ, ದುಡ್ಡಿಗೆ ಲಕ್ಷ್ಮಿ, ಆರೋಗ್ಯಕ್ಕೆ ಧನ್ವಂತರಿ, ಹೀಗೆ ಹಲವಾರು. ಮೊದಲಿನಿಂದಲೂ ಮಾನವನ ಶಕ್ತಿಗಿಂತ ಮೀರಿ ಇರುವ ಸಂದರ್ಭ ಬಂದರೆ ಆ ಶಕ್ತಿಯನ್ನ ಅವನು ದೇವರ ರೂಪದಲ್ಲಿ ಆರಾಧಿಸುತ್ತಾರೆ. ಪ್ರಕೃತಿಯ ಸ್ತ್ರೀಲಿಂಗ ಪರಿಕಲ್ಪನೆಯು ಭಾರತೀಯ ಧಾರ್ಮಿಕ ಇತಿಹಾಸದಲ್ಲಿ ಬಹಳ ಮಹತ್ವದ ಸ್ಥಾನವನ್ನು ವಹಿಸಿಕೊಂಡಿದೆ. ಪೃಥ್ವಿ, ಧಾರಾತಿ ಮಾತೆ, ಜಗದ್ಧಾತ್ರಿ ಎಂದು ಕರೆಯಲ್ಪಡುವ ಭೂಮಿಯು ದೇವತೆಯ ಚಿತ್ರಣವು ಪ್ರಾಚೀನ ಮತ್ತು ಸರ್ವವ್ಯಾಪಿಯಾಗಿದೆ. ನೈಸರ್ಗಿಕ ಪರಿಸರದ ಬಹುತೇಕ ಎಲ್ಲ ಭೌಗೋಳಿಕ ಲಕ್ಷಣಗಳನ್ನು ದೇವತೆಗಳಾಗಿ ನಿರೂಪಿಸಲಾಗಿದೆ. ಪರ್ವತಗಳು, ಗುಹೆಗಳು, ಬಂಡೆಗಳು, ಕಾಡುಗಳು, ಮರಗಳು, ಸಸ್ಯಗಳು, ಗುಣಪಡಿಸುವ ಗಿಡಮೂಲಿಕೆಗಳು, ನದಿಗಳು, ತೊರೆಗಳು, ಸರೋವರಗಳು, ಪ್ರಕೃತಿಯಲ್ಲಿ ಅಂತರ್ಗತವಾಗಿರುವ ಸ್ತ್ರೀಲಿಂಗ ಶಕ್ತಿಯ ಪ್ರಬಲ ಚಿಹ್ನೆಗಳು, ಹಾಗೆಯೇ ಫಲವತ್ತತೆ ಮತ್ತು ಪ್ರಸವ ಕೂಡ. ಇತ್ತೀಚೆಗೆ ನಾನೊಂದು ಕಲ್ಕಿ ಅನ್ನುವ ಒಂದು ಸಿನಿಮಾ ನೋಡಿದೆ. ಅದರಲ್ಲಿ ಸ್ತ್ರೀಯ ಗರ್ಭ ಫಲವತ್ತತೆಗೆ ಕೊಡುವ ಪ್ರಾಶಸ್ತ್ಯ ನೋಡಿ ನಮ್ಮ ಪೂರ್ವಜರು ಇದಕ್ಕೂ ಏನಾದರೂ ಅಭಿಮಾನಿ ದೇವತೆಯನ್ನ ಇಟ್ಟುಕೊಂಡಿರಬಹುದೇ ಎಂದು ಹುಡುಕಿದಾಗ ಸಿಕ್ಕ ಆ ಅಭಿಮಾನಿ ದೇವತೆಯೇ ಸಿನಿವಾಲಿ. ಸಿನಿವಾಲಿ ಎಂಬ ಪದವು ಎರಡು ವಿಭಿನ್ನ ಘಟಕಗಳೊಂದಿಗೆ ರೂಪುಗೊಂಡಿದೆ. ಅಂದ್ರೆ ಸಿನಾ ಮತ್ತು ವಾಲ. ಸಿನಾ ಅಂದ್ರೆ ಜೀವಿಗಳನ್ನ ಬಲಗೊಳಿಸುವ ಆಹಾರ, ಮತ್ತು ವಾಲ ಅಂದ್ರೆ ಒಂದು ನಿರ್ದಿಷ್ಟ ಅವಧಿ. ಮತ್ತು ಈ ಪದವು ವ್ರ ಧಾತುವಿನಿಂದ ಬಂದಿದೆ, ಅಂದ್ರೆ ಆವರಿಸುವುದು. ಹೀಗಾಗಿ ಈ ಪದವು ನಿರ್ದಿಷ್ಟ ಅವಧಿಯಲ್ಲಿ ಆಹಾರದಿಂದ ಸಮೃದ್ಧವಾಗಿದೆ ಎಂಬ ಅರ್ಥವನ್ನು ತೋರುತ್ತದೆ. ಸಿನಿವಾಲಿ ವೈದಿಕ ದೇವತೆಯಾಗಿದ್ದು ಋಗ್ವೇದದಲ್ಲಿ ಉಲ್ಲೇಖಿಸಲಾಗಿದೆ. ಸಿನಿವಾಲಿ ಮಹಾಭಾರತದಲ್ಲಿ ಅಂಗೀರಸನ ಮಗಳು. ವೈದಿಕ ಪಂಥಾಹ್ವಾನದಲ್ಲಿ ಅಂತಹ ನಾಲ್ಕು ದೇವತೆಗಳಿವೆ. ಅಂದ್ರೆ ಚಂದ್ರನೊಂದಿಗೆ ಸಂಪರ್ಕ ಹೊಂದಿರುವ ಸಿನಿವಾಲಿ, ಕುಹು, ಅನುಮತಿ ಮತ್ತು ರಾಕ, ಈ ನಾಲ್ಕು ಅಭಿಮಾನಿ ದೇವತೆಗಳು ಚಂದ್ರನ ನಾಲ್ಕು ದಿನಗಳನ್ನು ಪ್ರತಿನಿಧಿಸುತ್ತದೆ. ವೈದಿಕ ದಾರ್ಶನಿಕರ ದೃಷ್ಟಿಯಲ್ಲಿ ಸಿನಿವಾಲಿಯು ಅಮಾವಾಸ್ಯೆಯ ಹಿಂದಿನ ದಿನವನ್ನು ಅಧಿಷ್ಠಾನ ಮಾಡುವ ದೇವತೆಯಾಗಿದ್ದು, ಕುಹು ಅನ್ನು ಅಮಾವಾಸ್ಯೆಯ ಅಧಿದೇವತೆ ಎಂದು, ಅನುಮತಿ ಹುಣ್ಣಿಮೆಯ ಹಿಂದಿನ ದಿನದ ಅಧಿದೇವತೆಯಾಗಿದ್ದು, ರಾಕವು ಹುಣ್ಣಿಮೆಯ ದಿನದ ಪ್ರಧಾನ ದೇವತೆಯಾಗಿದೆ. ಸಿನಿವಾಲಿಯನ್ನ ದೇವತೆಗಳು ಸಹೋದರಿ ಎಂದು ಕರೆಯಲಾಗುತ್ತದೆ. ಆಕೆಯನ್ನ ವಿಷ್ಣುವಿನ ಪತ್ನಿ ಎಂದೂ ಕರೆಯುತ್ತಾರೆ. ಸಾಯಣಾಚಾರ್ಯರು ಇಂದ್ರ ಎಂದು ವ್ಯಾಖ್ಯಾನಿಸಿದ್ದಾರೆ. ಸ್ತೋತ್ರ ಮಾಡುವವರಿಗೆ ಸಂಪತ್ತನ್ನ ದಯಪಾಲಿಸಲು ತನ್ನ ಪತಿಯಾದ ಇಂದ್ರನನ್ನ ಕಳುಹಿಸಲು ಆಕೆಯನ್ನ ಶ್ಲಾಘಿಸಲಾಗಿದೆ. ಗೋವುಗಳ ಕಲ್ಯಾಣಕ್ಕಾಗಿ ಮತ್ತು ಧಾನ್ಯಗಳ ಸಮೃದ್ಧಿಗಾಗಿ ಅವಳನ್ನ ಸರಸ್ವತಿ ಮತ್ತು ಉದುಂಬರ ಮಾಣಿಯೊಂದಿಗೆ ಸ್ತುತಿಸಲಾಗುತ್ತದೆ. ದನದೊಂದಿಗಿನ ಅವಳ ಸಂಪರ್ಕವನ್ನ ಮತ್ತೊಮ್ಮೆ ಗಮನಿಸಿದಾಗ ಗೂಳಿಯ ಕರುಳು ಸಿನಿವಾಲಿಗೆ ಸೇರಿದೆ ಎಂದು ಹೇಳಲಾಗುತ್ತದೆ. ಇನ್ನೊಂದು ಆಖ್ಯಾಯಿಕೆಯಂತೆ ದಕ್ಷ ಪ್ರಜಾಪತಿಯ ಪತ್ನಿ ಪ್ರಸೂತಾದೇವಿಯ ಸಹಾಯಕಿಯೇ ಸಿನಿವಾಲಿ ಎಂದು
ಪ್ರಕೃತಿಯಲ್ಲಿನ ಮೊತ್ತ ಮೊದಲ ಪ್ರಸವಕ್ಕೆ ದಾಯಿಯಾದವಳೆಂದು ವರ್ಣಿಸಲಾಗುತ್ತದೆ. ಈ ಒಂದು ಸ್ತೋತ್ರದಲ್ಲಿ ಸಿನಿವಾಲಿಯನ್ನ ವರ್ಣಿಸಲಾಗಿದೆ. ಸಹಸ್ರ ಶಬ್ದೋ ಬಹುವಾಚಿ ಬಹುಕೇಶಸ್ತುಕ ಪೃಥುಜಗನ ವಾ ಸಹಸ್ರ ಸಂಖ್ಯಾಕೈ ಸ್ತೋತ್ರಭಿ ಸಂಸ್ತುತ ವಾ. ಇಲ್ಲಿ ಸಿನಿವಾಲಿಯು ಸಾವಿರ ಶಬ್ದಗಳಿಂದ ಹೆಣೆಯಲ್ಪಟ್ಟವಳು, ಘನ ಕೇಶದವಳು, ಆಕೆಯನ್ನ ಪೃಥುಜಗಾನ ಅಥವಾ ವಿಶಾಲ ಸೊಂಟದವಳು ಎಂದು ಕರೆಯಲಾಗುತ್ತದೆ. ವಿಶೇಷ ರೀತಿಯ ಶಿರಸ್ತ್ರಾಣವನ್ನ ಹೊಂದಿರುವ ಅವಳು. ಸಹಸ್ರಸ್ತುಕ ಪದದ ಹೆಚ್ಚಿನ ವ್ಯಾಖ್ಯಾನವೆಂದರೆ ಅವಳು ಅನೇಕರಿಂದ ಪ್ರಶಂಸಿಸಲ್ಪಟ್ಟಿದ್ದಾಳೆ. ಈ ವ್ಯಾಖ್ಯಾನ ಸ್ತುಕ ಪದದ ಉತ್ಪನ್ನವನ್ನ ಆಧರಿಸಿದೆ. ಸ್ತಯತೆ ಸ್ತುಕ ಶಬ್ದ, ಸ್ತುಕ ಎಂಬ ಶಬ್ದವು ಹುಟ್ಟಿಕೊಂಡಿದೆ. ಸ್ತೈ ಎಂಬ ಕ್ರಿಯಾಪದದಿಂದ ಅಕ್ಷರಶಃ ಹೊಗಳುವುದು ಎಂದರ್ಥ. ಆದ್ದರಿಂದ ಸಿನಿವಾಲಿಯನ್ನ ದೇವತೆಗಳು ಹೊಗಳಿದ್ದಾರೆ. ಭಾರತೀಯ ಧರ್ಮಗಳಷ್ಟೇ ಅಲ್ಲ, ಬೇರೆ ಬೇರೆ ದೇಶಗಳ ಸಂಪ್ರದಾಯದಲ್ಲೂ ಕೂಡ ಈ ರೀತಿಯ ದೇವತೆಗಳಿದ್ದು ಕಾಣುತ್ತೇವೆ. ವಿವಿಧ ದೇಶಗಳಲ್ಲಿ ಸಿನಿವಾಲಿಯನ್ನ ವಿವಿಧ ರೀತಿಯಲ್ಲಿ ಕರೆಯಲಾಗುತ್ತದೆ. ಆಫ್ರಿಕಾದಲ್ಲಿ ಆಲಾ, ಈಜಿಪ್ತ್ ಅಮೂನ್, ಮಯನ್ನಲ್ಲಿ ಆಕನ, ಇರಾನ್ನಲ್ಲಿ ಅನಾಹಿತ, ಜಪಾನ್ನಲ್ಲಿ ಕಿಚ್ಚಿ ಜೊತೇನ, ಗ್ರೀಕ್ ಅಲ್ಲಿ ಅಪಹೇಯ, ಆಸ್ಟ್ರೇಲಿಯಾದಲ್ಲಿ ಅನಜೇಯ ಎಂದು ಕರೀತಾರೆ. ಭಾರತೀಯ ಸಂಸ್ಕೃತಿಯೇ ಹಾಗೆ, ಯಾವ ವಿಷಯವನ್ನು ಬಿಡದೆ ಎಲ್ಲವನ್ನೂ ಆಳವಾಗಿ ಅಧ್ಯಯನ ಮಾಡಿ ಪ್ರತಿಯೊಂದರಲ್ಲೂ ಒಂದು ಉಪಾಯವನ್ನು ನೀಡಿದೆ. ಪ್ರಸವ ವೇದನೆಯ ಸಮಯದಲ್ಲಿ ಸ್ಮರಣಾರ್ಹಳಾದ ಸಿನಿವಾಲಿಯ ಅಲ್ಪ ಪರಿಚಯ ಮಾಡಿಕೊಳ್ಳುತ್ತಾ ಪ್ರತಿ ಹೆಣ್ಣಿನ ಜೀವನದಲ್ಲಿ ಅವಳು ತನ್ನ ಕೃಪೆಯನ್ನ ತೋರಲಿ ಎಂದು ಆಶಿಸುತ್ತಾ ಈ ನನ್ನ ಪುಟ್ಟ ಲೇಖನವನ್ನ ಮುಗಿಸುತ್ತೇನೆ. ಅವಕಾಶ ನೀಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದ. ಧನ್ಯವಾದ ಶ್ರುತಿ ಅವರೇ. ಈಗ ಶೀಲಾ ಅರ್ಕಲ್ ಗೌಡ, ಅವ್ರ ನಂತರ ರಾಧಿಕಾ ಗೋಚರ್. ಸರಿ ಸರ್. ಇಂದಿನ ಸಾಹಿತ್ಯ ದಾಸೋಹದ ಅಧ್ಯಕ್ಷರಾದ ಶ್ರೀ ಸೀತಾರಾಮ ಕಟ್ಟಿಯವರಿಗೆ ನಮಸ್ಕಾರಗಳು. ಇಂದು ನಾನು ಒಂದು ಲೇಖನವನ್ನ ಓದ್ತಾ ಇದ್ದೇನೆ. ಲೇಖನದ ಶೀರ್ಷಿಕೆ ರೇಜರ್ ಕ್ಲಾಮ್. ಕಡಲ ತೀರದ ಮರಳಿನಲ್ಲಿ ನಡೆಯುವಾಗ ಅಂಗಾಲಿಗೆ ಏನಾದರೂ ಚೂಪಾದ ವಸ್ತುವೊಂದು ಕಚಕ್ಕನೆ ಕೊಯ್ದಂತೆ ಗೀರಿದರೆ ಅದು ರೇಜರ್ ಕ್ಲಾಮ್. ರೇಜರ್ ಕ್ಲಾಮ್ ಇದು ಚಿಪ್ಪು ಮೀನುಗಳ ಒಂದು ಜಾತಿಗೆ ಸೇರಿದ ಜೀವಿಯಾಗಿದೆ. ನಾಪಿತರ ದುಕಾನಿನ ರೇಜರ್ ಹ್ಯಾಂಡಲ್ ಅನ್ನು ಹೋಲುವ ಇವು ಕಡಲಿನ ಉಪ್ಪು ನೀರಿನ ಬೈ ವಾಲ್ವ್ ಎರಡು ಚಿಪ್ಪುಗಳನ್ನು ಹೊಂದಿರುವ ಮತ್ತು ಆ ಚಿಪ್ಪುಗಳ ಕವಚದ ನಡುವಿನ ಮೃದ್ವಂಗಿ ಜೀವಿ. ಚಿಪ್ಪುಗಳ ಬದಿಗಳು ರೇಜರಿನಂತೆ ಒಂದು ಬದಿಗೆ ಹರಿತವಾಗಿರುತ್ತವೆ ಮತ್ತು ಮತ್ತೊಂದು ಬದಿಗೆ ಅಂಟಿಕೊಂಡಿರುತ್ತವೆ. ಸಾಮಾನ್ಯವಾಗಿ ಚಿಪ್ಪು ನೋಡಿರುವ ನಮಗೆಲ್ಲರಿಗೂ ಇದು ತಿಳಿದಿದೆ. ಉಬ್ಬರ ಇಳಿತ ಸಂಭವಿಸುವ ಸಮುದ್ರ ತಡಿಯ ವಲಯಗಳಲ್ಲಿ, ಅಂದರೆ ಭೂಮಿಗೆ ಹತ್ತಿರದ ಸಮುದ್ರ ಪ್ರದೇಶಗಳಲ್ಲಿ, ಕೊಲ್ಲಿಗಳಲ್ಲಿ, ಸಮುದ್ರ ಹಾಗೂ ನದಿಯು ಸಂಗಮಿಸುವ ನದಿ ಮುಖಗಳಲ್ಲಿ ಇವು ಕಂಡುಬರುತ್ತವೆ. ಪೆಸಿಫಿಕ್ ಪ್ರದೇಶದ ರೇಜರ್ ಕ್ಲಾಮುಗಳು ಉತ್ತರ ಅಮೆರಿಕಾದ ಪಶ್ಚಿಮ ಪೆಸಿಫಿಕ್ ತೀರಗಳಲ್ಲಿ, ಅಂದರೆ ಪೂರ್ವ ಅಲೇಷಿಯನ್ ದ್ವೀಪಗಳು, ಅಲಾಸ್ಕಾ, ಹಾಗೆಯೇ ಮುಂದೆ ಪಿಸ್ಮೋ ಬೀಚ್ ಕ್ಯಾಲಿಫೋರ್ನಿಯಾವರೆಗೂ ಕಂಡುಬರುತ್ತವೆ. ಅಟ್ಲಾಂಟಿಕ್ ಪ್ರದೇಶದಲ್ಲಿ ಇವು ಕೆನಡಾದಿಂದ ದಕ್ಷಿಣ ಕರೋಲಿನಾವರೆಗೂ ಕಂಡುಬರುತ್ತವೆ. ಇವು ಈಗ ಯುರೋಪ್ ದೇಶಕ್ಕೂ ಪರಿಚಿತವಾದ ತಳಿಯಾಗಿವೆ. ಭಾರತದಲ್ಲಿ ಕೊಂಕಣ್, ಕೇರಳ, ಬಂಗಾಳ ಹಾಗೂ ಕರ್ನಾಟಕ ಮತ್ತು ತಮಿಳುನಾಡು ತೀರ ಪ್ರದೇಶಗಳಲ್ಲಿ ಕಂಡುಬರುತ್ತವೆ. ಕರ್ನಾಟಕದಲ್ಲಿ ಉದ್ಯಾವರ, ಮುಲ್ಕಿ, ಗುರುಪುರ ಇಲ್ಲಿ ಕಂಡುಬರುತ್ತವೆ. ಇವು ಕಡಲಿನ 30-120 ಅಡಿಗಳ ಆಳದವರೆಗೂ ವಾಸಿಸುತ್ತವೆ. ರೇಜರ್ ಕ್ಲಾಮುಗಳ ಮೈವಾಸನೆ ಬ್ರಿಟಿಷ್ ಬೀಚ್ಗಳ ಗಂಧ ಹೊತ್ತಿದೆ. ಸಹಜ ಸ್ಥಿತಿಯಲ್ಲಿ ಸುಮಾರು 7 ಇಂಚುಗಳು ಬೆಳೆಯುವ ವಾಷಿಂಗ್ಟನ್ನಿನಲ್ಲಿ ಸಿಗುವ ಕ್ಲಾಮುಗಳು 5 ವರ್ಷಗಳು ಬದುಕುತ್ತವೆ ಮತ್ತು ಇದಕ್ಕೆ ವ್ಯತಿರಿಕ್ತವಾಗಿ ಅಲಾಸ್ಕಾದಲ್ಲಿ ಸಿಗುವ ರೇಜರ್ ಕ್ಲಾಮುಗಳು
11 ಇಂಚುಗಳು ಉದ್ದ ಬೆಳೆಯುತ್ತವೆ ಮತ್ತು 15 ವರ್ಷಗಳ ಕಾಲ ಬದುಕುತ್ತವೆ. ಅಲ್ಲಿಯ ತಂಪು ವಾತಾವರಣ, ತಣ್ಣನೆಯ ನೀರು ಅವುಗಳ ಬೆಳವಣಿಗೆಯನ್ನು ನಿಧಾನಗೊಳಿಸುವುದೇ ಇದಕ್ಕೆ ಮುಖ್ಯ ಕಾರಣವಾಗಿದೆ. ದೇಹವು ಮಿದು ಮಾಂಸದ್ದಾಗಿದ್ದು ಹಿಗ್ಗಿಸುವ ಗುಣ ಹೊಂದಿದೆ. ಈ ಮಿದು ಮಾಂಸದ ದೇಹಕ್ಕೆ ಕವಚದಂತೆ ಚಿಪ್ಪು ಒಂದು ಬದಿಗೆ ದೇಹಕ್ಕೆ ಅಂಟಿಕೊಂಡಿದ್ದರೆ ಇನ್ನೊಂದು ಬದಿಗೆ ಬಾಯಿ ತೆರೆಯುವ ಮುಚ್ಚಳದಂತೆ ಪ್ರಕೃತಿಯಲ್ಲಿ ಸೃಷ್ಟಿಸಲ್ಪಟ್ಟಿದೆ. ದೇಹಕ್ಕೆ ಬಾಯಿ, ಹೃದಯ, ಮೂತ್ರಕೋಶ, ಕಿವಿರು ಅಥವಾ ಜಲಪುಪ್ಪಸ ಹಾಗೂ ಗುದದ್ವಾರವಿರುತ್ತದೆ. ಇದಕ್ಕೆ ತಲೆ, ಕಣ್ಣು ಯಾವುದೂ ಇಲ್ಲ. ಮೃದು ಇಳಿಗೊಳವೆಯಂತಹ ಎರಡು ಉದ್ದ ಕೊಂಬುಗಳು ಜಲಪುಪ್ಪಸ ಅಥವಾ ಕಿವಿರು ಭಾಗಕ್ಕೆ ಅಂಟಿಕೊಂಡಿರುತ್ತವೆ. ಇದಕ್ಕೆ ಹೊಟ್ಟೆಪಾಡು